ಜಯ ಪದ್ಮ ವಿಶಾಲಾಕ್ಷಿ ಜಯ ತ್ವಂ ಶ್ರೀಪತಿ ಪ್ರಿಯೇ ಜಯ ಮಾತರ್ ಮಹಾಲಕ್ಷ್ಮೀ ಸಂಸಾರಾರ್ಣವತಾರಿಣಿ ಮಹಾಲಕ್ಷ್ಮೀ ನಮಸ್ತುಭ್ಯಂ ನಮಸ್ತುಭ್ಯಂ ಸುರೇಶ್ವರೀ ಹರಿಪ್ರಿಯೇ ನಮಸ್ತುಭ್ಯಂ ನಮಸ್ತುಭ್ಯಂ ದಯಾನಿಧೇ. Yeah.
ಅಂಬಕ್ಕ, ನನ್ ಪಾಲ್ ಕಾಫಿ ಬಂದ್ಬಿಟ್ಟೆ. ಬಂದೆಪ್ಪ ಸೂರಿ. ಸೂರಿ? ಓಹೋ, ಏನವ ಪದ್ಮಜ, ಸ್ನಾನ ಮಾಡಿದ್ಯಾ? ಆಯ್ತು. ಕಾಫಿ ಕುಡಿದ್ಯಾ? ಇನ್ನು ಇಲ್ಲ. ಯಾಕೆ ಅಂಬಾ? ಸೂರ್ಯೋದಯ ಆಯ್ತು ಕಣೆ. ಏನ್ ಮೇಸ್ಟರ್, ನೀವು ಸೂರ್ಯೋದಯ ಆಗಿ ಎಷ್ಟೊತ್ತಾಯ್ತು ಇವಾಗ್ಲ? ಅದು ಪ್ರಪಂಚಕ್ಕೆ ಅಪ್ಪ, ನಮ್ ಭಾಗಕ್ಕೆ ನೀನ್ ನಮ್ಮನೆ ಕಾಲಿಟ್ಟಾಗ್ಲೇ ನಮಗ್ ಸೂರ್ಯೋದಯ ಆಗೋದು. ನೋಡು, ನಿನ್ನ ನೋಡಿದ ಕೂಡ್ಲೇ ಸಂತೋಷದಿಂದ ಒಬ್ಬೊಬ್ಬರ ಮುಖನು ಹೇಗ್ ಅರಳು ಬಿಟ್ಟಿದೆ. ಇದಕ್ಕೇನಂತೀಯ? ಅದಕ್ಕೇನ್ ಹೇಳಿದ್ರು, ನಾನ್ ಬಂತ ತಗೋಪ್ಪ, ತಗೋ ಕಾಫಿ ಕುಡಿ. ಅಯ್ಯೋ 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 ಅಯ್ಯೋ, ಇಷ್ಟೊಂದು ಕಾಫಿ ಅದೆಷ್ಟಿದೆಯಪ್ಪ? ಒಂದ್ ತೊಟ್ಟಿದೆ ಕುಡಿ. ಅಷ್ಟ್ ಕಾಫಿ ಕುಡಿಬಾರ್ದು ನಾನು. ಅಂಬಕ್ಕನ ಕೈನ ಕಾಫಿ ರುಚಿ ತಪ್ಪಿಸ್ಕೋಬಾರ್ದು ಅಂತ ಒಂದ್ ಸ್ವಲ್ಪ ರುಚಿ ನೋಡೋದಷ್ಟೇ. ಆ ಗ್ಲಾಸ್ ಕೊಡಿ. ಮೇಷ್ಟದ ಆಯ್ತಾ ಕಾಫಿ? ಬೆಳಗ್ಗೆ ಎದ್ದು ಕೂಡ್ಲ ಒಂದೇ ಒಂದ್ಸಲ ಆಯ್ತಪ್ಪ. ಒಂದೇ ಒಂದ್ಸಲ? ಹಾಗಾದ್ರೆ ಇನ್ನೊಂದ್ಸಲ ತಗೋಬಹುದು ಅಂತ ಕಾಣುತ್ತೆ. ಕಾಫಿಗೇನಂತೆ, ಎಷ್ಟ್ ಸಲ ಬೇಕಾದ್ರೂ ತಗೋಬಹುದು. ತಗೊಳ್ಳಿ. ಅದೇನು ಒಂದ್ ಲೋಟವೆ ಎರಡ್ ಲೋಟವೆ? ಅವ್ರಿಗೇನಪ್ಪ, ಕೊಳಗ ಬೇಕಾದ್ರೂ ಕುಡಿತಾರೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಇರ್ತಾನೆ ಇರ್ತಾರೆ. ಮಾಡ್ ತೋಡಕ್ಕೆ ನನ್ ರಟ್ಟೆ ಗಟ್ಟಿಯಾಗಿರ್ಬೇಕಷ್ಟೇ. ಮೇಷ್ಟ್ರೆ, ಅಂಬಕ್ಕ ನಾನು ಬರ್ಲ. ಪದ್ಮಜ, ನಾನು ಬರ್ತೀನಮ್ಮ. ಸೂರಿ, ಏನ್ ಪದ್ಮಜ? ಏನಿದು ರವೆ ಉಂಡೆ? ನನಗಾ? ನನಗೆ ಯಾಕೆ, ನೀನ್ ತಿನ್ನು. ಅಮ್ಮ ನೆನ್ನೆ ಎರಡ್ ಕೊಟ್ಟಿದ್ರು, ಒಂದು ನಾನ್ ತಿಂದು ಒಂದು ನಿನ್ಗೋಸ್ಕರ ಇಟ್ಟಿದ್ದೀನಿ. ಓ, ನನಗೋಸ್ಕರ ಇಟ್ಟಿದ್ದೆ? ಅಯ್ಯೋ ಹುಚ್ಚಮ್ಮ, ಇಬ್ರು ಅರ್ಧ ತಗೋಣ. ಬಹಳ ಚೆನ್ನಾಗಿದೆ. ವೆಂಕಟಾಚಲಪತಿ ಎಡ್ಕೊಂಡಲ್ ಬಾಡ, ಲಕ್ಷ್ಮೀಪತಿ ರಕ್ಷಿಂಚಪ್ಪ. ಸೂರ್ಯನಾರಾಯಣ ವಚ್ಚಾರು. ಓ ಸೂರ್ಯೋದಯ ಮೈಂದಿ ಲಕ್ಷ್ಮೀ ರಾಧೇ. ರಾಪ ರಾ, ಬಂದ್ಬಿಟ್ಟೆ ಬಂದ್ಬಿಟ್ಟೆ. ಸೂರ್ಯನಾರಾಯಣ ರಾಪ ರಾ, ಬಂದೆ ಬಂದೆ. ಲಕ್ಷ್ಮೀ ಸುಡು ಹಿಂಗ ದಿಗ್ ರಾಪ. ಬಂದಿದ್ದೀನಿ ಬಂದಿದ್ದೀನಲ್ಲ. ತಿನ್ನು ತಿನ್ನು. ಏನ್ ಶೆಟ್ರೆ, ದಿನ ನೀವಿಬ್ರು ನಾನು ಮಿಠಾಯಿ ತಿನ್ನಿಸ್ತಿರಲ್ಲ, ಏನ್ ನಿಮ್ ದೃಷ್ಟಿ ನಾನಿನ್ನು ದೊಡ್ಡವನ ಆಗ್ಲಿಲ್ವಾ? ನೀನ್ ಎಷ್ಟೇ ದೊಡ್ಡವನಾದ್ರೆ ನಮಗ್ ಮಗ ಇದ್ದಂಗೆ ಕಣಪ್ಪ. ನನ್ ಮಗ ಕಾಲ್ರ ಬಂದು ಹೋಗ್ದಿದ್ರೆ ನಿನ್ ವಯಸ್ಸೇ ಕಣಪ್ಪ. ಯಾಕೆ ಹೇಳ್ತಾ ಇದ್ಯಾ, ನಿನ್ ಮಗ ಕಾಲ್ರ ಬಂದು ತತ್ತೋದ ತತ್ತೋದ ಅಂತ? ಆ ಸೂದಾಳ ಮುಳುಗೋದ? ಈ ಸೂದಾಳ ಹುಟ್ಟಿದ್ದಾನೆ. ತಿನ್ನಪ್ಪ. ಸಾಕು, ನಾನ್ ಬರ್ಲ ನಾನ್ ಬರ್ಲ. ಮಚ್ಚಿದೆ ಮಚ್ಚಿದೆ. ಮುತ್ತು ಕೊಡುವೆ ಕಂದನೆ ನನ್ನ ಮುದ್ದು ರಾಜ, ಆ ಮುತ್ತು ಕೊಡುವೆ ಕಂದನೆ ನನ್ನ ಮುದ್ದು ರಾಜ, ನಿನ್ನ ಹವಳದಂಥ ತುಟಿಗೆ ಇಂದು ಎಂದು ನಾನು. ಮುತ್ತು ಕೊಡುವೆ ಕಂದನೆ ನನ್ನ ಮುದ್ದು ರಾಜ, ಆ ಮುತ್ತು ಕೊಡುವೆ ಕಂದನೆ ನನ್ನ ಮುದ್ದು ರಾಜ. ಮಗವನ್ನು ಕಂಡಾಗ ನಾಚಿ ಶಶಿ ಮೋಡದಲ್ಲಿ ಮರೆಯಾದನು.
ಸರಗಿನಿಯ ಮಾತಂತೆ ನೀನಾಡ ಸದಲು ನುಡಿ ಸರಗಿನಿಯ ಮಾತಂತೆ ಸವಿಜನ ಹನಿಯಂತೆ ನನ್ನ ಮುದ್ದು ರಾಜ ಮುತ್ತು ಕೊಡಬೇಕಂದನೆ ನನ್ನ ಮುದ್ದು ರಾಜ ಮುತ್ತು ಕೊಡಬೇಕಂದನೆ ನನ್ನ ಮುದ್ದು ರಾಜ ನಿನ್ನ ಹವಳದಂತ ತುಟಿಗೆ ಇಂದು ಎಂದು ನಾನು ಮುತ್ತು ಕೊಡಬೇಕಂದನೆ ನನ್ನ ಮುದ್ದು ರಾಜ ಮುತ್ತು ಕೊಡಬೇಕಂದನೆ ನನ್ನ ಮುದ್ದು ರಾಜ ನಲಿವಾಗ ಬೆಳದಿಂಗಳಂತೆ ನೀನು ಕತ್ತಾಗ ಸಂಗೀತವು ಅಂದ ಬಂಗಾರದ ಬೊಂಬೆಯಂತೆ ಅಂದ ಈ ಮನೆಗೆ ನೀ ಪ್ರಾಣವು ನಿನ್ನನ್ನು ಬಣ್ಣಿಸಲು ನನ್ನಲ್ಲಿ ಮಾತಿಲ್ಲ ನಿನ್ನನ್ನು ಬಣ್ಣಿಸಲು ನನ್ನಲ್ಲಿ ಮಾತಿಲ್ಲ ನೀ ನನ್ನ ಉಸಿರಂತೆ ನನ್ನ ಮುದ್ದು ರಾಜ ಮುತ್ತು ಕೊಡಬೇಕಂದನೆ ನನ್ನ ಮುದ್ದು ರಾಜ ಆ ಮುತ್ತು ಕೊಡಬೇಕಂದನೆ ನನ್ನ ಮುದ್ದು ರಾಜ ನಿನ್ನ ಹವಳದಂಥ ತುಟಿಗೆ ಇಂದು ಎಂದು ನಾನು ಮುತ್ತು ಕೊಡಬೇಕಂದನೆ ನನ್ನ ಮುದ್ದು ರಾಜ ಆ ಮುತ್ತು ಕೊಡಬೇಕಂದನೆ ನನ್ನ ಮುದ್ದು ರಾಜ ನೋಡ್ತೀಯ ಬೆಣ್ಣೆ ಕುಡ್ಲಾ ಹಾಲು ಕುಡ್ಲಾ ಏನಪ್ಪ ಮಾಡ್ತೀರೋ ಬ್ಯಾಡ ಮರಿ ಬ್ಯಾಡ ಮರಿ ಮಾಡ್ಬಿಡ ಆ ಮುತ್ತು ಕೊಡಬೇಕಂದನೆ ನನ್ನ ಮುದ್ದು ರಾಜ ಆ ಮುತ್ತು ಕೊಡಬೇಕಂದನೆ ನನ್ನ ಮುದ್ದು ರಾಜ ಆ ಮುತ್ತು ಕೊಡಬೇಕಂದನೆ ನನ್ನ ಮುದ್ದು ರಾಜ ಓ ಏನಪ್ಪ ಮಾಡ್ಲಿ ನಾನು ಸ್ವಲ್ಪ ಇರು ಸ್ವಲ್ಪ ಇರು ಬರ್ತೀನಿ ಓಹೋ ಬಾ ಬಾಣ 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 ಸ್ವಲ್ಪ ಇರು ಸ್ವಲ್ಪ ಇರು ನಿನಗೆ ನಿನಗೆ ಒಳ್ಳೆ ಹಾಲು ಕುಡಿಸ್ತೀನಿ ಏನಪ್ಪ ನನಗೆ ಉಡ್ತಾನಲ್ಲ ಇವನು ಕುಡಿಮಾ ಕುಡಿಯ ಜೊತೆಲಿ ಹಾಕೊಂಡು ಕುಡಿತಿದ್ನಲ್ಲ ಅಂತ ಇತ್ತ ಗಮನ ಕೊಡ್ಲಿಲ್ಲ ಏನೋ ನಿನ್ನ ಅವಸ್ಥೆ ಆ ನನ್ನ ಅವಸ್ಥೆ ನೀನು ನಗುವಪ್ಪ ನನ್ನ ಪರದಾಟ ದೇವ್ರಿಗೆ ಪ್ರೀತಿ ಅಲ್ಲಯ್ಯ ನಾವೇನೇ ಮಾಡಿದ್ರು ತಾಯಿ ಪ್ರೇಮ ಕೊಡಕ್ಕಾಗುತ್ತೇನೆ ಮಗುಗೆ ಏನ್ ನಮ್ಮ ಸ್ವಲ್ಪ ಹೇಳಿ ಅಮ್ಮ ನೀವು ಬೇಗ ಮದುವೆ ಮಾಡ್ಕೊಂಡು ಆ ಮಗುಗೊಂದು ತಾಯಿ ಕೊಡುಂತ ನೋಡ್ದ ನೋಡ್ದ ಮದುವೆ ಮಾತಿತ್ತಿದ್ರೆ ಹೆಂಗ್ ಬೋಯ್ತಾವನೆ ನನಗೂ ವಯಸ್ಸಾಯ್ತು ಇನ್ನೊಂದು ಮದುವೆ ಮಾಡ್ಕೊಳ್ಳಪ್ಪ ಅಂತ ಹೇಳಿ ಹೇಳಿ ಸಾಕಾಯ್ತು ಇವತ್ತಲ್ಲ ನಾಳೆ ನಾನು ಕಣ್ಣು ಮುಚ್ಕೊಂಡ್ರೆ ಅವನ ಗಂಜಿ ಬಿಸಾಕೋರು ಯಾರ ಈ ಮಗಿಗ್ ದಿಕ್ ಯಾರ ಹೇಳು ಸುಮ್ಕೇರ ಪ್ರಕಂದ ಸುಮ್ಕೇರಮ್ಮ ಯಾಕೋ ಏನು ಯೋಚನೆ ಮಾಡ್ತಾ ಇದೀಯಾ ಮದುವೆ ಮಾಡ್ಕೊಳ್ಳೋದು ಅಂದ್ರೆ ಅಷ್ಟೊಂದು ಕಷ್ಟನಾ ಕಷ್ಟ ಅಲ್ಲ ಸೂರಿ ನಾಳೆ ಬರೋಳಿಗೂ ಒಂದು ಮಗುವಾಗಿ ಈ ಮಗುಗಳ ಗಮನ ಕಡಿಮೆ ಆದ್ರೆ ಯಥಾ ಪ್ರಕಾರ ಈ ಮಗು ತಬ್ಲಿನೇ ತಾನೆ ಎಲ್ಲ ಹೆಣ್ಮಕ್ಳು ಹಾಗೆ ಇರ್ತಾರೆ ಅನ್ನಯ್ಯ ಮಲತಾಯಾದ್ರೂ ಮಮತೆಯಿಂದ ನೋಡ್ಕೊಳ್ಳೋರು ಸಿಗ್ತಾರೆ ಅದು ಹೇಗ್ ಗೊತ್ತಾಗೋದು ಸೂರಿ ರೂಪ ಆದ್ರೆ ಕಣ್ಣಿ ಕಾಣುತ್ತೆ ಗುಣ ಸ್ವಭಾವ ಜೊತೆಯಲ್ಲಿದ್ದು ಪಳಗಿದ್ಮೇಲೆ ತಾನೇ ಗೊತ್ತಾಗೋದು ಒಳ್ಳೆ ಮನತನ ನೋಡೋಣಯ್ಯ ನಾಲ್ಕು ಜನ ವಿಚಾರಿಸೋಣ ಹುಡುಗಿ ಸ್ವಭಾವ ಹೇಗೆ ಅಂತ ತಿಳ್ಕೊಳ್ಳೋಣ ನೋಡ ಚಂದ್ರ ನೀನ್ ಯಾರಿಗೇನ್ ಅನ್ಯಾಯ ಮಾಡಿದ್ದೀಯೋ ನಿನ್ನ ಸ್ವಭಾವಕ್ಕೆ ಸರಿಯಾದ ಹೆಣ್ಣೆ ಸಿಗುತ್ತೆ ಅಂತ ನನಗೆ ನಂಬಿಕೆ ಸ್ವಲ್ಪ ದೊಡ್ಡ ಮನಸ್ಸು ಮಾಡಯ್ಯ ಬೇಡ ಸೂರಿ ನನ್ನ ಉಷಾ ನನ್ನ ಕಣ್ಣದ್ರಿಗಿಲ್ದೆ ಹೋದ್ರು ನನ್ನ ಕಣ್ಣು ತುಂಬಾ ಮನಸ್ಸು ತುಂಬಾ ನೆಲೆಸ್ಬಿಟ್ಟಿದ್ದಾಳೆ ಅವಳನ್ನು ಮರೆಯೋ ಶಕ್ತಿ ನನಗಿಲ್ಲ
ಏನಂದ್ರೆ ಯಾಕೆ ಒದ್ಕೊಂಡು ಕೂತಿದ್ದೀರಾ? ಇಷ್ಟೊತ್ತಾಗ್ಲೇ ಸ್ನಾನ ಮಾಡಿರ್ತಿದ್ರಲ್ಲ. ಜ್ವರ ಕಣೆ, ವಿಪರೀತ ಮೈ ಕೈ ನೋವು, ಮೇಲೆಳಕ್ಕೆ ಆಗ್ತಾ ಇಲ್ಲ. ಸುರಿ ಸುರಿ, ಯಾಕಮ್ಮ? ನಿನ್ನೆ ಕಾಯ್ತಾ ಇದ್ದೆ ಕಣಪ್ಪ, ಬೆಳಗ್ಗಿಂದ ನಿಮ್ ತಂದೆಗೆ ಮೈ ಹುಷಾರಿಲ್ಲ. ಏನಪ್ಪ ಹುಷಾರಿಲ್ಲ ಅಂತಲ್ಲ ನಿನಗೆ? ಅಮ್ಮ ಜ್ವರ ಬೇರೆ ಬಂದ್ಬಿಟ್ಟಿದೀಯ. ಅವಳೊಂದು ಸ್ವಲ್ಪ ಜ್ವರ ತಲೆನೋವು ಅಂತಂದ್ರೆ ಎಲ್ಲರನ್ನೂ ಗಾಬರಿ ಪಡಿಸ್ಬಿಡ್ತಾಳೆ. ನಾನು ಹೋಗಿ ಆ ಪಂಡಿತನ ಕರ್ಕೊಂಡ್ ಬಂದ್ಬಿಡ್ತೀನಿ. ಬೇಡಪ್ಪ, ಲಂಗ ನಮ್ಮ ಪರಮೌಷಧಂ ಅಂತ ಇವತ್ತು ಒಂದು ದಿನ ಉಪವಾಸ ಆಯ್ತರೆ ಎಲ್ಲ ಸರಿ ಹೋಗುತ್ತೆ. ಇವತ್ತು ಮುಖ್ಯವಾದ ಒಂದು ವಿಷಯ ಏನು, ಇವತ್ತು ತಹಸೀಲ್ದಾರ್ ಶ್ಯಾಮರಾಜ್ ಮನೇಲಿ ಶ್ರಾದ್ದ. ನೀ ಏನಾದ್ರು ಹೋಗಿ ಮಾಡಿಸೋ? ಅಯ್ಯೋ, ನಾನು ಹೋಗ್ತೀನಿ, ನಾನು ಹೋಗಿ ಬರ್ತೀನಿ. ಅವ್ರೇನಾದ್ರು ಕೇಳಿದ್ರೆ ಜೋಯಿಸರ್ಗೆ ಹುಷಾರಿಲ್ಲ ಅಂತ ಹೇಳ್ಬೋದು. ಸರಿಪ್ಪ. ಬಿಡೋ ಬಿಡನ ಸೆರಗ ಧಾರವಾಡ, ಬಿಡೋ ಬಿಡನ ಸೆರಗ ಕೊನೆಯೊಳಗೆ ನಿಂತುಕೊಂಡು ಕೊಬ್ಬಿಡುಗ, ಬಿಡೋ ಬಿಡನ ಸೆರಗ ಲಲ್ಲ. ಅಯ್ಯಯ್ಯೋ, ಗಂಗಿ ನೀರಲ್ಲಿ ಬಿದ್ದೋಗ್ಬಿಟ್ಟಿದ್ದಾರೆ, ಯಾರಾದ್ರೂ ಬಂದ್ರಪ್ಪ ಬೇಗ ಬನ್ನಿ. ಅಯ್ಯಯ್ಯೋ, ಗಂಗಿ ನೀರಲ್ಲಿ ಬಿದ್ದೋಗ್ಬಿಟ್ಟಿದ್ದಾರೆ, ಬೇಗ ಬನ್ನಿ. ಅಯ್ಯೋರೆ ಬೇಗ ಬನ್ನಿ, ಅಯ್ಯೋರೆ ಗಂಗಿ ನೀರಲ್ಲಿ ಬಿದ್ದೋಗ್ಬಿಟ್ಟಿದ್ದಾರೆ. ಅಯ್ಯೋರೆ ನೀರಿನಲ್ಲಿ ಜಾರೋಯ್ತು ಅಂತ ಅದನ್ನ ಎತ್ಕೊಳಕ್ ಹೋಗ್ಬಿಟ್ಬಿಟ್ಯಾ? ನೀವ ನನ್ನ ಕಾಪಾಡಿದ್ದು, ನೀವ್ ಬರ್ತೆ ಹೋಗಿದ್ರೆ ನಾ ಸತ್ತೋಗ್ಬಿಡ್ತಿದ್ದೆ ಅಲ್ವಾ? ನನ್ ದೇವ್ರೆ, ನನ್ ದೇವ್ರೆ. ನಾನಲ್ಲ ನಿನ್ ದೇವ್ರು, ದೇವ್ರು ಗುಡಿಲಿದ್ದಾನೆ, ಅವನು ನಿನ್ನ ಕಾಪಾಡಿದ್ದು. ಐನೂರೆ, ಹಿಂಗೆಲ್ಲ ಆಯ್ತು ಅಂತ ನಮ್ಮ ಅಪ್ಪ ಇಂತ ಹೇಳ್ಬೇಡಿ, ಹಿಡ್ಕೊಂಡು ಹೊಡಿತಾನೆ. ಹೆದರ್ಕೊತ್ತೀಯಾ? ಆಯ್ತು ಆಯ್ತು, ಹೇಳೋದಿಲ್ಲ. ಇನ್ನೇನ್ ಭಯ ಇಲ್ಲ, ಸ್ವಲ್ಪ ಹುಷಾರ ಕರ್ಕೊಂಡು ಹೋಗಿ ಇವಳನ್ನ. ನಾನ್ ಬರ್ಲ? ಓಹೋ, ಕೊಟ್ಟು ಮರ್ಯಾದೆ ನೋಡಿದ್ದ ಆಯ್ತಲ್ಲ, ಇನ್ನೇನಾಗ್ಬೇಕು? ನಾನು ಹೇಳೋದು ನೀನ್ ಸ್ವಲ್ಪ ಸಮಾಧಾನಕ್ಕೆ. ನಾನೊಂದು ಕೆಲಸ ಹೇಳಿದ್ರೆ ಹೀಗೇನೆ ನನ್ನ ಮರ್ಯಾದೆ ತೆಗೆಯೋದು? ಎಷ್ಟೊತ್ತಿಗೆ ನೀನು ಕಳಿಸಿದ್ದು? 11 ಗಂಟೆ. ಎಷ್ಟೊತ್ತಿಗೆ ನೀನು ಬಂದಿರೋದು? 3:30. 1.5 ಗಂಟೆವರೆಗೂ ಕಾದಿದ್ದು. ಚೋಟುತ ಹುಡುಗ ಶಾಮರಾಜ್ ಮಗ ಬಂದು ಕೇಳ್ತಾನೆ, ಏನ್ ಸ್ವಾಮಿ ನಮ್ಮಪ್ಪನ ತಿಥಿ ಮಾಡಿಸ್ತೀರೋ ಇಲ್ಲ ನನ್ನ ತಿಥಿ ಮಾಡಿಸ್ತೀರೋ ಅಂತ. ಎಲ್ಲ ಹಾಳಾಗೋಗಿದ್ದೆ,
ಅಪ್ಪ, ನಾನು ಬರ್ಬೇಕಾದ್ರೆ ಆ ಗಂಗೆ ನೀರಿನಲ್ಲಿ ಮುಳುಗೋಗ್ಬಿಟ್ಟಿದ್ಲು. ಅಲ್ಲಿ ಈಜು ಬರೋರು ಯಾರೂ ಇರಲಿಲ್ಲ. ನಾನ್ ನೀರಿಗೆ ಬಿದ್ದು ಆಕೆನ ದಡಕ್ ತಂದ ಹಾಕಿ ಬರೋ ಹೊತ್ತಿಗೆ ಇಷ್ಟೊತ್ತಾಗೋಯ್ತು. ನೀನೇ ಹೇಳು, ಇಂಥ ಸಮಯದಲ್ಲಿ ಸತ್ತವ್ರಿಗೆ ತಿಥಿ ಮಾಡಿಸೋದು ಮುಖ್ಯನಾ ಅಥವಾ ಒಬ್ರಿಗೆ ತಿಥಿ ಆಗೋದನ್ನು ತಪ್ಪಿಸೋದು ಮುಖ್ಯನಾ ಅಂತ? ಬಿಡು ಸ್ವಾಮಿ, ನಾವ್ ಆಟಾಡ್ಬೇಕು. ಬಾಗ ಇಲ್ಲಿ ಬಂದ್ಬಿಡ್ತಾರೆ, ಬಾ ಮತ್ತೆ ಇಡ್ಕೋ. ಸೂರ್ ಹೊತ್ತು ನೋವು ಕರಿತಾ ಇದಾರ, ಬಾರ್ಲ ಇಲ್ಲಿ. ನಿನ್ನ ಹೆಸರೇನ? ಚಂದ್ರಗೌಡ. ಓ, ಗೌಡ್ರಾಯ್ನ? ಹಾ ಹಾ, ನಿನ್ನ ಹೆಸರೇನ? ಎಂಚ. ನೀನು ಗೌಡ್ನೇನ? ಅಲ್ಲ ಅಲ್ಲ ಕಣಲ್ಲಿ, ನೀನ್ ಅವ್ನ ನಟಿಸ್ಕೊಂಡು ಹೋಗ್ತಾ ಇದೀಯಲ್ಲ, ಅವ್ರ ಕಡೆಯವ್ರೆ ನನ್ನ ಕಂಡ್ರೆ ಸುಮ್ನೆ ಬಿಡ್ತಾರೆ ನನ್ನ? ಯಾಕೆ, ಏನ್ ಮಾಡ್ತಾರೆ? ಕಾಲು ಮುರಿದು ಕೈ ಕೊಡ್ತಾರೆ. ತುಂಬಾ ತಪ್ಪು ಅಂತ ನನ್ನ ಕೇಳ್ತೀಯಲ್ಲ ಮಕ್ಕಳು. ನೀವು ನಿಮಗಿರೋ ಒಳ್ಳೆ ಬುದ್ಧಿ ನಮಗಿಲ್ಲವಲ್ಲ. ಮೇಲು ಕೀಳು ಅನ್ನೋ ಭಾವನೆ ನಮಗಿದೆ, ನಿಮಗಿಲ್ಲ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಮಕ್ಕಳು ದೇವರಿದ್ದ ಹಾಗೆ ಅವ್ರ ಮನಸ್ಸು ಯಾವಾಗ್ಲೂ ತಿಳಿಯಾಗಿರುತ್ತೆ, ಅದರಲ್ಲಿ ಬಗ್ಗಡವೇ ಇರೋದಿಲ್ಲ ಅಂತ. ಏನ್ರ, ನನ್ನ ನಿಮ್ ಜೊತೆ ಆಟ ಸೇರಿಸ್ಕೊತೀರ? ನಮ್ ಜೊತೆ ಆಟ ಆಡಕ್ಕೆ ಯಾಕೆ ಬರ್ಬಾರ್ದ? ನೀವು ಬರ್ತೀರಾ? ಗಲಾಟೆ ಮಾಡಬಾರ್ದು, ಗಲಾಟೆ ಮಾಡಬಾರ್ದು, ಗಲಾಟೆ ಮಾಡಬಾರ್ದು. ಯಾವ ಠಾಣೆಗ? ಕಬಡ್ಡಿ ಕಬಡ್ಡಿ ಕಬಡ್ಡಿ. ಅರ್ಧ ಅರ್ಧ ಹಂಚ್ಕೊಂಬೋಣ, ಅರ್ಧ ಅರ್ಧ ಹಂಚ್ಕೊಂಬೋಣ. ನಾನು ಯಾರ ಕಡೆ ಬರಲಿ? ಸ್ವಲ್ಪ ಸ್ವಲ್ಪ ಸ್ವಲ್ಪ, ನಾನು ಯಾರ ಕಡೆ ಬರಬೇಕು ಅಂತ ನೀವೇ ತೀರ್ಮಾನ ಮಾಡ್ಕೋಬೇಕು. ಏನಪ್ಪ? ಕೆಲಸ ಮಾಡ್ತೀನಿ, ರಾಜಾರಾಣಿ ಆಗ್ತೀನಿ. ಆಯ್ತು ಆಯ್ತು, ನಮ್ ಕಡೆ ರಾಣಿ ಬಿದ್ರೆ ಅವ್ರ ಕಡೆ ಹಾಗೆ ಆಗ್ಲಿ. ನಮ್ ಕಡೆ ನಮ್ ಕಡೆ ಕಬಡ್ಡಿ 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 ಹಿಂದಕ್ ಬರ ಹಿಂದಕ್ ಬರ ಔಟ್ ಆದ ಹೊಟ್ಟ ಬಿಡ್ಬೇಕಪ್ಪ. ಅದೆಲ್ಲ ನನಗೆ ಗೊತ್ತಿಲ್ಲ. ನಾನ್ ಬರ್ ನಾನ್ ಹೋಗ್ತೀನಿ ಕಣ್ರ, ನಾನ್ ಬರ್ತೀನಿ. ಕಬಡ್ಡಿ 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 ಸ್ವಲ್ಪ ಇರೋ ಬಂದ ಕಬಡ್ಡಿ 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 ಅಲ್ಲ ಕಣ, ಮದುವೆ ಆಗಿದ್ರೆ ಇಷ್ಟೊತ್ತಿಗೆ ಎರಡು ಮಕ್ಕಳು ತಂದೆ ಆಗಿರ್ತಿದ್ದೆ, ಈಗೆಂತದ ಮಕ್ಕಳ ಜೊತೆ ಆಟ? ಏನೋ ಆಡ್ಬೇಕು ಅನಿಸ್ತು ಆಡದಮ್ಮ. ಮಕ್ಕಳು ನೋಡಮ್ಮ, ಅವಳ ಮನಸ್ಸು ಯಾವಾಗ್ಲೂ ಶುದ್ಧವಾಗಿರುತ್ತೆ. ನಮ್ಮ ಹಾಗೆ ಯಾವ ವಿಧವಾದ ಕಲ್ಮಶವೂ ಇರೋದಿಲ್ಲ, ಮೇಲು ಕೀಳು ಅನ್ನೋ ವ್ಯತ್ಯಾಸ ಇರೋದಿಲ್ಲ, ಅಲ್ವೇನಮ್ಮ? ಹೌದಪ್ಪ. ಅಮ್ಮ, ನಾಳೆ ಒಂದಿಷ್ಟು ಕೊಡ್ಬಳೆ ಮಾಡ್ಕೊಡ್ತೀಯಾ? ಇದೆಂತ ಬಯಕೇನು ನಿನಗೆ? ನನಗಲ್ಲಮ್ಮ, ಆ ಹುಡುಗರಿಗೆಲ್ಲ ಕೊಡೋಣ. ಇವತ್ತು ಕೋಡ್ಬಳೆ ಮಾಡ್ಕೊಡು ಅಂತೀಯ, ನಾಳೆ ಮಕ್ಕಳನ್ನೆಲ್ಲ ಊಟಕ್ಕೆ ಕರ್ಕೊಂಡು ಬರ್ತೀಯಾ? ನಾನೇನೋ ಕರ್ಕೊಂಡು ಬರ್ತೀನಿ, ನೀನು ಸೇರಿಸ್ಬೇಕಲ್ಲ. ನಾನೇನೋ ಸೇರಿಸ್ತೀನಪ್ಪ, ಆದ್ರೆ ನಿಮ್ ತಂದೆ ಸುಮ್ಮನೆ ಇರ್ಬೇಕಲ್ಲ. ನಮ್ಮಪ್ಪ ಸುಮ್ಮನೆ ಇದ್ರು ಮೂಲೆಯಲ್ಲಿರೋ ಒನಕೆ ಸುಮ್ಮನೆ ಇರ್ಬೇಕಲ್ಲ. ಮಾರ್ನಿಂಗ್. ಏನಮ್ಮ ಸಮಾಚಾರ? ಗಿರಿಜಾ, ಸರ್ಟಿಫಿಕೇಟ್ ತಗೊಂಡು ಹೋಗೋಣ ಅಂತ ಬಂದೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಿದ್ಯಮ್ಮ? ಹಳ್ಳಿಲಿ ನಮ್ ತಾತಂದು ಬೇಕಾದಷ್ಟು ಜಮೀನಿದೆ, ಅಲ್ಲೇ ಹೋಗಿರೋಣ ಅಂತ. ನಿಮ್ ತಂದೆ ತಾಯಿ ಇದಕ್ಕೆ ಹೋಗ್ತಾರಾ? ನಾನು ಕೃಷಿ ವಿಜ್ಞಾನ ಓದಿದ್ದೆ, ಹಳ್ಳಿಲಿ ಇದ್ದು ವ್ಯವಸಾಯ ಮಾಡ್ಬೇಕು ಅಂತಾನೆ. ಬಹಳ ಸಂತೋಷ ಅಮ್ಮ, ನಿಮ್ಮಂತಹ ಸ್ಟೂಡೆಂಟ್ಸ್ ಇರೋದ್ರಿಂದಲೇ ನಮ್ ಕಾಲೇಜ್ಗೂ ಒಳ್ಳೆ ಹೆಸರು ಬರುತ್ತೆ, ಪಾಠ ಹೇಳ್ಕೊಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ.
ವಿಶ್ ಯು ಆಲ್ ದ ಬೆಸ್ಟ್ ಅಮ್ಮ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು. ಥ್ಯಾಂಕ್ ಯು. ಹೋಗೋಣ. ಕೂತಿದ್ದೀರಾ? ನಿಮ್ ಮುದ್ದು ಹೇಳೋದನ್ನು ಕೇಳಿದ್ರ? ಮುದ್ಮಗಳು ಹೇಳಿದ್ದನ್ನು ಕೇಳ್ತಿದ್ದೀನಿ, ಮುದ್ದು ಹೆಂಡತಿ ಅರ್ಚ್ಕೊಳ್ತಿರೋದನ್ನು ಕೇಳ್ತಿದ್ದೀನಿ. ಕೇಳ್ಕೊಂಡು ಸುಮ್ಮನೆ ಇದ್ದೀರಾ? ನಾನೇನೇ ಮಾಡ್ಲಿ, ಇವಳು ಬೈದು ಬುದ್ಧಿ ಹೇಳಿ, ಬೈದು ಬುದ್ಧಿ ಹೇಳಿದ್ರೆ ಕೇಳೋ ವಯಸ್ಸಾ ಇದು? ತಲೆ ನೆಡ್ತಿರೋ ನೀನೆ ಲಿಪ್ಸ್ಟಿಕ್ ಹಾಕೊಂಡು ಮೆರಿಬೇಡ ಅಂತ ಬೈದೆ, ಕೇಳಿದ್ಯಾ? ಓಹೋ, ಮಗಳಿಗೆ ಬುದ್ಧಿ ಹೇಳಿ ಅಂದ್ರೆ ನನಗೆ ನೀತಿ ಹೇಳ್ತೀರಾ? ನನ್ನ ಮಗಳೇನ್ ದಡ್ಡಿಯಲ್ವೇ, ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ತಿಳ್ಕೊಳ್ಳೋ ಜಾಣತನ ಅವಳಿಗಿದೆ. ಏನ್ರಿ ಜಾಣತನ ಇರೋದು? ಇವಳು ಹಳ್ಳಿಗೆ ಹೋಗಿ ವ್ಯವಸಾಯ ಮಾಡ್ತಾಳಂತೆ. ಇವಳ ತಾತ ಬೇಗ ಬಾ, ನೀನೇ ನನಗೆ ದಿಕ್ಕಾಗಿರು ಅಂತ ಕಾಗದ ಬರೆದಿದ್ದಾರೆ. ಪಾಪ, ಅವ್ರ ಗಂಡ್ಮಕ್ಳಿಲ್ಲ, ಇರೋಳು ನೀನೊಬ್ಳೆ ಹೆಣ್ಮಗಳು, ನೀನಂತೂ ಆ ಕಡೆ ತಿರುಗು ನೋಡಲ್ಲ. ಅವ್ರು ಹಾಗೆ ಬರೀದೇ ಇನ್ನೇನೇ ಬರೀತಾರೆ? ವಿವೇಕ ಹೇಳಿ ಅಂದ್ರೆ ತೂಕಡ್ಸೋರ್ಗೆ ಹಾಕಿರ್ತೀರಾ? ಯಾರು ಏನೇ ಹೇಳಿ, ನಾನು ಹಳ್ಳಿಗೆ ಹೋಗೇ ಹೋಗ್ತೀನಿ. ತೊಲಗೆ ಇವತ್ತೇ ತೊಳಗು, ಹಳ್ಳಿಗೆ ಹೋಗಿ ತಿಪ್ಪೆ ಸಾರ್ಸು, ಅಲ್ಲಿ ಯಾವನಾರು ಹಳ್ಳಿ ಗುಗ್ಗು ಇದ್ರೆ ಕಟ್ಕೋ. ಹಾಗೇಂತ ಅಣ್ಣಲ್ ಬರ್ದಿದ್ರೆ ಯಾರ ಕೈಲಿ ತಪ್ಸೋಕಾಗತ್ತೆಯೇ? ನಿನ್ನ ನಾ ಕಟ್ಕೊಳ್ಳಿಲ್ವೇ? ಡ್ಯಾಡಿ, ನಾನು ಹಳ್ಳಿಗೆ ಹೋಗೋದು ನಿಮ್ಗೆ ಒಪ್ಪಿಗೆ ತಾನೆ? ನಿನ್ ತಾತನ ಹತ್ರ ನೀನ್ ಸುಖವಾಗಿರೋದಾದ್ರೆ ನಂದೇನ್ ಅಡ್ಡಿ ಇಲ್ಲಮ್ಮ, ನೀನ್ ಸುಖವಾಗಿರೋದೇ ನನಗೆ ಮುಖ್ಯ. ಥ್ಯಾಂಕ್ ಯು ಡ್ಯಾಡಿ. ಏನೇನೋರಾ ತಮಾಷೆ ನೋಡೋಣ ಅಂತ ಬಂದ್ಬಿಟ್ರಾ? ಯಾಕ ಕಳಿ, ಏನಾಯ್ತು? ಮತ್ತೆ ನೀವ ಬಂದ್ ನೋಡಿ ಕೆಂಚಂಗ ಏನಾಗೈತೆ ಅಂತ. ಯಾಕೆ, ಯಾಕೆ ಮೈಯೆಲ್ಲ ಬಾಸುಂಡೆ ನೋಡಿದ್ರ? ಏನೋರಾ, ನೀವು ಮಾಡಿರೋದು ಏಕ್ ಚಂದ ಆಗದೆ ಅಂತ. ಯಾರು ಹೊಡೆದವ್ರು? ಕಿರಿಯಪ್ಪ ಕೊಡ್ರು ಏನೋರ, ಊರು ಹೊಲ್ಗೇರಿ ಎಲ್ಲ ಒಂದ್ ಮಾಡ್ತಿರೇನೋ ಬೋಳೆ ಮಕ್ಕಳ್ರ ಅಂತ ಕಟ್ಟಿಗೆ ತಗೊಂಡು ಪಡ್ಬಿಟ್ರು ಏನಾರ. ಗೌಡ್ರೆ, ಏನು ಕೆಂಚಿನ ಹೊಡೆದ್ರಂತಲ್ಲ ನೀವು? ಹೌದು, ಏನೀಗ? ಏನಿ ಹಳ್ಳಿಗೆ ನೀವು ಪಾಳ್ಳೆಗಾರು ಅಂತ ತಿಳ್ಕೊಂಡಿದ್ದೀರಾ? ಹೌದಯ್ಯ, ಪಾಳ್ಳೆಗಾರನೇ. ಆ ಹುಡುಗನ ಮೈ ಚರ್ಮ ಸುಲಿಯೋ ಹಾಗೆ ಹಿಡ್ಕೊಂಡು ಹೊಡೆದಿದ್ದಿರಲ್ಲ ನೀವು? ಚರ್ಮಾನು ಸುಲಿತೀನಿ, ಮಿತಿ ಮೀರಿದ್ರೆ ಪ್ರಾಣಾನು ತೆಗಿತೀನಿ. ತೆಗೆದು ಬಿಡ್ತೀರಿ? ಏನ್ ಕುರಿ ಅಂತ ತಿಳ್ಕೊಂಡ್ರ ಇಲ್ಲ ಕೋರಿ ಮರಿ ಅಂತ ತಿಳ್ಕೊಂಡ್ರ ಪ್ರಾಣ ತೆಗೆಯೋದಿಕ್ಕೆ? ನೀನ್ ಯಾವನೇ ಅದನ್ನೆಲ್ಲ ಕೇಳಕ್ಕೆ? ನಾವು ಇವ್ರಿಗೆ ದೊಡ್ಡವರು, ಜಾತಿ ನೀತಿ ಕಟ್ಟು ಕಟ್ಲೆ ಅಂತ ಇನ್ನು ಉಳಿದ್ಕೊಂಡಿದ್ದೀವಿ. ರೇ ಗೌಡ್ರೆ, ಡಿ ವಿ ಗುಂಡಪ್ಪನವರು ಅಂತ ಬಹಳ ದೊಡ್ಡ ವ್ಯಕ್ತಿ, ಏನ್ ಹೇಳಿದ್ದಾರೆ ಗೊತ್ತಾ? ಏನ್ ಹೇಳೋರೆ? ಜಾತಿ ಬರೀ ಹುಟ್ಟಿಂದೆ ಬರುವುದಿಲ್ಲ, ಮೇಲಾದ ನಡತೆಯಂ ಮೇಲಹುದು ಜಾತಿಯು, ಕೀಳಾದ ನಡತೆಯಂ ಕೀಳಹುದು ಜಾತಿಯು. ಅದೆಲ್ಲ ಪುಸ್ತಕದ ಬದ್ನೆಕಾಯಿ. ನಾ ಕತ್ತನ ಕಲ್ತಾಕ್ಷಣಕ್ಕೆ ಮಾದಿಗನು ಒಂದೇ, ಮಾಧವ ರಾಯನು ಒಂದೇ ಆಯ್ತಾರ? ಯಾಕಾಗೋದಿಲ್ಲ, ಅವ್ರ ಮೈಯಲ್ಲಿ ಹರಿಯೋದು ರಕ್ತಾನೆ, ನಮ್ಮ ಮೈಯಲ್ಲಿ ಹರಿಯೋದು ರಕ್ತಾನೆ. ಜಾಡಿಸಿ ಒದ್ದ ಅಂದ್ರೆ ಅವರು ಅಮ್ಮ ಅಂತ ಕೂಕ್ಕೋತಾರೆ, ನೀವು ಅಮ್ಮ ಅಂತ ಅರ್ಚ್ಕೋತೀರಿ ಅಷ್ಟೇ. ಏನು ನಾಲ್ಗೆ ಉದ್ದ ಹರಿ ಬಿಡ್ತಾ ಇದೀಯಾ? ಹಳ್ಳಿಗೆ ಇದೆಯಾ ನಾನು? ನನ್ನ ಮುಂದೆ ನಿಂತ್ಕೊಂಡು ತಲೆ ಎಲ್ಲ ಮಾತಾಡ್ತೀಯ? ಕತ್ತೆ ಕಿರಿಚಿದ್ರೇನೆ ಕತ್ತೆ ಅಂತ ಗೊತ್ತಾಗುತ್ತಾ? ಅದ್ರ ಆಕಾರ ನೋಡಿದ್ರು ಗೊತ್ತಾಗೋದಿಲ್ವಾ? ಗೌಡ್ರೆ, ನೀವು ದೊಡ್ಡವರೇ, ಹಿರಿಯರೇ, ವಯಸ್ಸಾದವರೇ, ಆದ್ರೆ ಏನ್ ಪ್ರಯೋಜನ? ಮನಸ್ಸು ದೊಡ್ಡದಾಗಿಲ್ವೇ? ಮೇಲ್ ಜಾತಿ ಕೀಳ್ ಜಾತಿ ಅನ್ನೋ ಹೆಡ್ತನ ಹೋಗಿಲ್ವೇ ನಿಮಗೆ? ಯಾರನ್ನೇ ಅಡ್ಡ ಅಂತಿರೋದು? ನಿಮಗೆಲ್ಲ ಗ್ರಹಚಾರ. ಗ್ರಹಚಾರ ನನಗಲ್ಲ, ನಿಮಗೆ. ಗೌಡ್ರೆ, ಕಾಲ ಬದಲಾಯಿಸಿದೆ. ಇವತ್ತೇನೋ ನೀವು ಆ ಹುಡುಗನ ಹಿಡ್ಕೊಂಡು ಹೊಡೆದು ಬಿಟ್ರೆ ಹುಡುಗ ಚಿಕ್ಕವನು, ಎಳಗರುಂ ಎತ್ತಾಗದೆ ಅಂದ ಹಾಗೆ ಒಂದು 16 ವರ್ಷ ಕಳೆದು ಅದೇ ಹುಡುಗ ದೊಡ್ಡವನಾಗಿ ನೀವು ಮಾಡಿದ್ದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿದ್ದು ತಿರುಗಿಸಿ ನಿಮಗೆ ಒಂದ್ 4 ಬಿಟ್ಟ, ಅವಾಗ ಏನ್ ಮಾಡ್ತೀರಿ? ಬಿಟ್ಟು ಬಿಡ್ತಾನೆ. ಈಗ ಸೌದೆ ತಗೊಂಡು ಬಡ್ತಿದ್ದೀನಿ, ಆಗ ಮಜ್ಜು ಮಜ್ ತಗೊಂಡು ಕೊಚ್ಚಿಬಿಡ್ತೀನಿ ಎಳ್ನೀರ್ನ. ನನಗ್ ಗೊತ್ತು ನೀವು ಕೊಚ್ತೀರಿ ಅಂತ. ಹುಷಾರಾಗಿರಿ, ಹುಷಾರಾಗಿರ್ರಿ. ಕಂಡಿದ್ದೀನಿ ಕಣ, ಹೋಗ. ಹುಷಾರಂತೆ ಹುಷಾರು. ನನ್ನ ಮುಂದೆ ಚೆನ್ನ ಹಾಕೊಂಡು ತಿರುಗ್ತಿದ್ ಮಗ, ನಿಂಗೆ ಇಷ್ಟೊಂದು ಪೊಗರ್ ಬಂತ? ಅಷ್ಟಿಲ್ದೆ ಅವ್ರ ಹಿರಿಯರ್ಗಾದೇನ? 6 ಹೆಚ್ಚಿದ ಹಳ್ಳಿ ಹಾಳು, 7 ಹೆಚ್ಚಿದ ಕೆರೆ ಹಾಳು ಅಂತ ಬಂದ್ಬಿಟ್ಟ ನನಗ್ ಬುದ್ಧಿ ಹೇಳಕ್ಕೆ? ಓಹೋ.
ಸರಿಯಾಗಿ ನಿಂತ್ಕೊಳ್ಳ. ಯಾವನ ಕಿರಿಗೌಡ? ಅಲ್ಲ ನಮ್ಮಪ್ಪ ನನ್ ಮಗ. ಅಲ್ಲ ನಾನು ಅವನ್ ಮಗ. ಕರೆಯೋ ನಿಮ್ಮಪ್ಪನ್ನ. ಬರ್ಕತ್ತಿದ್ದಿ ಏನ್ ಲಾಭ ಬಂದೈತೆ? ನೀ ಇವನೇ ನಮ್ಮಪ್ಪ. ಹೌದೇನ್ರಿ? ಹೌದ್ರ. ನೀವೇನ್ರಿ ಕಿರಿಗೌಡ್ರು? ಹೌದ್ರ. ಸ್ವಂತ ಮನೆನಾ ಇದು? ಹೌದ್ರ. ಈ ಹಳ್ಳಿಯಲ್ಲಿ ನಿಮಗೆ ಎಷ್ಟೆಕರೆ ಜಮೀನಿದೆ? ಒಂದ್ 70 ಎಕರೆ ಐತ್ರ. 70? ಊರಿಗೆ ನೀವೇನ ದೊಡ್ಡವರು? ಹೌದ್ರ. ಅಲ್ಲ ನಮ್ಮಣ್ಣ ಅವನೇ. ನೀವು? ಅವನ್ ತಮ್ಮ ನಾನು. ಕಾನ್ಸ್ಟೇಬಲ್? ಎಸ್ ಸರ್. ನೋಟ್ ಮಾಡಿ. ಬುದ್ಧಿ ಯಾಕಿದೆಲ್ಲ ಬರ್ಕತ್ತಿದ್ದೀರಿ? ಪೇಪರ್ನಲ್ಲಿ ಹಾಕೋಕೆ. ಹೌದ್ರ? ನಾಳೆ ನಿಮ್ ಕೈ ಕೋಳ ಹಾಕಿ ಜೈಲಿಗೆ ತಂಬಿದ ಮೇಲೆ ಇದನ್ನೆಲ್ಲ ನ್ಯೂಸ್ ಪೇಪರ್ನಲ್ಲಿ ಹಾಕ್ಬೇಕಲ್ಲ. ಯಾಕೆ ಸ್ವಾಮಿ, ನಾನೇನ್ ತಪ್ಪು ಮಾಡಿದೆ ಬುದ್ಧಿ? ನಾವಿರೋದು ಯಾವ ದೇಶ? ಚೇತ್ನಳ್ಳಿ. ದೇಶ ಯಾವ್ದ್ರಿ? ಹಿಂಡಿ ಹಿಂಡಿ ಇಂಡಿಯಾ. ಭಾರತನೇ ಮಹಾತ್ಮ ಗಾಂಧಿಯವರು ಹುಟ್ಟಿದ ದೇಶ. ಹೌದ್ರ? ಇಂಥ ಪುಣ್ಯ ಭೂಮಿಯಲ್ಲಿ ಹುಟ್ಟಿ ಹರಿಜನರು ಹುಡುಗರಿಗೆ ಹೊಡೆದಿದ್ರ? ನಮಸ್ಕಾರ ಇನ್ಸ್ಪೆಕ್ಟರ್. ನಮಸ್ಕಾರ ಸೂರ್ಯನಾರಾಯಣ ರಾವ್. ಬನ್ನಿ. ಇದೇ ನಿಷ್ಠುರ ಸವಾರಿ? ಈ ಗೌಡ ಹೊಡೆದ ಅಂತ ಕಂಪ್ಲೇಂಟ್ ಬಂದಿದೆ. ಇವರು ನಮ್ ಕಿರಿ ಗೌಡ್ರು. ಅವರಂತ ಕೆಲಸ ಮಾಡವರಲ್ವಲ್ಲ. ಕೇಳಿದ್ರ ಬುದ್ಧಿ? ಕೇಳಿದ್ರ? ನಮ್ ಸೂರಪ್ಪನವ್ರನ್ನೇ ಕೇಳಿ, ನಾನು ಎಂತವನು ಅಂತ ಅವರೇ ಹೇಳ್ತಾರೆ. ಹೌದು ಇನ್ಸ್ಪೆಕ್ಟರ್, ನಮ್ ಕಿರಿ ಗೌಡ್ರು ಈ ಊರಿಗೆ ದೇವ್ರಿದ್ದ ಹಾಗೆ. ನನಗ್ ಗೊತ್ತಿದೆ ಸೂರ್ಯನಾರಾಯಣ ರಾವ್ ನೀವೆಂಥವ್ರು ಅಂತ. ನಿಮ್ಮೂರಿನ ಜನ ನೀವು ಬಿಟ್ಕೊಡ್ತೀರಾ? ಸತ್ತವಾಗ್ಲೂ ನಾನು ಒಳ್ಳೆಯವನೇ ಸಾಹೇಬ್ರೆ. ಏನ್ರಿ ಒಳ್ಳೆಯವರು, ಅರಿದ ಹುಡುಗನ ಹೊಡೆದು ಸರ್ಕಾರ ಕಣ್ಣು ಮುಚ್ಕೊಂಡಿದೆ ಅನ್ಕೊಂಡ್ರ? ನಮ್ಮಪ್ಪ ಇನ್ನೇನ್ ಮಾಡ್ತೀರಾ? ಹೇಳ್ಕೊಂಡು ಹೋಗಿ ಲಾಕಪ್ನ ಲಾಕ್. ಆ ಹುಡುಗಂಗ ಬಾಸುಂಡೆ ಬರ್ಸಿದ ಹಾಗೆ ಈ ಗೌಡಂಗೂ ಮೈ ಬಿಸಿ ಮಾಡಿ ಒಂದು 5 ವರ್ಷ ಕತ್ತಲ್ಕೊಂಡು ಹಾಕ್ತೀವಿ. ಸಾಹೇಬ್ರೆ ಸಾಹೇಬ್ರೆ, ನಾನು ತುಂಬಾ ಗೌರವಂತ ಹಳ್ಳಿ ಹಿರಿಯ. ಈ ವಯಸ್ಸಾಗ ನನ್ನ ಮಾನ ಕಳಿಬೇಡಿ, ನನ್ನ ಮಾನ ಕಳಿಬೇಡಿ. ಹೌದು ಇನ್ಸ್ಪೆಕ್ಟ್ರೆ, ಪಾಪ ಅವ್ರು ತಿಳಿದೆ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟಿದ್ದಾರೆ. ಹೌದೌದು, ತಿಳಿದೆ ಮಾಡಿದ್ರು ತಪ್ಪು ತಪ್ಪೆ. ಸೂರಪ್ಪ ನೀವು ಅರವತ್ತಿ ಹೇಳಿ ಸೂರಪ್ಪ. ಇನ್ಸ್ಪೆಕ್ಟ್ರೆ ದಯವಿಟ್ಟು ನನ್ ಮಾತು ಕೇಳಿ, ಈಗ ನೀವು ಗೌಡ್ರನ್ನ ಅರೆಸ್ಟ್ ಮಾಡಿದ್ರೆ ಆ ಕೆಂಚಿನ ಬಾಸುಂಡೆ ವಾಸಿ ಆಗುತ್ತಾ? ನೀವು ಹೂವನ್ನಿ, ಅವ್ರ ತಪ್ಪಿಗೆ ಸರಿಯಾದ ದಂಡ ಕಟ್ತಾರೆ. ಹೌದು ಸಾಹೇಬ್ರೆ, ಎಷ್ಟು ಬೇಕಾದ್ರೂ ಕೊಡ್ತೀನಿ. ಗೌಡ್ರೆ ಸ್ವಲ್ಪ ಬನ್ನಿ. ಎಷ್ಟು ಬೇಕಾದ್ರೂ ಕಟ್ತೀನಿ ಅಂತ ಹೇಳ್ತೀರಲ್ಲ, ಅವ್ರು ಕೇಳಿದಷ್ಟು ನೀವು ಕೊಡ್ತೀರಾ? ಹ್ಞೂ. ಹಾ, ಏನು ಹೂ ಅಂತ ಒಳ್ಳೆ ಎಮೆ ತರ ತಲೆ ಆರಿಸ್ತಾ ಇದ್ದೀರಿ. ಅವ್ರು ಕೇಳ್ತಾರ 50,000 ರೂಪಾಯಿ ಕೊಡಕ್ ಆಗುತ್ತಾ ನಿಮ್ಮಿಂದ? ಏನ್ ಮಾಡ್ಲಿ ಸೂರಪ್ಪ, ನಾನ್ ಹೇಳ್ದ ಹಾಕ್ ಕೇಳಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರಿ. ಸರಿಯಪ್ಪ. ಸಾರ್, ಗೌಡ್ರು ಹೇಳ್ತಾರೆ ಅವರು ಪೂಜೆ ಮಾಡೋದೇ ಗಾಂಧೀಜಿನಂತೆ, ಅವರು ನಿಜವಾಗ್ಲೂ ದೇಶಭಕ್ತರಂತೆ. ಒಂದು 15-20,000 ರೂಪಾಯಿ ಖರ್ಚು ಮಾಡಿ ಹರಿಜನರಿಗೆಲ್ಲ ಮನೆಗಳು ಕಟ್ಸ್ಕೊಡ್ತೀನಿ ಅಂತ ಇದ್ದಾರೆ. ಹೌದೇನ್ರಿ? ಹೌದು ಸಾಹೇಬ್ರೆ. ನಮ್ಮೂರಿನ ಜನ, ನಮ್ಮ ಹಳ್ಳಿ ಜಮೀನಾಗ ದುಡಿಯೋ ಜನ. ನಾನು ಈ ಊರಿಗೆ ಹಿರಿಯ ತಂದೆ, ಇವ್ರಿಗೆಲ್ಲ ಖಂಡಿತ ಮನೆ ಕಟ್ಟಿಸ್ಕೊಡ್ತೀನಿ. ಸೂರಪ್ಪನವ್ರೆ, ಆ ಮಾತಿಗೆ ನೀವೇ ಹೇಳ್ಬೋದು. ಗೌಡ್ರೆ, ಸೂರಪ್ಪನವ್ರ ಮುಖ ನೋಡ್ಕೊಂಡು ನಿಮ್ಮನ್ ಬಿಡ್ತಿದ್ದೀನಿ. ಆಡಿದ ಮಾತನ್ನು ಉಳಿಸ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಎಲ್ಲಾದ್ರೂ ಉಂಟೆ ಸಾಹೇಬ್ರೆ. ಕಾನ್ಸ್ಟೇಬಲ್? ಎಸ್ ಸರ್. ಅಯ್ಯೋ ಅಲ್ಲ ಕಣೆ ಅಂಬ, ನಮ್ಮ ಸೂರಿಗೆ ಎಷ್ಟು ಒಳ್ಳೆತನ ಇದೆಯೋ ಅಷ್ಟೇ ಕಿಲಾಡಿತನನೂ ಇದೆ. ಆ ಕಿರಿ ಗೌಡ ಅವರ ಅಪ್ಪುರಾಣೆ ಒಬ್ಬರಿಗೆ ಒಂದು ನಯಾ ಪೈಸಾ ಕೈ ಎತ್ತಿ ಕೊಟ್ಟು ಅಭ್ಯಾಸ ಇಲ್ಲ. ಅಂಥ ಜಿಪುಣ ಕಣೆ ಅವನು, ಅಂಥ ಜಿಪುಣ. ಅಂಥವನ ಹತ್ರ 10,000 ರೂಪಾಯಿ ಖರ್ಚು ಮಾಡಿಸಿ ಹರಿಜನ ಕಟ್ಟಿಸ್ಕೊಡ್ತಿದ್ದಾನೆ ಅಂದ್ರೆ ನಮ್ ಸೂರಿ ಕಿಲಾಡಿ ಅಲ್ವಾ? ನೋಡು, ಅವನು ತುಂಬಾ ದೂರಾಲೋಚನೆ ಕಣೆ, ತುಂಬಾ ದೂರಾಲೋಚನೆ. ಇಂಥ ಮಕ್ಕಳು ಹುಟ್ಟೋದು ಬಹಳ ಅಪರೂಪ ಕಣೆ, ಬಹಳ ಅಪರೂಪ. ಹೌದು ಅಂದ್ರೆ ಅಪರಂಜಿ ಅಂತ ಗುಣ, ಜಾತಿ ವ್ಯತ್ಯಾಸ ಇಲ್ಲ,
ಬಡವ ಸಾಹುಕಾರ ಅನ್ನೋ ತಾರತಮ್ಯ ಇಲ್ಲ. ಅವನ ಹೆತ್ತಮ್ಮ ಪುಣ್ಯವಂತೆ. ಬೇಡ ಕಣು, ಅಲ್ಬೇಡ ಕಣಪ್ಪ, ಈ ನಿಂಗೆ ಆಟ ಹಿಡಿದ ನಾನು ಏನೋ ಮಾಡ್ಲಿ? ಕತ್ತೆ ಮಾಡ್ಬೇಡ್ದು, ಅಲ್ಲಿ ಕುಡಿ, ಕುಡಿಯಪ್ಪ, ಅಲ್ಲು ಕುಡಿಯೋ. ಅಯ್ಯೋ ಕುಡಿಯೋ. ಏನಪ್ಪ ಮಾಡಿ, ಒಂದೇ ಸಂಖ್ಯೆ ಆಟ ಇದೆ ಕಣಿ. ನಾನು ನಿನಗೆ ಬಡ್ಕೊಂಡೆ, ಮದುವೆ ಮಾಡ್ಕೊಂಡು ಈಗ ದುಕ್ಕತ್ತ ಅಂತ ಕೇಳಿದ್ಯಾ ನನ್ನ ಮಾತ? ಆ ದೇವ್ರು ನಿನ್ ಯಾವಾಗ ಬುದ್ಧಿ ಕೊಡ್ತಾನೋ ಏನು? ಇಲ್ಲಿ ಕೊಡವ, ನಾನು ಸುಧಾರಿಸ್ತೇನೆ ಪಾಪ. ಅಳ್ಬೇಡ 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 ಅಳ್ಬೇಡ. ನೋಡಲ್ಲಿ, ಇಲ್ಲಿ ನೋಡು, ನಿಮ್ಮಮ್ಮ ನೋಡು, ನಿಮ್ಮಮ್ಮ ಅಮ್ಮ ನೋಡು. ಅದು ಒಳ್ಳೆ ಕೆಲಸ ಮಾಡ್ಬೇಕು ಬಿಡು. ಆ ಪೊಲೀಸ್ ಅವ್ರ ಬಂದು ಗಲಾಟೆ ಮಾಡದೆ ಇದ್ದಿದ್ರೆ ಕಾಸು ಬಿಚ್ಚಾ ಇದ್ ನಾನಂತಮ್ಮ ಗೌಡ್ರೆ. ಅದ್ರ ಗುಟ್ಟೆ ಬೇರೆ. ಏನದು ಗುಟ್ಟು? ನಿಮ್ ತಮ್ಮನ್ನ ಹೆದರಿಸಿದ್ದು ಪೊಲೀಸ್ನವರಲ್ಲ, ನಮ್ಮ ಚಂದ್ರ. ಮತ್ತೆ ಪೊಲೀಸ್ನವ್ರು ಒಂದಲ್ಲಪ್ಪ, ಅದೆಲ್ಲ ವೇಷ ಗೌಡ್ರೆ, ವೇಷ. ನಾಟಕದ ಕಂಪನಿ ಪೊಲೀಸ್ನವ್ರ ಬಟ್ಟೆ ತರಿಸಿ, ನಮ್ ಚಂದ್ರನಿಗೆ ತೊಡಿಸಿ, ನಿಮ್ ತಮ್ಮನ ಮನೆ ಮುಂದೆ ನಿಲ್ಲಿಸಿ, ಗಲಾಟೆ ಎಬ್ಬಿಸಿ. ಲೋ ಅಪ್ಪ, ನನ್ನೂ ಹಂಗೆ ಎಲ್ಲಾದ್ರೂ ಏಮಾರ್ಸ್ಬಿಟ್ಟಿಯೋ ಸೂರಪ್ಪ. ಎಲ್ಲಾದ್ರೂ ಉಂಟೆ ಗೌಡ್ರೆ, ದಡ್ಡರಿಗಾದ್ರೆ ದೊಣ್ಣೆ ಪೆಟ್ಟು, ನೀವು ಗುಡ್ಡದಂತವ್ರು. ಬರೀ ಮಾತನಾಗೆ ಪೆಟ್ಟು ಕೊಟ್ರೆ ಸಾಕು ಅಂತೇನೋ ಅನಗಿಸ್ಕೋತಾ ಇದೀಯೋ? ಹೌದು ಹುಡುಗು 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 ಹುಡುಗು. ನೀನ್ ಆಡ್ದ ಆಟ ಇದೆಯಲ್ಲ, ಅದೇ ಆ ಚಂದ್ರು ಪೊಲೀಸ್ ಸ್ಟೇಷನ್ ಹಾಕೊಂಡು ನನ್ನ ತಮ್ಮನ್ ಏಮಾಡ್ತಿದ್ದು, ಅದನ್ನ ನೆನೆಸ್ಕೊಂಡು ಹೊಟ್ಟೆ ಹುಣ್ಣಾಗ್ತಾ ಇದೆಯಪ್ಪ. ನೋಡ್ರೆ ನೀವ್ ನಡೀರಿ ಮನೆಗೆ, ನನಗೆ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಏನಪ್ಪ ಅದಂತ ಕೆಲಸ ನಿನಗಿರೋದು? ಹಾಗೂ ಸಂಜೆ ಆಗ್ತಾ ಬಂತು, ನೀರಿದೆ, ಸಂಧ್ಯಾ ಒಂದೇ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ. ಈ ನೀರ್ನಾಗ ಏನಾಗಿದೆ? ನೀರಿಗೆ ಏನಾಗೈತಾ? ನಿಂಗೆಲ್ಲೋ ಪೂರಾ ಬುದ್ಧಿ ಕೆಟ್ಟೋಗೈತೆ ಹೋಗತ್ತ. ಅಲ್ಲ ಕಣ್ಕಾಣಕ್ಕಿಲ್ವಾ, ಆ ಹೆಣ್ಮಕ್ಳೆಲ್ಲ ಬಟ್ಟೆ ಒಗಿತಾವ್ರೆ, ಐಕ್ಳೆಲ್ಲ ಏನೇನೋ ತೊಳ್ಕೋತಾವ್ರೆ, ಈ ನೀರ್ನಾಗ ಹೋಗಿ ಸಂಧ್ಯಾ ಒಂದೇ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ. ಐಕ್ಳೆಲ್ಲ ಏನೇನು ತೊಳ್ಕೋತಾವ್ರೆ, ಹೆಣ್ಮಕ್ಳು ನೀರ್ನ ಕುಡಿತಾರೆ, ಅದೇ ನೀರ್ನಲ್ಲಿ ಅಡಿಗೆ ಮಾಡ್ತಾರೆ, ಈ ಸೂರಿ ಮೂಗ್ ಹಿಡ್ಕೊಂಡು ಆಚರಣೆ ಮಾಡ್ಬಿಟ್ರೆ ಏನ್ ಪ್ರಾಣನ ಹೋಗುತ್ತೆ? ಏನಪ್ಪ ನೀನು, ನಿನ್ನ ಮಾತಿನ ದಾಟಿನೇ ಬದ್ಲಾಯಿಸ್ತಾ ಇದೆಯಲ್ಲ. ನೀನು ಕಳ್ಳ ಕಳ್ಳ, ನಿನ್ ಮನಸ್ಸಾಗಿ ಏನು ಐತೆ ಐತೆ ಅದನ್ನ ಬಿಚ್ಚು. ಗೌಡ್ರೆ, ನಿಮ್ಮ ತಮ್ಮ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹರಿಜನರಿಗೆ ಮನೆಗಳನ್ನ ಕಟ್ಸಿಕೊಟ್ಟಿದ್ದಾರೆ. ನೀವು ದೊಡ್ಡ ಮನಸ್ಸು ಮಾಡಿ ನಿಮ್ಮ ತೋಟದ ಸೀನಿಯರ್ ಬಾವಿನ ಅವ್ರಿಗೆ ಬಿಟ್ಕೊಟ್ರೆ ಕೊಟ್ಟೆ ಅಪ್ಪ ಗಸ್ತು. ಆಗ್ಲೇ ನನ್ನ ತಮ್ಮನಿಗೆ ಮಾಡಿದೆ ಬೇಸ್ತು, ಈಗ ನನಗೆ ಸುಸ್ತು. ಕಿಲಾಡಿ ಕಣೆಯ ನೀನು. ಏ ಮಾಟ ಸಿದ್ಧ ಕೆಂಪ ಬಂದ್ರಲ್ಲಿ, ಎಲ್ಲ ಬಂದ್ರಲ್ಲೇ ಇಲ್ಲಿ. ಇನ್ನೇ ಈ ಕೊಚ್ಚೆ ನೀರ್ ಕುಡ್ದು ಕಾಲ್ರ ಬಡ್ದು ಸಾಯ್ಬೇಡಿ. ಇವತ್ತೇ ಹೇಳಿರ್ತೀನಿ, ಇನ್ಮೇಲೆ ಯಾರಾದ್ರೂ ಈ ನೀರ್ ಮುಟ್ತು ಅಂದ್ರೆ ಬಲಿ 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 ಹಾಕಿಬಿಟ್ಟೇನು. ಹೋಗಿ ನಮ್ ತೋಟದ ಬಾವಿ ಸೀನೀರ್ ತಗಳಿ. ಸರಿಯಾ ಸಂತೋಷನ ನಿಮಗೆ? ಸಂತೋಷನ ಈ ವಯಸ್ಸಿಗೂ ನಿನ್ನಿಂದ ನಾನ್ ಬುದ್ಧಿ ಕಲಿಬೇಕಾಯ್ತಲ್ಲ ಸೂರಪ್ಪ. ಏನಾದ್ರೇನು
ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ರೆ ಇಂಥ ಸಂತೋಷ ಸಿಗ್ತದ? ಬಹಳ ದೊಡ್ಡ ನ್ಯಾಯ ಮಾಡಿ ಪಡಿಬೇಕು ನಿನ್ನಂತ ಒಬ್ಬ ಮಗನ್ನ. ಹಂದಿ ಹೆಣ್ಮಕ್ಳು ಹುಟ್ಟಿದ್ರೆ ಏನಪ್ಪ ಪ್ರಯೋಜನ, ಏನಪ್ಪ ಪ್ರಯೋಜನ? ಹೌದಾ? ಪೊಲೀಸ್ ವೇಷದಾಗ ಬಂದು ಬೆದರಿಕೆ ಹಾಕಿದವನು ಚಂದ್ರನ. ಹೌದು. ಆರವಯ್ಯ ಇಂಥ ಮೋಸ ಮಾಡ್ತಾನೆ ಅನ್ಕೊಂಡಿರ್ಲಿಲ್ಲ ನಾನು. ರಂಗ ತಟ್ಟ ಅಲ್ಲ ನನ್ನ ದೊಣ್ಣೆಯ. ಹೇ ಸ್ವಾಮಿ, ಜೈಸ್ರೇ. ಏನಪ್ಪ ಕಿರಿಗೌಡ, ನಿಮ್ಮ ಮಗನಿಗೆ ನೀವೇ ಬುದ್ಧಿ ಕಲಿಸ್ತೀರಾ ಇಲ್ಲ ಸರಿಯಾದ ರೀತಿಯಲ್ಲಿ ನಾವೇ ಬುದ್ಧಿ ಕಲಿಸ್ಬೇಕಾ? ಯಾಕಪ್ಪ ಗೌಡ, ಅಂಥ ಕೆಲಸ ಏನ್ ಮಾಡಿದಾನೆ ನಮ್ಮ ಸೂರಿ? ಮೇಲ್ಜಾತಿ ಕೀಳ್ ಜಾತಿ ಒಂದು ಮಾಡ್ತೀನಿ ಅಂತ ಹೇಳಿ ಹುಡುಗರು ಸೇರಿಸಿ ಆಟ ಆಡಿಸ್ತಿದ್ದ. ನಾನ್ ರೇಗಿ ಎಡೆಗ್ ಕೊಟ್ಟು ಬುದ್ಧಿ ಹೇಳಿದ್ದಕ್ಕೆ ಅವನ್ ಸ್ನೇಹಿತ ಅವನಲ್ಲ ಆ ಮನೆ ಆಳ್ ಚಂದ್ರ, ಅವನಿಗೆ ಪೊಲೀಸ್ ವೇಷ ಹಾಕ್ಸಿ ನನ್ನ ಮನೆಗೆ ನುಗ್ಸಿ ನನ್ನ ಎದುರಿಗೆ ಹಗಲು ದೊರಡೆ ಮಾಡಿ ಗುಡಿಸಲು ಕಟ್ಟಿಸ್ಕೊಟ್ಟವನೇ ಮಾಡ್ಬೋದ ಹಿಂಗೆ? ಏ ಸ್ವಾಮಿ, ನಮ್ ತಲೆ ಬೋಳಿಸಿ ಆ ತಲೆಗೆ ಕುಲಾವಿ ಇಡೋದ? ಇದ್ ನ್ಯಾಯನ? ಇದ್ ಧರ್ಮನ? ಯೋಗ್ತೆ ಇದ್ರೆ ನಿಮ್ಮನ ತರಬೇಕು, ದಾನ ಮಾಡಬೇಕು. ನನ್ನ ಮುಂದೆ ಚೆನ್ನ ಹಾಕೊಂಡ್ ತಿರುಗಿಸಿದ ಮಗ ನನಗೆ ಗುಡ್ಡಿಸ್ ನೀರ್ ಕೊಡ್ಸೋದ? ತಪ್ಪು ಗೌಡ್ರಿ, ನಾನು ಅವನಿಗೆ ಸರಿಯ ಬುದ್ಧಿ ಕಲಿಸ್ತೇನೆ. ಈಗ ನಾನು ಏನಪ್ಪ ತಪ್ಪು ಮಾಡಿದೆ? ಒಳ್ಳೆತಾನೆ ಮಾಡಿದ್ದು. ಈ ಊರಿನಲ್ಲಿ ಇದುವರೆಗೂ ಒಬ್ಬ ನನ್ನ ಕಡೆ ಬೆಟ್ಟ ತೋರಿಸಿರ್ಲಿಲ್ಲ. ಇವತ್ತಿನ ದಿವಸ ಕಿರಿಗೌಡ ರಸ್ತೆಯಲ್ಲಿ ನಿಲ್ಲಿಸ್ಬಿಟ್ಟು ನನ್ನ ಮರ್ಯಾದೆ ತೆಗೆದುಬಿಟ್ಟ. ಬೇರೆಯವ್ರನ್ನ ಸುಲಿಗೆ ಮಾಡಿ ಮನೆ ಕಟ್ಟಿಸ್ಕೊಟ್ಬಿಟ್ರೆ ನಿನ್ನೇನು ಮಹಾತ್ಮ ಗಾಂಧಿ ಇದ್ದ ಪೂಜೆ ಮಾಡ್ಬಿಡ್ತಾರೆ ಅಂತ ತಿಳ್ಕೊಂಡೇನು? ಪೂಜೆ ಯಾಕಪ್ಪ ಮಾಡ್ಬೇಕು? ನಾಲ್ಕು ಜನಕ್ಕೆ ಸಹಾಯ ಆದ್ರೆ ಸಾಕು. ಏನ್ ಸಹಾಯ? ಮನೆ ದೇವರಿಗೆ ಮಟ್ಟ ಕಟ್ಟಿ ಬೆಟ್ಟ ದೇವರಿಗೆ ಹಿಟ್ಟು ಹತ್ರಂತೆ. ಊರಿನ ಜನಗಳನ್ನ ಉದ್ಧಾರ ಮಾಡೋಕ್ ಮೊದ್ಲು ಈ ಮನೆ ಪರಿಸ್ಥಿತಿಯನ್ನು ಸ್ವಲ್ಪ ಸರಿ ಮಾಡಬೇಕು ನೋಡು. ಈಗ ಏನಾಗಿದೆಯಪ್ಪ ನಮ್ಮ ಮನೆ ಪರಿಸ್ಥಿತಿ? ಏನಾಗಿದೆ ಅಂತ ಪ್ರಶ್ನೆ ಕೇಳ್ತೀಯ? ನಿನಗೂ ವಯಸ್ಸಾಗಿದೆ, ಇವತ್ತಲ್ಲ ನಾಳೆ ತಿಳ್ಕೊತೀನಿ ಅಂತ ತಪ್ಪಿಗಿದ್ದೆ. ಮನೆಗೆ ಮಾರಿ ಪರರ್ ಗುಪ್ತಾರೇನೋ ಆಗ ಆಗ್ತಾ ಇದ್ದಿ. ತಪ್ಪು ನಿಂದಲ್ಲಪ್ಪ, ನಿಮ್ಮಮ್ಮಂದು ಹತ್ತು ಬಂದ ಹೊತ್ತಿನಲ್ಲಿ ಮನೆಯಲ್ಲಿ ಇದೆಯೋ ಇಲ್ವೋ ಅಷ್ಟೋ ಬೇಸಾಕ್ ಬಿಡ್ತಾಳಲ್ಲ ಅದು. ನಮ್ಮ ಮುಂದೇನು ಕುಬೇರು ಅಂತ ತಿಳ್ಕೊಂಡಿದ್ದೀಯಪ್ಪ? ಇದ್ದ ನಾಲ್ಕು ಎಕರೆ ಜಮೀನನ್ನು ಕಿರಿಗೌಡ್ರಿಗೆ ಆಧಾರ ಮಾಡಿಕೊಟ್ಟು ಮಗಳ ಮದುವೆಗೆ ಸಾಲ ಮಾಡಿ ಅವಳನ್ನು ಕಳ್ಕೊಂಡು ಕೈನಲ್ಲೊಂದು ಕಾಸಿಲ್ಲದೆ ನಿಂತಿದ್ದೀವಪ್ಪ. ನಾಲ್ಕು ಮನೆ ಮಂತ್ರ ಹೇಳಿ ಅವ್ರ ನಾಲ್ಕು ಕಾಸು ತರಬೇಕು, ಪತನ ಜರುಗಬೇಕು. ಎರಡು ಪಂಚೆ ಬಿಟ್ಟರೆ ಅವ್ರಿಗೆ ಇನ್ನೊಂದು ಪಂಚೆ ಇಲ್ಲ, ಎರಡು ಸೀರೆ ಬಿಟ್ಟರೆ ಇನ್ನೊಂದು ಸೀರೆ ನನಗಿಲ್ಲ. ನೋಡಪ್ಪ ಅದು ಹರಿದೋಗಿದೆ, ಇದನ್ನ ಸರಿ ಮಾಡಿ ನಾನು ಉಟ್ಕೋಬೇಕು. ಊರಾಚೆ ಇರೋ ರಾತಿನಗೋ ಮಾತಿನಗೋ ಮನೆ ಇಲ್ಲ ಅಂತ ಗೊತ್ತಾದ ನಿನಗೆ ಪಕ್ಕದಲ್ಲೇ ಇರೋ ನಿನ್ನ ಹೆತ್ತಮ್ಮನ ಹರಕು ಸೀರೆ ಕಾಣಿಸ್ಲಿಲ್ಲ ಅಲ್ಲ? ತನ್ನ ಮನೆ ಉರಿತಿರುವಾಗ ಅದನ್ನ ಆರಿಸ್ದೆ ಊರ್ನೋರ್ ಮನೆಗೆಲ್ಲ ಬೆಳಕ್ ಕೊಡ್ತೀನಿ ಅಂತ ಹೋಗನ್ನ ಬುದ್ಧಿವಂತ ಅಂತನಲ್ವೋ? ಮುಟ್ಟಾಳ ಅಂತಾರೆ, ಮುಟ್ಟಾಳ ಅಂತ. ಕೂಗಿದ್ರೆ ಯಾಕೆ ಹಾಗೆ ಹೋಗ್ತಿದ್ದಾನೆ ಸೂರಿ? ಸೂದಣ್ಣ ಸೂರಿ, ರಾತ ಸೂರಿ, ಒಸಿ ಬನ್ನಿ ಸಮಯ ಸಿಕ್ಕಾಗಬಿಟ್ಟಿದೆ, ಒಸಿ ಬನ್ನಿ ಸಮಯ. ವಾಟೆಟ್ಗಳು ಈ ಆದಿಲಿ ಇದೇ ಮದುವೆಗೆ ಬರ್ತಾ ಇರೋದು. ನೀನು ಕೂತ್ರ ಗಾಡಿಲಿ, ನನ್ನ ಚಕ್ರ ಎತ್ಕೊಡ್ತೀನಿ. ನಡೆ ನಡೆ ನಡೆ. ಆಯ್ತು ಆಯ್ತು ಆಯ್ತು. ಸ್ವಲ್ಪ ಆಯ್ತು ಆಯ್ತು ಆಯ್ತು.
ತುಂಬಾ ಥ್ಯಾಂಕ್ಸ್. ನನ್ನ ಹೆಸರು ಗಿರಿಜಾ ಅಂತ. ನೀವ್ ಯಾರಂತ ಗೊತ್ತಾಗ್ಲಿಲ್ಲ. ಸೂರಪ್ಪನವ್ರೆ, ನೀವು ಕೂತ್ಕೊ ಬನ್ನಿ, ಮನೆ ತಾಗ ಕುಟ್ಕೊಡ್ತೀನಿ. ಇದಾಕೆ ಮಾತಾಡ್ದ ಸುಮ್ಕೊಯ್ತಾವ್ರೆ. ಸೂರಪ್ಪನವ್ರೆ, ಅವ್ನ್ ಯಾರ ಹನುಮ? ಯಾರವ? ಹೊಳೆಯಿಂದ ಗಾಳಿ ದಾರಿಸ್ನಲ್ಲ ಅವನು. ಅವ್ರಾ? ನಮ್ಮ ಜೋಯಿಸರ್ ಮಗ ಸೂರ್ನಾರಾಯಣಪ್ಪನವ್ರು ಅಂತ. ನಮ್ ದೊಡ್ಡಗ ಹುಡುಗ ತುಂಬಾ ಬೇಕಾದವ್ರು. ತುಂಬಾ ಅಹಂಕಾರದ ಮನುಷ್ಯ ಅಂತ ಕಾಣುತ್ತೆ. ಐ ಗುರ್ತು, ನೀ ದೇವ್ರು ದೇವ್ರದ್ದಾಗ ಕಂಡ್ರವು. ನಿಮಗ್ ಗೊತ್ತಿಲ್ರವು, ನಮ್ಮ ಹಳ್ಳಿಲಿ ದನಗೊಳಗ್ ಉಸಾರ್ ತಪ್ಪದು ಸೂರಪ್ಪನವ್ರೇ ಔಷಧಿ ಕೊಡೋದು, ಕುರುಗೊಳಗ್ ಉಸಾರ್ ತಪ್ಪದು ಸೂರಪ್ಪನವ್ರೇ ವಾಸಿ ಮಾಡೋದು. ಆವತ್ತು ನಮ್ ಗಂಗಿ ನೀರ್ನಲ್ಲಿ ಮುಳ್ಕೊಂಡಲ್ಲ, ಆವತ್ತು ನಮ್ ಸೂರಪ್ಪನವ್ರೇ ಅವಳನ್ನ ಎಳ್ಕೊಂಡ್ಬಂದದ್ದು. ನೋಡಿ, ನಿಮ್ ಚಿಕ್ಕ ತಾತ ಕಿರಿ ಗೌಡ್ರಿಲ್ವಾ, ಅವ್ರದ್ದು ದುಡ್ಡು ವಸೂಲು ಮಾಡಿ ನಮ್ಮ ಹಳ್ಳಿಲಿ ಹೊಸಬನ ಕಟ್ಕೊಟ್ಟವ್ರ ಕಂಡ್ರವು. ದೊಡ್ಡ ಗೌಡ್ರಿಗೆ ಹೇಳಿ ಸೀನೀರ್ ಬಾವಿನೇ ಕೊಟ್ಬಿಟ್ಟವ್ರ ಕಂಡ್ರವು. ಅವರು ನಮ್ಮೂರಲ್ಲಿ ಮಾಡ್ರ ಕೆಲ್ಸನ ಹೇಳ್ತಾ ಹೋದ್ರೆ ಒಂದ ಎರಡ, ಅಯ್ಯೋ ಒಟ್ಟಲ್ಲಿ ಹೇಳ್ಬೇಕು ಅಂದ್ರೆ ನಮ್ಮ ಸೂರತ್ನವರು ನಮ್ಮ ಹಳ್ಳಿಲಿ ಇಲ್ದಿದ್ರೆ ಬೇಡಿಕೆ ಏನೇಳ ಕಣವು. ಹೌದೌದು, ಮುತ್ತಿ ಕೋಳಿ ಕೂಗಿದ್ರೇನೆ ಬೆಳಕಾಗೋದು. ನಡಿ ನಡಿ. ಅವ್ವಾ ಬಂದ್ಯಾ, ಬಂದ್ಯಾವಾ ಅವ್ವ ಅವ್ವಾ. ಈ ಮುದುಕನ ಮ್ಯಾಗ ನಿಂಗಾದ್ರೂ ದೈ ಬಂತಲ್ಲವ್ವ. ಸಾಯೋ ಕಾಲದಾಗ ಗಂಟ್ಲು ಒಂದ್ ಗುಟ್ಟಗ್ ನೀರ್ ಬಿಡಕ್ ಒಬ್ರು ಇಲ್ವಲ್ಲ ಅಂತ ಕೊರಗ್ತಾ ಇದ್ದೆ ಕಣವ್ವ. ಇನ್ಮ್ಯಾಗ ನಂಗ ಯೋಚನೆ ಇಲ್ಲ ಬಿಡು. ನೀ ಹುಷಾರಾಗಿದ್ಯಾ ತಾತ? ನಂಗೇನವ್ವ ದಾಡಿ ನೋಡು ಹೆಂಗಿದ್ದೀನಿ. ಇನ್ನೇನವ್ವ ದಿಕ್ಕಿಲ್ದ ಮುದುಕಂಗ್ ದಿಕ್ಕಾಗಿ ನೀನು ಬಂದ್ಬಿಟ್ಟಲ್ಲವ್ವ. ನಾಳೆಯಿಂದ ಹುಡುಗ ಹುಡುಗನಾಗಿ ಹೋಗ್ತೀನಿ. ಲೇ ಲೇ ಗಂಗಿ, ನೋಡ್ದೇನೆ ನನ್ನ ಮೊಮ್ಮಗಳನ್ನ ಕಾಲೇಜ್ನಾಗ ಓದ್ಕೊಂಬಂದವಳೆ ಕಣೆ. ನಡಿಯವ್ವ ನಡಿ ನಡಿ. ಸೂರಿ ಸೂರಿ ಬಂದೆಪ್ಪ. ಚಂದ್ರು ಬಾಪ್ಪ. ಸೂರಿ ಇದನಮ್ಮ? ಇಲ್ಲಪ್ಪ, ಬೆಳಿಗ್ಗೆ ಹೋದವನು ಊಟಕ್ ಸಹ ಬರ್ಲಿಲ್ಲ. ಏನಾದ್ರೂ ಹೇಳ್ಬೋದ್ನ? ಏನು ಹೇಳಲಿಲ್ಲ. ಯಾವತ್ತು ಇಲ್ದೆ ಇವತ್ತು ಅವ್ರ ತಂದೆ ಎರಡು ಮಾತಂದ್ರು. ಅಷ್ಟಕ್ಕೆ ಅವನ ಕಣ್ಣಲ್ಲಿ ನೀರ್ ತುಂಬಿಕೊಂಡು ದುರ್ಗನ ತಗೊಂಡನ ಹೊರಟೋದ. ನೀನೇ ಹೇಳು ಚಂದ್ರು, ದೊಡ್ಡವರಾದವರು ಎರಡು ಬುದ್ಧಿ ಮಾತು ಹೇಳೋದ್ರಿಂದ ತಪ್ಪೆ? ತಪ್ಪೇನಿಲ್ಲ, ಆದ್ರೂ ಮಕ್ಕಳು ಬೆಳೆದು ದೊಡ್ಡವರಾದ್ಮೇಲೆ ಹೀಗೇನಾದ್ರು ಅಂದ್ರೆ ನಾನ್ ನೋಡ್ ಬರ್ತೇನೆ. ಹೂನಪ್ಪ. ಯಾಕೋ ಸುರಿ, ಯಾಕೋ ಯಾಕೋ ಒಂಥರ ಇದೆಯಾ ಸುರಿ? ಹೇ ಸುರಿ, ಏನು ಇದು? ಅಯ್ಯಯ್ಯೋ, ನೀನೇ ಈ ಕಣ್ಣಲ್ಲಿ ನೀರು ಹಾಕೊಂಡ್ರೆ ನನ್ನಿನ್ ತಡ್ಕೊಳಕ್ ಆಗಲ್ಲ ಕಣೋ. ಸುರಿ ಯಾಕೋ, ನಿಮ್ ತಂದೆ ಅವ್ರು ಏನೋ ಅಂದ್ರಂತಲ್ಲ ಅದಕ್ಕ. ಮತ್ತೆ ಚಂದ್ರು, ನಾನು ಯಾರು, ಏನಾಗಿದ್ದೀನಿ, ಏನಾಗಬೇಕಾಗಿತ್ತು ಅನ್ನೋದು ಇವತ್ತು ನನಗೆ ಗೊತ್ತಾಗಿತ್ತು. ಅಷ್ಟು ದಿವಸದಿಂದ ನಮ್ಮಮ್ಮ ನನ್ನ ಕೈ ತುತ್ತ ಹಾಕ್ತಾ ಇದ್ದಾಳೆ. ನಾನು ಯಾವಾಗಲೂ ಪ್ರೀತಿ ತುಂಬಿದ ಅವಳು ಕಣ್ಣುಗಳು ನೋಡ್ತಾ ಇದ್ದೆ ಹೊರತು ಕಷ್ಟದ ಕಣ್ಣಿರೋ ಅವಳು ಹರಿದಿದ್ದ ಸೀರೆ ಸಿರಿಗನ್ನ ನಾನು ನೋಡಿರ್ಲಿಲ್ಲ. ಸುತ್ತಮುತ್ತ ಇರೋ ಬಡವರನ್ನ ಕಂಡು ನಾನು ಮರಗ್ತಾ ಇದ್ದೆ ಹೊರತು ನಮ್ಮನೇಲಿ ತುಂಬಿರೋ ದರಿದ್ರನ ನಾನು ಕಂಡಿರ್ಲಿಲ್ಲ. ತಪ್ಪು ಮಾಡಿಬಿಟ್ಟೆ ಚಂದ್ರು, ತಪ್ಪು ಮಾಡಿಬಿಟ್ಟೆ ಚಂದ್ರು. ಸುರಿ, ಪ್ರತಿಯೊಂದು ಒಂದು ದೃಷ್ಟಿಯಲ್ಲಿ ನೋಡಿದ್ರೆ ತಪ್ಪು,
ಇನ್ನೊಂದು ದೃಷ್ಟಿಯಲ್ಲಿ ನೋಡಿದ್ರೆ ತಪ್ಪಲ್ಲ. ಈಗ ನೀನೇ ಹೇಳಿದೆಯಲ್ಲ, ಅಮ್ಮನ ಕಣ್ಣಲ್ಲಿ ಪ್ರೀತಿ ಕಂಡೆ ಕಣ್ಣೀರಲ್ಲ ಅಂತ. ಮನುಷ್ಯ ಎಚ್ಚೆತ್ಕೋಬೇಕಾದ್ರೆ ಸಮಯ ಬರಬೇಕು, ಆ ಸಮಯ ಈಗ ಬಂದಿದೆ. ಏನಾದರೂ ಪರಿಹಾರ ಹುಡುಕೋಣ. ಏನ್ ಪರಿಹಾರ ಹುಡುಕ್ಲಿ ಚಂದ್ರು? ನನಗ್ ಗೊತ್ತಿರೋದು ಪಶುವೈದ್ಯ ಪೌರೋಹಿತ್ಯ, ಅದನ್ನ ವ್ಯಾಪಾರಕ್ಕೆ ಬಳಸ್ಕೊಳ್ಳ, ತಪ್ಪು. ನಾನಾ ಕೆಲಸ ಮಾಡಬಾರ್ದು. ವ್ಯವಸಾಯ ಮಾಡು ಸೂರಿ. ಹೌದು, ಕಿರಿಗೌಡರ ಹತ್ರ ಭೋಗ್ಯಕ್ಕೆ ಬಿಟ್ಟಿದ್ದೀರಲ್ಲ ನೆಲ, ಅದನ್ನ ಬಿಡಿಸ್ಕೋ. ಹಣ ನಾನಿಲ್ವೇನೋ, ನಾನು ಕೊಡ್ತೀನೋ? ಬೇಡ ಚಂದ್ರು, ಬೇಡ ಚಂದ್ರು. ನಿನ್ನ ಸ್ನೇಹನ ಆ ವ್ಯವಹಾರಕ್ಕೆ ಉಪಯೋಗಿಸ್ಕೊಳ್ಳೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಸೂರಿ, ನಿನ್ನ ಬಿಟ್ಟರೆ ನನಗೆ ಬೇರೆ ಯಾರಿದ್ದಾರೋ? ನೀನು ಸುಖವಾಗಿದ್ರೆ ನಾನು ಸುಖವಾಗಿರ್ತೀನೋ? ಅದೇನೇ ಆಗ್ಲಿ, ನಮ್ಮಿಬ್ಬರ ಮಧ್ಯೆ ಹಣದ ವ್ಯವಹಾರ ಬರಬಾರ್ದು. ನೀನೇನೇ ಹೇಳಿದ್ರು ಖಂಡಿತ ನಾನು ಇದಕ್ಕೆ ಒಪ್ಪೋದಿಲ್ಲ. ನಿನ್ನ ಸ್ವಭಾವ ನನಗೆ ಗೊತ್ತೋ. ನಾನೇನು ಸುಮ್ಮನೆ ಕೊಡ್ತೀನೇನೋ? ಸಾಲ ಇಸ್ಕೊಳ್ಳೋ, ತೀರ್ಸೋ. ನೀನು ಕೊಡ್ಲಿಲ್ಲ ಅಂದ್ರೆ ನಾನು ಬಿಡ್ತೀನೇನೋ? ವಸೂಲಿ ಮಾಡ್ತೀನಮ್ಮ. ಸೂರಿ, ನನ್ನ ಮಾತು ಕೇಳು, ನಾನು ನಿನ್ನ ಜೊತೆಯಲ್ಲೇ ಇರ್ತೀನಿ. ಧೈರ್ಯವಾಗಿ ನೀಗಿಲು ಹಿಡಿ, ವ್ಯವಸಾಯ ಮಾಡು, ಆಮೇಲೆ ನೋಡು. ಏನು ಹೂವನ್ನು ಚಂದ್ರ? ಆಗ್ಲಿ ಕಣ. ಸೂರಿ, ಏನ್ಲ ಏನ್ ಮಾಡ್ತಿದ್ದೆ? ಏನು ಇಲ್ಲ, ಎಂಎಂಐಗೆ ಏನ್ ತೆಗಿತೀವ್ನಿ? ಸಿದ್ಧ ದನಗಳ ಅಟ್ಕೊಂಡು ಹೋಗ್ಲಿಲ್ವಲ್ಲ? ಇನ್ನೂ ಬರ್ಲಿಲ್ಲ. ನಮಸ್ಕಾರ ಗೌಡ್ರೆ. ಓ, ನಮಸ್ಕಾರ ಸೂರಪ್ಪನವ್ರಿಗೆ. ಬನ್ನಿ ಬನ್ನಿ, ಮನೆ ಕಟ್ಟದ್ ಕೊಟ್ಟಿದ್ದಾಯ್ತು, ಇನ್ನೇನ್ ಸೇವೆ ಆಗ್ಬೇಕಾಗೈತೆ ನನ್ನಿಂದ? ಅವರೆಲ್ಲಿ ನಿಮ್ ಪೊಲೀಸು? ಅಲ್ಲ, ನಿಮ್ ಪೊಲೀಸ್ ಸ್ನೇಹಿತರು ಅವಶ್ಯಕತೆ ಇದ್ರೆ ಬಂದೇ ಬರ್ತಾರೆ. ಬರ್ತಾರಾ? ಬರ್ಲಿ ಬರ್ಲಿ. ತಾವೇನ್ ಬಂದಿದ್ದು? ಜಮೀನ್ ಬಿಡಿಸ್ಕೊಳ್ಳೋದಕ್ಕೆ. ಜಮೀನ್ ಬಿಡಿಸ್ಕೊಳಕ್ಕ? ಜಮೀನ್ ಬಿಡ್ಸ್ಕೊಂಡು ಏನ್ ಮಾಡ್ತೀರಿ? ವ್ಯವಸಾಯ ಮಾಡ್ತೀನಿ. ಇಮಾನ್ ಸಾಬಿಗೂ ಗೋ ಕ್ಲಾಸ್ ಮಿಗೂ ಏನಯ್ಯ ಸಂಬಂಧ? ದ್ಯಾವ್ರಿಗೆ ಮಂಗಳಾರತಿ ಮಾಡಿಕೊಂಡು ತೀರ್ಥ ಪ್ರಸಾದ ಕೊಡೋದನ್ನ ಬಿಟ್ಟು ವ್ಯವಸಾಯ ಮಾಡ್ತಾನಂತ? ವ್ಯವಸಾಯ ಮುಗಿತ. ಇನ್ನು ಏನಾದ್ರೂ ಇದೆಯೋ? ಇದ್ರ ಕಡೆ ಹೋದ್ರಬಿಡಿ. ಏನು ಏನ್ ಬಾಳ ಹುಚ್ಚಾಯ್ಸ್ ಮಾತಾಡ್ತಿದ್ಯಲ್ಲ? ಈಗ ಗಂಟ್ಲು ನರ ಎಲ್ಲ ಕಿತ್ಕೊತಾ ಇದ್ದೀರಾ? ಜಮೀನ್ ಬಿಟ್ಕೊಡಿದ್ರೆ ಬಾಯಿ ಬಂದಾಗೆಲ್ಲ ಮಾತಾಡ್ತಾ ಇದ್ದೀರಾ? ಬಿಟ್ಕೊಡಲ್ಲ ಅಂದ್ರೆ ಏನಯ್ಯ ಮಾಡ್ತೀಯ? ಏನಯ್ಯ ಮಾಡ್ತೀಯ? ನಾನ್ ಬಿಡಿಸ್ಕೋತೀನಿ ಅಂದ್ರೆ ನೀನೇನಯ್ಯ ಮಾಡ್ತೀಯ? ನಮ್ಮಿಬ್ಬರ ಮಧ್ಯ ತಲೆ ಹಾಕಕ್ಕೆ ನೀನ್ ಯಾವನು? ನಾನಾ? ಜ್ಞಾಪಕ ಇಲ್ಲ? ಅದೇ ಆ ಪೊಲೀಸ್ನವನಾಗ ಬಂದಿದ್ನಲ್ಲ ಅವತ್ತು. ಹಾ, ನೀನೇ ಅವನು ಅಂತ ಗೊತ್ತಾಗಿದ್ದಿದ್ರೆ ಏನ್ ಮಾಡ್ತಿದ್ದೆ ಗೊತ್ತಾ? ನಾನಾಗಿದ್ದಕ್ಕೆ ಪರವಾಗಿಲ್ಲ, ನಿಜವಾದ ಪೊಲೀಸ್ನವ್ರು ಬಂದಿದ್ರೆ ಏನಾಗ್ತಿತ್ತು ಗೊತ್ತಾ? ಏನಾಗ್ತಿತ್ತು? ಏನಿಲ್ಲ, ಒಂದ್ 7 ವರ್ಷ ಜೈಲಿನಲ್ಲಿ ಕೊಳಿಬೇಕಾಗಿ. ಅಷ್ಟೇ ಅಷ್ಟೇ, 7 ವರ್ಷ ಜಾಸ್ತಿ ಏನಾಗ್ತಿರ್ಲಿಲ್ಲ, 7 ವರ್ಷ ಆಗ್ತಿತ್ತು. ನಿನ್ನ ಪುಣ್ಯ ಸೂರಿ, ನಾನಾಗಿದ್ದಕ್ಕೆ ನಿನ್ನ ಮರ್ಯಾದೆ ಉಳಿತು. ಏ ಒಗಲೇ, ಅವತ್ತವನು ಎಲ್ಲ ಬ್ರಾಹ್ಮಣ ಮಾತಿನಿಂದ ಜಾತಿ ಕೆಡ್ಸಾಕೊಂಡಿದ್ದ, ಇವತ್ ನೀನು ಈ ಆರ್ವಯನ್ನ ಸೂದ್ರನಾಗ್ ಮಾಡಿ ಜಾತಿ ಕೆಡ್ಸಾಕೊಂಡಿದ್ಯಾ? ಯಾಕೆ ಜಾತಿ ಜಾತಿ ಅಂತ ಬಡ್ಕೊಂಡು ಸಾಯ್ತೀಯ? ಪ್ರಪಂಚದಲ್ಲಿ ಇರೋದು 2 ಜಾತಿ, ಒಂದು ಒಳ್ಳೇದು ಇನ್ನೊಂದು. ಹೌದೌದು, ಮಾತಿಳುವಳ ಕಷ್ಟ ನೀನು ಕಂಡಿದ್ದೇನೆ. ಇವಾಗ ಕೂಸೆ, ನೀವಿಬ್ರು ಸೇರ್ಕೊಂಡು ಅದೇನು ಮಂಟಾಗ್ತಿರೋ ನಾನ್ ನೋಡ್ದೆ ಹೋಯ್ತೀನ? ಲೇ ಮಗ, ಅಪ್ಪಯ್ಯ ಹೋಗ್ಲ, ದೊಡ್ಡ ಪೆಟ್ಟಿಗೆಲ್ ಪತ್ರ ಮಡ್ಗಿನಿ, ತಕೊಂಬರ್ಲ. ನೀನ್ ಕಳ್ಳನ ಮಗ, ದುಡ್ಡು ಹೊಡೆದು ಬಿಡ್ತೀಯ, ನಾನೇ ತಕೊಂಬರ್ತೀನಿ. ಅದ್ ನಿನ್ ಬುದ್ಧಿ. ಅಪ್ಪ ಅಂದಿದ್ ಗೊತ್ತಾಯ್ತಾ? ಇಲ್ರ. ನೀನು ಈ ಕೆಲ್ಸ ಮಾಡ್ತೀಯ? ಅದೆಲ್ಲ ನಮ್ಮಪ್ಪನ ಕೆಲ್ಸ, ನಮ್ದೆಲ್ಲ ಚಿಲ್ರ ಬೀಡಿ ಬೆಂಕಿಪಟ್ಟಣ ಕಳ್ಳಕಾಯಿ. ಪಾಪ ಯಾರ ಎಣ್ಣೆ ಕ್ಲೋವಾಗಿ ಹೋಗ್ಬೇಕು ಅಂದ್ರೆ ಏನ್ ಮಾಡಕ್ಕಾಯ್ತದೆ? ಅಯ್ಯೋ ಪಾಪ, ತಂದೆಗೆ ತಕ ಮಗ. ಹೌದ್ರ, ನಾನೊಬ್ನೇ. ತಕೋ ಪತ್ರ, ಮಡುಗು ದುಡ್ಡು 3,000 ರೂಪಾಯಿ ಅಸ್ಲು, 2,000 ರೂಪಾಯಿ ಬಡ್ಡಿ, ಎರಡು ಸರಿ 5,000 ರೂಪಾಯಿ ಮಡುಗು. ನೀನ್ ಅಷ್ಟು ತಗೋತಿ ಅಂತ ನಮ್ಗೆ ಗೊತ್ತು, ತಂದಿದ್ದೀವಿ. ಎರಡು ಮೂರು ನಾಲ್ಕು ಐದು, ತಗೋ ಕೊಡು ನಡಿ ಸೂರಿ. ಬರ್ತೀನಿ ಗೌಡ್ರೆ. ಚೆನ್ನಾಗ್ ಬದುಕಪ್ಪ, ಚೆನ್ನಾಗ್ ಬದುಕು. ವಿಶ್ವಾಸ ಇಲ್ಲಿ, ದೇವ್ ನಿಮ್ಗೆ ಒಳ್ಳೇದು ಮಾಡ್ಲಿ. ಇರುತ್ತೆ ಇರುತ್ತೆ. ಜೈ ಚಂದ್ರ.
ಬಾರ್ಲಾ ಇಲ್ಲಿ, ಬಾರ್ಲಾ ಇಲ್ಲಿ. ಏನ ಇವನ್ ಜೊತೆ ಸೇರಿ ಕೆಟ್ಟೋಗ್ಬೇಡ, ಯಾವತ್ತಿದ್ರು ನಾನು ನೀನು ಒಂದು. ಅದು ಕೋಳಿ ಕುರಿ ಕಡ್ದು ಊಟ ಹಾಕಿದ ದಿವಸ ಮಾತ್ರ, ಮಿಕ್ಕಿದ ದಿವಸ ಸೂರಿ ನಾನೇ ಒಂದು. ಕುಲ ಸ್ಮೃತಿಯು ಕೊಡ್ಲಿಕ್ಕಾವಂತ ತಪ್ಪುಟ್ಬಿಟ್ಟ ನಮ್ ಕುಲದಲ್ಲಿ. ಯಾರು? ಏನ್ ಗಂಗಿ ತುಂಗಿ ಬೆಳಗ್ಗೆಯಿಂದ ಬಿಸ್ಕೊಂಡ್ಬಿಟ್ಟೋಳೆ, ಗೌಡ್ರು ಬೇರೆ ಮನೆಯಾಗಿಲ್ಲ. ಓ ಹೌದಾ, ಸರಿ ನಡಿ. ಸಾಧ ಇಲ್ಲ ಮನೇಲಿ. ಗೊತ್ತಿದೆ. ಎಲ್ಲಿಗೆ ಹೋಗ್ತಿದ್ರಿ? ಹೇಳ್ತೀನಿ. ಎಲ್ಲಿಗೆ ಹೋಗ್ತಿದ್ರ? ಹಸು ಹುಷಾರಿಲ್ಲ ರೀ, ಔಷಧಿ ಕೊಡ್ಬೇಕು. ವೆಟ್ನರಿ ಡಾಕ್ಟರ್ಗೆ ಹೇಳಿ ಕಲ್ಸಿದ್ದೀನಿ, ಬರ್ತಾರೆ. ನಿಮ್ ಡಾಕ್ಟರ್ ಬಂದು ಟ್ರೀಟ್ಮೆಂಟ್ ಕೊಡೋವರೆಗೂ ಆ ಮೂಗು ಪ್ರಾಣಿ ಉಸಿರಾಡ್ತಾ ಇರ್ಬೇಕಲ್ಲ. ಈ ಕಂತ್ರಿ ವೈದ್ಯಕವನ್ನ ನೌಕಶ ಕೊಡಲ್ಲ. ನೋಡಿ, ನೀವು ವಿದ್ಯಾವಂತ ಹೇಳ್ಬಹುದು, ನಾನಿಲ್ಲ ಅಂತ ಹೇಳಲ್ಲ. ಹಾಗಂತ ನೀವೇ ಸಕಲ ವಿದ್ಯಾ ಪ್ರವೀಣೆ ಅಂತ ತಿಳ್ಕೊಂಬಿಟ್ಟಿದ್ರೆ ನಿಮ್ ತಪ್ಪಾಗುತ್ತೆ. ಏನ್ರಿ ಏನ್ರಿ, ನಮ್ಮ ಮನೆಗೆ ಬಂದು ನನ್ ಮೇಲೆ ಅಧಿಕಾರ ಚಲಾಯಿಸ್ತೀರಾ? ನಮ್ಮನೆ ಕರ್ಕೊಂಡು ಚಲಾಯಿಸಲ ಅಧಿಕಾರನ? ಬನ್ನಿ ಅಮ್ಮ, ಹೇಗೋ ಕುಣಿತಾದ್ರೆ ನಾನು ಏನಮ್ಮ ಮಾಡ್ಲಿ? ನೋಡು, ನೀನೇನು ಯೋಚನೆ ಮಾಡ್ಬಿಡ. ಬರ್ಲಿ ಡಾಕ್ಟ್ರು, ಅಲ್ಲಿ ತನಕ ಹಸುಗೆ ಏನು ಅಪಾಯವಾಗೋದಿಲ್ಲ, ಧೈರ್ಯ ಆಗಿರು. ಒಳ್ಳೆ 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 ಉರ್ಸಿಂಗ್ ಯಾರ್ದ ಹಾಗೆ ಆಡ್ತಾ ಇದ್ದೀರಲ್ರಿ. ನಿಮ್ ತಾತಾವ್ರ ಕೈನಲ್ಲಿ ನಾನೊಂದು ಔಷಧಿ ಪೊಟ್ಟಣ ಕೊಟ್ಟಿದ್ದೆ, ಅದ್ ತಗೊಂಬರ್ತೀನಿ. ಯಾವುದು? ಅದಾ ಅದೇ ಔಷಧಿ. ಒಳಗಡೆ ಹೊಟ್ಟೆ ಉಬ್ಬರ್ಸ್ಕೊಂಬಿಟ್ಟ ಏನೋರ. ನೋಡು, ಈ ಸೊಪ್ಪನ್ನ ಚೆನ್ನಾಗಿ ಹರ್ಕೊಂಬರ್ಬೇಕು, ಗಂಧದಾಗ ಹರಿಬೇಕು. ಎಷ್ಟೊತ್ತಿನಿಂದ ಹೀಗಾಗಿದೆ? ಬೆಳಿಗ್ಗೆಯಿಂದ. ಏನೋರ ಹೌದಾ? ಔಷಧಿ ನಿಮಗಲ್ಲ, ಹಸುಗೆ. ಇನ್ನು ಸ್ವಲ್ಪ ಸೊಪ್ಪಿದೆ, ಅದನ್ನು ಅರೆದು ಸಾಯಂಕಾಲ ಕುಡಿಸ್ಬಿಡು. ಗಂಗಿ, ನಿನ್ ತುಂಗೆ ಚೆನ್ನಾಗಿದ್ದಾಳೆ, ನೀನೇನು ಅಳ್ಬೇಕಾಗಿಲ್ಲ. ಬರ್ಲಾ? ಏನ್ ಗಿರ್ಜಾ ಅವ್ರೆ, ಡಾಕ್ಟರ್ ಬರ್ಬೇಕು ಡಾಕ್ಟರ್ ಬರ್ಬೇಕು ಅಂತ ಹೇಳ್ತಾ ಇದ್ರಲ್ಲ, ನೋಡಿದ್ರೆ ಹೇಗಿದೆ ಇವಾಗ? ನಿಮ್ ಮಾತ್ ಕೇಳ್ಕೊಂಡು ಕಾಯ್ಕೊಂಡು ಕೂತ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಹಸು ಗೊಟ್ಟಕ್ಕೆ ಕದ್ದು ಬಿಡ್ತಾ ಇತ್ತು. ಬರ್ತೀನಿ. ಓಹೋ, ನೋಡಿ ಗಿರಿಜಾದೇವಿ ಬರೇ, ನಮಗೇನಾದ್ರೂ ಸ್ವಲ್ಪ ನೋವಾದ್ರೆ ಕೂಕ್ಕೋತೀವಿ, ಬೇರೆಯವ್ರ ಹತ್ರ ಹೇಳ್ಕೋತೀವಿ. ಅವು ಮೂಕ ಪ್ರಾಣಿಗಳು, ಯಾರ ಹತ್ರ ಹೇಳ್ಕೋಬೇಕು ಹೇಳಿ? ನನ್ನ ಮಾತಿನಿಂದ ನಿಮ್ಮ ಮನಸ್ಸಿಗೆ ಏನಾದ್ರು ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ, ಬರ್ತೀನಿ. ಇದೇ ಕಣ್ ಗಿರಿಜವ್ವ, ನಮ್ ಚಿಕ್ಕ ತೆಂಗಿನ ತೋಟ, ಅದ್ನಾಗ ಪಟ್ಟಣ ಐತೆ ನೋಡಿ, ಅದು ನಮ್ ಸರ್ವತೋಪು. ನಮ್ ಗದ್ದೆ ಯಾವ ಕಡೆ ಬರುತ್ತೆ? ಆ ದೇವಸ್ಥಾನ ಹತ್ರದಾಗದೆ, ಬನ್ನಿ ಅಲ್ಲಿಗೆ ಹೋಗವು. ಹೂಕಂಡ್ರವ, ನಿಮ್ ಚಿಕ್ಕ ತಾತವ್ರಿಗೆ ಬಲು ಸಣ್ಣ ಬುದ್ಧಿ, ಕಾಣ್ದಂಗ ನಮ್ಮ ಸರ್ವತೋಪ್ದಾಗಿರೋ ಮರನೆಲ್ಲ ಕಟ್ಕೊಂಡ್ಬಿಡ್ತಾರಕ್ಕವ. ದೊಡ್ಡ ಗೌಡ್ರು ತುಟಿ ಪಿಡುಕನ್ನಕ್ಕಿಲ್ಲ. ನೋಡಿ, ಇಲ್ಲಿಂದ ಶುರುವಾದ್ರೆ ನಮ್ ಜಮೀನು ಈ ಬೇಲಿ ಕಟ್ಕೊಂಡು ಹಂಗೆ ಆ ಕೆರೆ ಬರ್ತಾನ ನೋಡಿ, ಅಲ್ಲಿಂದ ಹಂಗೆ ಬಳಸ್ಕೊಂಡು ಆ ದೊಡ್ಡ ಮರ ಕಾಣ್ತ ನೋಡಿ, ಹಂಗೇ ಬಂದ್ರೆ ಆ ತೋಪನ್ ಗಂಟು ನಮ್ದೇ ಕಂಡ್ರವ. ಎಲ್ಲ ನಾವೇ ಮಾಡ್ತಿರೋದು. ಆ ದೇವಸ್ಥಾನ ಯಾವ್ದು? ನಂಜುಂಡೇಶ್ವರ ದೇವಸ್ಥಾನಕ್ಕವ. ಮೊನ್ನೆ ಶಿವರಾತ್ರಿಲಿ ಈ ದೇವಸ್ಥಾನದಲ್ಲಿ ನಮ್ ಸೂರಪ್ಪ. ಸಾಕು ಸಾಕು, ನೀನ್ ಸೂರಪ್ಪನ ಬಗ್ಗೆ ಮಾತಾಡ್ತಾನೆ ಇರು, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಓಂ ರುದ್ರಾಯ ನಮಃ, ಓಂ ಶಿವಾಯ ನಮಃ, ಇತಿ ಶ್ರೀ ಶಿವಾಸ್ತೋತ್ರ ಶತನಾಮಾವಳಿ ಸಂಪೂರ್ಣಂ.
ತಗೊಳ್ಳಿ ತೀರ್ಥ. ನಾನಿನ್ನು ಸ್ನಾನ ಮಾಡಿಲ್ಲ. ಸ್ನಾನ ಆಗಬೇಕಾದ ದೇಹಕ್ಕೆ ಹೊರತು ಮನಸ್ಸಿಗಲ್ಲ. ದೇವರಿಗೆ ಯಾವಾಗಲೂ ಮನಸ್ಸು ಶುದ್ಧವಾಗಿರಬೇಕು. ತಗೊಳ್ಳಿ, ಪರವಾಗಿಲ್ಲ. ನೀವೇ ಗುಡಿ ಪೂಜಾರರು ಅಂತ ಗೊತ್ತಿರಲಿಲ್ಲ. ಇವತ್ತು ಗೊತ್ತಾಯ್ತೇನಾ? ನಾನಲ್ಲ ಪೂಜಾರರು, ಅವ್ರಿಗಿವತ್ತು ಮೈಯಲ್ಲಿ ಹುಷಾರಿಲ್ಲ, ಅದಕ್ಕೋಸ್ಕರ ಅವ್ರ ಪರವಾಗಿ ನಾನು ಪೂಜೆ ಮಾಡ್ತಾ ಇದ್ದೀನಿ ಅಷ್ಟೇ. ಪೂಜಾರಿಗೆ ಹುಷಾರಿಲ್ಲ ಅಂದ್ರೆ ಪೂಜೆ ಮಾಡ್ತೀರಿ, ವೆಟ್ನರಿ ಡಾಕ್ಟರ್ ಇಲ್ಲದೆ ಹೋದ್ರೆ ತನಕ ಔಷಧಿ ಕೊಡ್ತೀರಿ, ಗಾಡಿ ಹೊಡೆಯೋರಿಲ್ಲದೆ ಹೋದ್ರೆ ಗಾಡಿ ಹೊಡಿತೀರಿ, ನಾಳೆ ನಿಮ್ ಹೆಂಡತಿ ಹೆರಿಗೆ ನೋವು ತಡೆಯೋಕಾಗ್ಲಿಲ್ಲ ಅಂದ್ರೆ ಮಗುನು ನೀವೇ ಹೆತ್ತು ಬಿಡ್ತೀರಿ ಅಂತ ಕಾಣುತ್ತೆ. ಯಾಕೆ, ಅವಕಾಶ ನಿಮ್ಗೆ ತಪ್ಪ ಹೋಗುತ್ತೆ ಅಂತ ಭಯನಾ? ಪರವಾಗಿಲ್ವೇ, ನೀವು ಜೋಕ್ ಕಟ್ ಮಾಡ್ತೀರಾ? ನನಗೆ ಜೋಕು ಗೀಕು ಕಟ್ಟುಗಿಟ್ಟು ಮಾಡಕ್ ಬರೋದಿಲ್ಲ, ನೀವು ಕೇಳದಕ್ಕೆ ನಾನು ಜವಾಬ್ ಹೇಳಿದೆ ಅಷ್ಟೇ. ಹಾಗೇನು, ಬರ್ತೀನಿ. ಬನ್ನಿ, ದೇವರು ಒಳ್ಳೇದು ಮಾಡ್ಲಿ. ಮಿಸ್ ಗಿರ್ಜಾ, ಯಾವಾಗ ಬಂದ್ರಿ ಊರಿಗೆ? ಯೆಸ್ಟರ್ಡೇ ನೈಟ್. ಹೌದಾ, ಬನ್ನಿ ಕೂತ್ಕೊಳ್ಳಿ, ಬನ್ನಿ. ಪರವಾಗಿಲ್ಲ, ಮೊನ್ನೆ ಸಿಟಿಲ್ ನಿಮ್ ಮನೆಗೆ ಹೋಗಿದ್ದೆ, ಆಗ ಗೊತ್ತಾಯ್ತು ನೀವು ಹಳ್ಳಿಗೆ ಬಂದಿದ್ದು. ಅದೇನು ಇದಕ್ಕಿದಾಗೆ ಹಳ್ಳಿಗೆ ಬಂದಿದ್ದು? ವ್ಯವಸಾಯ ಮಾಡ್ಸಕ್ಕೆ. ನಾನು ಓದಿದ್ದೆ ಕೃಷಿ ವಿಜ್ಞಾನ ತಾನೇ. ನನಗಂತೂ ಈ ಹಳ್ಳಿ ತುಂಬಾ ಹಿಡಿಸ್ಬಿಟ್ಟಿದೆ ಗೋಪಾಲ್. ಯು ಆರ್ ಕರೆಕ್ಟ್, ಹಳ್ಳಿನ ಇದು ಹೆವನ್. ಗುಡ್ ಗ್ರೀನ್ಸ್, ಲವ್ಲಿ ವೆದರ್ ಅಂಡ್ ಸ್ವೀಟ್ ವಾಟರ್, ವೆರಿ ಬ್ಯೂಟಿಫುಲ್, ಬ್ಯೂಟಿಫುಲ್. ನಿಮ್ ಊರು ಮುಗಿತಲ್ಲ, ಹೀಗೇನ್ ಮಾಡ್ಬೇಕು ಅಂತಿದ್ರಿ ಗೋಪಾಲ್? ಸೇಮ್ ನಿಮ್ ತರನೇ ವ್ಯವಸಾಯ ಮಾಡಿಸ್ಬೇಕು ಅಂತ ಆಸೆ. ಸೂರಪ್ಪ ಬರ್ಲಿಲ್ವೇನವಾ? ಯಾರವಾದೋ ನನ್ ಫ್ರೆಂಡ್ ಗೋಪಾಲ್. ಹೂ ಇಸ್ ದಿಸ್ ಓಲ್ಡ್ ಮ್ಯಾನ್? ನಮ್ ತಾತ. ಓ, ಚೇತನಳ್ಳಿ ತಾತ. ಇಂಥ ತಾತ ಇರ್ಬೇಕು ಮನೆಗೆ, ಬಹಳ ಚೆನ್ನಾಗಿರುತ್ತೆ. ಕ್ಯಾತನಳ್ಳಿ ಪಟೇಲ ಕೆಂಪನ್ಮನ ಮಗ ಗೋಪಿ ಅಲ್ವೇನೋ ನೀನು? ಗೋಪಾಲ್, ಗಿರಿಜಾ ಬನ್ನಿ, ನಮ್ಮ ಊರ್ಗೆ ಹೋಗೋಣ. ಇನ್ನೊಂದ್ ದಿವಸ ಬರ್ತೀನಿ, ನಾನ್ ಸಿಟಿಗೆ ಹೋಗ್ಬೇಕು. ಸಿಟಿಗ? ಬನ್ನಿ, ಡ್ರಾಪ್ ಮಾಡ್ತೀನಿ, ನಾನು ಅಲ್ಲಿಗೆ ಹೋಗ್ಬೇಕೀಗ. ಹಾಗಾದ್ರೆ ಒಳ್ಳೇದಾಯ್ತು, ನಾನು ಸಾಯಿಲ್ ಟೆಸ್ಟ್ ಮಾಡ್ಬೇಕು. ತಾತ, ನಾನ್ ನಿಮ್ ಜೊತೆ ಹೋಗಿ ಬರ್ತೀನಿ, ಬನ್ನಿ. ಹೋಗಿ ಮತ್ತೆ ನೋಡವ್ವ. ನಂಗೇನು ಅವನ ಅವತಾರ ಮಾತು ಕತೆ ಎಲ್ಲ ಕೇಳ್ತಿದ್ರೆ ನೋಡ್ತಿದ್ರೆ ಗ್ರಾಸ್ ನಂಗೆ ಕಾಣಲ್ಲ. ಇನ್ನು ನಮ್ ಸೂರಪ್ಪ ನೋಡು, ಬೋ ದೊಡ್ಡಬಂತ. ಬೇಕಾದ್ರೆ ಅವನ್ ಜೊತೆ ಕರ್ಕೊಂಡೋಗು, ಯಾವ ಕೆಲ್ಸ ಬೇಕಾದ್ರು ಮಾಡಿಸ್ಕೊಡ್ತಾನೆ. ತಾತ, ನೀನ್ ತಿಳ್ಕೊಂಡಿರೋ ತರ ಗೋಪಾಲ್ ಸಣ್ಣ ಮನುಷ್ಯ ಅಲ್ಲ, ಅವರು ಓದಿರೋರೇ ದೊಡ್ಡ ಮನುಷ್ಯರೇ. ಅವ್ರ ಬಟ್ಟೆ ಬರೇ ಮಾತು ಕತೆ ಅಲ್ಲ ಮುಖ್ಯ, ಗುಣ ಮುಖ್ಯ ಅಲ್ವಾ? ನಾನ್ ಬರ್ತೀನಿ. ಮಿಸ್ ಸೂರಿ, ಗೋಪಾಲ್ ತಾತ ಹೇಳಿದ್ರಲ್ಲ ಸೂರಪ್ಪ ಅಂತ, ಇವ್ರೆ. ಇವರು ಮಂತ್ರ ಹೇಳ್ತಾರೆ, ಪೂಜೆ ಮಾಡ್ತಾರೆ, ವ್ಯವಸಾಯ ಮಾಡ್ತಾರೆ, ಔಷಧಿ ಕೊಡ್ತಾರೆ, ಭಾರತವಚನ ಮಾಡ್ತಾರೆ, ಹಳ್ಳಿನ ಉದ್ಧಾರ ಮಾಡ್ತಾರೆ, ಯೋಗಾಸನ ಮಾಡ್ತಾರೆ. ಇವ್ರು ಮಾಡ್ದಿರೋ ಕೆಲ್ಸನೇ ಇಲ್ಲ, ಗೊತ್ತಾ? ಹೌದಾ, ವೆರಿ ಗುಡ್, ಜಾಕ ಪಾಲ್ ಟ್ರೇಡ್. ಬಾಯ್. ನಾನು ಅಷ್ಟೇ, ನಮ್ ಜಮೀನೆಲ್ಲ ಕಂಪ್ಲೀಟ್ ಆಗಿ ಟ್ರ್ಯಾಕ್ಟರ್ ತಗೊಂಡು ಉತ್ತಾಕ್ಬಿಟ್ಟೆ. ಸ್ವಲ್ಪ ಮಣ್ಣು ತಗೊಂಡ್ ಬಾ, ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕು. ಗಿರ್ಜಾ, ನಮ್ ಜಮೀನ್ ಮಣ್ಣು ಇದೇ ತರನೇ ಇರೋದು, ಬ್ಯೂಟಿಫುಲ್ ಬೆಳೆ ಬರ್ತೆ ಗೊತ್ತಾ? ಸೂರಿ, ಬಂದೆ. ಏನಪ್ಪ ಚಂದ್ರು, ಏನಪ್ಪ ಬಂದ್ಬಿಟ್ಟೆ? ಸೂರಿ, ಇವರು ಶಂಭು ಅಂತ, ಕೃಷಿ ವಿಶ್ವವಿದ್ಯಾನಿಲಯದ ವಿಸ್ತರಣಾ ಮಾರ್ಗದರ್ಶಿ. ಇನ್ಮೇಲೆ ನಮ್ಗೆ ವ್ಯವಸಾಯಕ್ಕೆ ಬೇಕಾದ ಸಲಹೆನೆಲ್ಲ ಇವರೇ ಕೊಡ್ತಾರೆ. ನನಗೆ ವ್ಯವಸಾಯದ ಮೇಷ್ಟು ಅನ್ನು. ನಮಸ್ಕಾರ. ನಮಸ್ಕಾರ. ದಯಮಾಡಿಸಿ ಬನ್ನಿ ಒಳಗೆ, ಸ್ವಲ್ಪ ಕಾಫಿ ತಗೊಂಡು.
ಕದಲಿ ಫಲ ನೈವೇದ್ಯಂ ಸಮರ್ಪಯಾಮಿ ನಾರಿಕೇಳು ಫಲ ನೈವೇದ್ಯಂ ಸಮರ್ಪಯಾಮಿ ರಾಜಾದಿ ರಾಜಾಯ ಪ್ರಸಂಗ ಸಾಹಿನೇ ನಮೋ ವೈಮಯಿ ಶ್ರವಣಾಯ ಕುರ್ಮಹೇ ಸಮೇ ಕಾಮಾಂ ಕಾಮ ಕಾಮಾಯ ಮುಖ್ಯಂ ಕಾಮೇಶ್ವರೋ ವೈ ಶ್ರವಣೋ ದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ಶುರು ಮಾಡಿ. ದೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ ಉಳುವ ಯೋಗಿಯ ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ ಕಾರ್ಯವ ಬಿಡನೆಂದು ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು ಹುತ್ತಿಗೆ ಹಾಕಲಿ ಸೈನಿಕರೆಲ್ಲ ಹುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿದ್ದುಳುವುದನವ ಬಿಡು ಿಸಿತುಳುವುದನವ ಬಿಡುವುದಿಲ್ಲ ಉಳುವ ಯೋಗಿಯ ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ ಅರಿಯದ ನೇಗಿಲ್ಲ ಯೋಗಿಯ ಲೋಕಕ್ಕೆ ಅನ್ನವನಿಯುವನು ಯಾರು ಅರಿಯದ ನೇಗಿಲ್ಲ ಯೋಗಿಯ ಲೋಕಕ್ಕೆ ಅನ್ನವನಿಯುವನು ಹೆಸರನ್ನು ಬಯಸದೆ ಅತಿ ಸುಖ ಕೆಲಸದೆ ದುಡಿವನು ಗೌರವ ಘಾಷಿಸದೆ ನೇಗಿಲ್ಲ ಕುಲದೊಳಗಡಗಿದೆ ಕರ್ಮ ಇಲ್ಲ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ. ಏನಿನ್ನೊಂದು 5 ನಿಮಿಷ ಆಗ್ಬಹುದು. ಯಾವತ್ತೂ ಈ ತರ ತೊಂದರೆ ಕೊಟ್ಟಿರಲಿಲ್ಲ. ನಾನ್ ಜೊತೆ ಇರುವಾಗ ಬೇತರನ ನೋಡಿ, ಈ ತರ ಅಸಭ್ಯತೆ ಎಲ್ಲ ನನ್ಗಿಡ್ಸಲ್ಲ. ಆರಂಭದಲ್ಲೆಲ್ಲ ಹೀಗೆ ಇರೋದು, ಎಲ್ಲ ಆಮೇಲೆ ಸರಿ ಹೋಗುತ್ತೆ.
including this. Sorry, Girja. Sorry, sir. Counter, motor bike repair ಅಂತ ಹೇಳಿದ ನನಗೆ. ನಡೆದಿ ಹೋಗೋಣ. ಹೆಲಿಕಾಪ್ಟರ್ ಕಾಯ್ತಾ ಇರ್ತಾರೆ. ಸೈಕಲ್ ಬರ್ತಲ್ಲ ತಗೊಳ್ಳಿ, ಕೂತ್ಕೊಳ್ಳಿ. ಯಾಕೆ? ನೀವು ನಡೀರಿ, ನಾನು ನಡ್ಕೊಂಡು ಬರ್ತೀನಿ. ಇಲ್ಲ, ನಾನು ನಡ್ಕೊಂಡು ಬರ್ತೀನಿ. ನಿಮಗೇನು ಆಕ್ಷೇಪಣೆ ಇಲ್ಲ ಅಂದ್ರೆ ಹಿಂದ್ಗಡೆ ಕೂತ್ಕೋಬಹುದು. ಬನ್ನಿ. ನಿಮ್ ಮೊಮ್ಮಗಳು ನಿಮ್ಗೆ ಒಪ್ಸಿದ್ದೀನಿ. ಬರಕ್ ಯಾಕಪ್ಪ ಇಷ್ಟೊತ್ತು? ಏನ್ ಇಷ್ಟೊತ್ತಿನ ಗಂಟ ಮಣ್ಣು ಪರೀಕ್ಷೆ ಆಗ್ತಿತ್ತ? ಇಲ್ಲ, ಪರೀಕ್ಷೆನೂ ಇಲ್ಲ, ಗಿರೀಕ್ಷೆನೂ ಇಲ್ಲ. ನೀವ್ ಹೇಳಿದ್ರಲ್ಲ ನಿಮ್ ಮೊಮ್ಮಗಳು ಕುಟ್ರು ಕುಟ್ರು ಗಾಡಿ ಮೇಲೆ ಹೋದ್ಲು ಅಂತ. ಆ ಗಾಡಿ ರಿಪೇರಿ ಆಗ್ತಾ ಇತ್ತು. ಅದಕ್ಕೆ ಅವ್ನ ಕಂಡ ತಕ್ಷಣ ಹೇಳ್ದ, ಮನೇಲಿ ಪಾಪ ಗಾಬರಿ ಆಗ್ಬಿಟ್ಟ, ರೋಹಿಕನ ಕರ್ಕೊಂಡು ಹೋಗಿ, ನಾನು ಬರೋದು ಹೊತ್ತಾಗುತ್ತೆ ಅಂತ ಹೇಳ್ದ. ಹೌದಾ? ನನಗೆ ಶಾನೆ ಗಾಬರಿ ಆಗೋಗಿತ್ತು ಸೂರಪ್ಪ. ನಡಿಯವ, ನಡಿ. ಸರ್, ನಾನು ಬರ್ತೀನಿ. ಸೂರಪ್ಪ, ಇದೇನಿದು? ಒಂದ್ ಲೋಟ ಕುಡ್ಕೊಂಡು ಹೋಗುವಂತೆ ಬಾ. ಇಷ್ಟೊತ್ತಿನಲ್ಲಿ ಊಟ ಆಯ್ತು ನಿಮ್ದು? ಎಲ್ಲ ಬಂತಪ್ಪ. ನೀವು ಹೋಗಿ ಬಿಸಿ ಬಿಸಿಯಾಗಿ ಊಟ ಮಾಡಿ, ನಾನು ಹೋಗಿ ಮನೇಲಿ ಸ್ವಲ್ಪ ಪ್ರಸಾದ ತಗೋತೀನಿ, ಬರ್ಲಾ? ನಡಿಯವ, ನಡಿ. ಮತ್ತು ಮಹಿಳೆಯರೇ, ಈ ಕ್ಷೇತ್ರೋತ್ಸವ ಅನ್ನೋದು ದೊಡ್ಡ ಹಬ್ಬ ಇದ್ದ ಹಾಗೆ ಈ ಸ್ಥಳದಲ್ಲಿ ಇಂಥ ಉತ್ಕೃಷ್ಟವಾದ ಬೆಳೆ ಹೇಗ್ ಬಂತು, ಬೆಳೆಯುವ ಮನುಷ್ಯ ಯಾವ ಮಾರ್ಗ ಅನುಸರಿಸಿದ್ರು, ಯಾವ ರೀತಿ ವ್ಯವಸಾಯ ಮಾಡಿದ್ರು ಅನ್ನೋದನ್ನೆಲ್ಲ ವಿಚಾರಿಸಿ ತಿಳ್ಕೊಂಡು ಪ್ರತಿಯೊಬ್ಬ ರೈತನು ತಮ್ ತಮ್ ಜಮೀನಿನಲ್ಲಿ ಹೀಗೆ ಬೆಳೆಯೋದಕ್ಕೆ ಪ್ರಯತ್ನ ಪಡಬೇಕು. ಆಗ್ಲೇ ಈ ಉತ್ಸವ ಸಾರ್ಥಕವಾಗೋದು. ಇವತ್ತಿನ ಈ ಸಂಭ್ರಮಕ್ಕೆ ಕಾರಣವಾಗಿರೋ ಸೂರ್ಯನಾರಾಯಣರಂಥ ಮಗನನ್ನು ಹೆತ್ತ ತಂದೆ ತಾಯಿಗಳು ನಿಜವಾಗಿಯೂ ಭಾಗ್ಯವಂತರು. ಅವರ ಮಾರ್ಗವನ್ನೇ ಪ್ರತಿಯೊಬ್ಬರು ಅನುಸರಿಸಿದರೆ ಈ ದೇಶದ ಆಹಾರ ಸಮಸ್ಯೆ ಸುಲಭವಾಗಿ ಪರಿಹಾರವಾಗುತ್ತೆ. ಬನ್ನಿ ಸೂರ್ಯನಾರಾಯಣ. ಈ ಕ್ಷೇತ್ರೋತ್ಸವಕ್ಕೆ ಕಾರಣರಾದಂಥ ಸೂರ್ಯನಾರಾಯಣರವರಿಗೆ ನಮ್ಮ ಇಲಾಖೆಯ ಪರವಾಗಿ ಗೌರವಿಸುತ್ತಾ ಈ ಪುಷ್ಪಮಾಲೆಯನ್ನು ಅರ್ಪಿಸುತ್ತೇವೆ. ದಯವಿಟ್ಟು ಕ್ಷಮಿಸಬೇಕು. ಈ ಗೌರವ ಸಲ್ಲಬೇಕಾದ್ದು ನನಗಲ್ಲ, ನನ್ನ ಸ್ನೇಹಿತ ಚಂದ್ರಿಗೆ. ಅವನಿಗೆ ಹಾಕಿ ಇದನ್ನ. ಅವೆಲ್ಲ ಹರಟ್ ಬಿಡುವ. ಗೌರವ ಸಲ್ಲಬೇಕಾದ್ದು ಸೂರಿಗೇನೆ. ಇಲ್ಲ, ನನಗಲ್ಲ, ನನ್ನ ಚಂದ್ರಿಗೆ ಸಲ್ಲಬೇಕಾದ್ದು. ಸುಮ್ಮನೆ ಬಾಯಿ ಸುಮ್ಮನೆ ಹೊಸ್ಕೋ, ನನ್ ಕೋಪ ಬರುತ್ತೆ. ಸೂರಿ, ಈಗ 6 ತಿಂಗಳ ಹಿಂದೆ ನಾನೊಬ್ಬ ನಿರುದ್ಯೋಗಿ ಬ್ರಾಹ್ಮಣ, ನನ್ನ ಒಬ್ಬ ರೈತನನ್ನಾಗಿ ಮಾಡಿ ನನ್ನ ಜೀವನದಲ್ಲಿ ಬೆಳಕನ್ನು ತೋರಿಸ್ಕೊಟ್ಟವನು ನನ್ನ ಸ್ನೇಹಿತ ಚಂದ್ರು. ಬಹುಶಃ ಇವನ್ ಸಹಾಯ ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ಸೂರ್ಯ ಇರ್ತಾ ಇದ್ನ ಇಲ್ವೋ?
ತಲೆಯೆಲ್ಲ ಮಾತಾಡ್ಬೇಡ. ತಲೆಯೆಲ್ಲ ಕೂಡ ಮಾತಾಡ್ತಾ ಇರೋದು ಬಾಯಿ. ಸತ್ಯನ ಯಾವತ್ತೂ ಮುಚ್ಚಿಡಬಾರ್ದು. ಸರ್, ಇನ್ನೊಂದು ವಿಷಯ ತಮ್ಮ ಗಮನಕ್ಕೆ ತರಬೇಕು ಅಂತ ಇದ್ದೀನಿ. ಹೇಳಿ. ಈ ರೀತಿ ಬೆಳೆ ಬೆಳೆದಿರುವಂಥವ್ರು ನಾವು ಮಾತ್ರ ಅಲ್ಲ, ಇದೇ ಹಳ್ಳಿಯಲ್ಲಿ ಹುಟ್ಟಿದ್ರು, ಪಟ್ಟಣದಲ್ಲಿ ಓದಿ ವಿದ್ಯಾವಂತರಾಗಿ ತಂದೆ ಡಾಕ್ಟರ್ ಆಗಿದ್ರು ಸಹ, ದೊಡ್ಡ ಐಶ್ವರ್ಯವಂತರಾಗಿದ್ರು, ಅದು ಯಾವುದ್ರ ಕಡೆಯೂ ಲಕ್ಷ್ಯ ಕೊಡದೆ ಈ ಹಳ್ಳಿಗೆ ಬಂದು ಹಳ್ಳಿ ಜನಕ್ಕೆ ಮಾರ್ಗದರ್ಶನ ನೀಡಿ ನಮಗೆ ಸಮಾನವಾದಂತಹ ಬೆಳೆ ಬೆಳೆದಿರುವಂತಹ ವ್ಯಕ್ತಿ ಒಬ್ಬರಿದ್ದಾರೆ. ಯಾರದು? ನಮ್ಮ ಹಿರೇಗೌಡರ ಮೊಮ್ಮಗಳು ಗಿರಿಜಾ ಅಂತ. ಅವರು ಇಲ್ಲೇ ಇದ್ದಾರಾ? ಅಲ್ಲಿದ್ದಾರೆ. ಬನ್ನಿ ಅಮ್ಮ, ಪರವಾಗಿಲ್ಲ ಬನ್ನಿ. ನಮಸ್ಕಾರ. ಸಸ ಒಂದು ನಿಮಿಷ ಅಮ್ಮ, ಅಮ್ಮ ಸ್ವಲ್ಪ ಬಾ ಅಮ್ಮ. ಸೂರಪ್ಪ ನಿಂಗೆ ಚೆನ್ನಾಗಿ ಗೊತ್ತಲ್ಲ. ಓ, ನಾನು ಅವ್ರನ್ನ ಚಿಕ್ಕ ಹುಡುಗಿಯಿಂದ ನೋಡಿವ್ನಿ. ನೀನು ಅವ್ರನ್ನ ನೋಡ್ಬೇಕು ಅಂದಾಗ ಏನ್ ಮಾಡ್ತಿ? ನೋಡ್ತೀನಿ. ಅದ್ ಸರಿ, ಎಲ್ಲಿ ನೋಡ್ತಿ ಅಂತ? ದಿನ ಬೆಳಗಾದ್ರೆ ನಮ್ಮ ಮನೆ ಮುಂದೆ ಹೋಯ್ತಾರಲ್ಲ, ಆಗ. ಆಗ ನೀನು ಇಲ್ಲದೆ ಹೋದ್ರೆ? ಇಲ್ಲದೆ ಎಲ್ಲೋಯ್ತೀನಿ? ಆಳು ಕರೆಯ ಸಮಯಕ್ಕೆ ಸರಿಯಾ ಬರಕ್ಕಿಲ್ವಾ? ಸೂರ್ಯ ಹುಟ್ಟೋವತ್ತು ವ್ಯತ್ಯಾಸ ಆಗ್ಬಹುದು, ಸೂರಪ್ಪನವ್ರು ಬರೋ ಹೊತ್ತು ಮಾತ್ರ ವ್ಯತ್ಯಾಸ ಆಗಕ್ಕಿಲ್ಲ. ಒತ್ತಾರೆ, 4 ಗಂಟೆಗೆದ್ದು ಒಳಗೆ ಹೋಯ್ತಾರೆ, ನೀರಲ್ಲಿ ಮುಳುಗಾಕಿ ಮಂಟಪಕ್ಕೆ ಬರ್ತಾರೆ. ಯಾವ ಮಂಟಪ? ಒಳೆ ತಗಿರೋ ಮಂಟಪ. ಸೂರ್ಯ ಹುಟ್ಟಕ್ ಮುಂಚೆನೆ ಅದೇನು ಆಸನ ಅಂತಲ್ಲ, ಅದು ಮಾತ್ರ. ಜೊತೆಲಿ ಯಾರಿರ್ತಾರೆ? ಅದೊತ್ತಾಗ ಯಾರಿರ್ತಾರೆ? ಸೂರಪ್ಪನವ್ರಿಗೆ ಚಳಿ ಆಗಲ್ವಾ? ಅವ್ರಿಗೆ ಚಳಿನೂ ಆಗಕ್ಕಿಲ್ಲ, ಸೆಕೆನೂ ಆಗಕ್ಕಿಲ್ಲ. ಯಾಕೆ? ಅವ್ರ ಮನುಷ್ಯರಲ್ವೇನು? ಬಿಡ್ತೀನಿ. ಅವ್ರು ಯಾರು? Thank you.
ನಿಜ? ಯಾಕ್ರಿ ಯಾಕ್ರಿ ಇಲ್ಲಿ ಬಂದ್ಬಿದ್ರಿ ನೀವು? ಗದ್ದೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ತೋಟ ನೋಡ್ಕೊಂಡು ಹಾಗೆ ವಾಪ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ಲ, ಒಬ್ರ ಬರೋದು ಯಾಕೆ? ನನ್ಗೆ ಭಯನ? ಬೈಕಲ್ಲ, ನಾನು ಇದ್ರಿಂದ ಪರವಾಗಿಲ್ಲ. ಇಲ್ಲಾಂದ್ರೆ ಜನ ಬರೋವರೆಗೂ ಕಾಯ್ಬೇಕಾಗ್ತಿತ್ತು. ನೀವು ಬನ್ನಿ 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 ಮೆತ್ತು ಬನ್ನಿ ಮೆತ್ತು ಬನ್ನಿ ಬನ್ನಿ ಆಕೈ ಕೊಡಿ ಬನ್ನಿ ಬನ್ನಿ ಬನ್ನಿ. ಇದು ಇದು ಅಂಟು ಮಣ್ಣು, ಮಡಕೆ ಮಾಡ್ತಾರಲ್ಲ ಕುಂಬಾರರು, ಆ ಮಣ್ಣು ಬನ್ನಿ. ಸ್ವಲ್ಪ ಇಲ್ಲೇ ಇರಿ, ನಾನು ಆ ಮಣ್ಣಿನ ಗುಂಬ ತಂದ್ಬಿಡ್ತೀನಿ. ನಾನು ಮನೆಗೆ ಹೋಗಿ, ನಾನೇ ನಿಮ್ ಜೊತೆ ಬರ್ತಾ ಇದ್ದೆ, ನನ್ಗೆ ಸ್ವಲ್ಪ ಕೆಲಸ ಇದೆ. ತಗೊಳ್ಳಿ, ಸೊಂಟಿದೇನು ತೊಂದರೆ ಆಗಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಒತ್ತಡ ಕೊಟ್ರೆ ಸರಿ ಹೋಗುತ್ತೆ. ನಾನು ಬಲ್ಲ ಈ ಸಲ ಬೆಳೆ ನಿಮ್ ಜಮೀನಲ್ಲಿ ತುಂಬಾ ಚೆನ್ನಾಗೈತೆ ಸ್ವಾಮಿ. ಅಲ್ಲ, ಒಳ್ಳೆ ಬಂಗಾರ ಬಂಗಾರ ಇದ್ದಂಗೆ ಸ್ವಾಮಿ. ಬೆಳಿಗ್ಗೆ 5 ಗಂಟೆಗೆ ಬಂದ್ಬಿಡು. ಮಾತ್ರ ಬಂದ್ಬಿಡ್ತೀವಿ ಹಾಗೆ. ಅವ್ನು 4 ಜನ ಕ್ಷಮಿಸ್ಬೇಕು, ನನಗ್ ಗೊತ್ತಾಗ್ಲಿಲ್ಲ ಗೌಡ್ರೆ, ಗದ್ದೆಗೆ ನೀರು ಕಟ್ಟಬೇಕು, ಸ್ವಲ್ಪ ಬೇಗ ಬಂದ್ರಪ್ಪ ಅಂತ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ನೀವು ಹಿಂದ್ಗಡೆ ಬರ್ತಾ ಇದ್ದದ್ದು ನನಗೆ ಹ್ಯಾಕ್ ಕಾಣಿಸ್ಬೇಕು ಹೇಳಿ? ಓ, ದೊಡ್ಡ ಜಮೀನ್ದಾರ, ಭಾರಿ ಬೆಳೆ ಬೆಳೆದ್ಬಿಟ್ಟಿದ್ಯಾ, ಅದಕ್ಕೆ ನಿನ್ ಕಣ್ಣು ಕಾಣಿಸ್ತಾ ಇಲ್ಲ. ನೋಡಿ, ನೀವ್ ಯಾವ್ಯಾವ್ದನ್ನ ಮನಸ್ಸಲ್ಲಿಟ್ಕೊಂಡು ಬಾಯಿ ಬಂದಿದ್ದೆಲ್ಲ ಮಾತಾಡ್ತಾ ಇದ್ದೀರಿ. ಮರ್ಯಾದಸ್ತ್ರ ಮಾತಾಡೋ ಮಾತಲ್ಲ ಇದು. ಹ್ಞೂ ಕಡೆ, ನಾವು ಮರ್ಯಾದಸ್ತ್ರ ಅಲ್ಲ, ಮರ್ಯಾದೆ ಏನು ಅನ್ನೋದು ನಿನ್ನಿಂದ ಕಲಿಬೇಕಾಗೈತೆ. ಇದು ನಿನ್ ತಪ್ಪಲ್ಲ, ಅವನವನಲ್ಲ ನಮ್ಮಣ್ಣ, ಅವನು ನಿನಗೆ ಕೊಟ್ಟಿರೋ ಸಂಬಳ, ಅದಕ್ಕೆ ನಿನಗೆ ಅಹಂಕಾರ. ಅದೇ ಮಾತನ್ನ ನಾನು ನಿಮ್ಗೆ ತಿಳಿಸ್ ಅಂದ್ಬಿಟ್ರೆ ಅದೇ ನೋಡವ ಅಂದ್ಬಿಟ್ರೆ ಅನ್ಬಿಡೆ ನೋಡವ. ದುರಹಂಕಾರ ನಿಮಗೆ, ನನಗಲ್ಲ. ನನಗೆ ದುರಹಂಕಾರ ಅಂತ್ಯ? ಏನ್ರಿ, ನರೆಲ್ಲ ಕಿತ್ಕೊತಾ ಇದ್ರಿ. ಹೋಗ್ರೆ ಹೋಗ್ರೆ, ಕಂಡಿದ್ದೀನಿ. ನನ್ನ ಯಾರು ಅಂತ ತಿಳ್ಕೊಂಡಿದ್ಯ? ನನ್ನ ಮುಂದೆ ನೆಗ್ದಾಡ್ತೀಯಾ? ನೆಗ್ದಾಡು ನೆಗ್ದಾಡು, ಅದೆಷ್ಟು ದಿನ ನೆಗ್ದಾಡ್ತೀಯ ನಾನು ನೋಡ್ತೀನಿ. ನಿನಗೊಂದ್ ಕೈ ನೋಡ್ಕೊಳ್ಳಿಲ್ಲ ಅಂದ್ರೆ ನನ್ನ ಹೆಸರು ಕಿರಿ ಗೌರವನೇ ಅಲ್ಲ, ಗೊತ್ತಾ? ಕಂಠಾಯ ನಮಃ, ಮಹಾರುದ್ರಾಯ ನಮಃ, ಪಾರ್ವತೀಪತಿಯೇ ನಮಃ. ಈಶ್ವರ, ಅಯ್ಯೋ, ಪೂಜೆ ಸಾಮಗ್ರಿಗಳೆಲ್ಲ ಕೊಚ್ಚಲ್ ಬಿದ್ದೋದ್ವಿ. ಪಾಪಿ ಮುಂಡೇನೆ, ಹೀಗೇನು ಸೈಕಲ್ ಬಿಡೋದು? ಯಾವ್ದ್ಯ ನನ್ ಸೈಕಲ್ ಅಡ್ಡ ಬಂದ್ಬಿಟ್ಟು ನನ್ ಬೀಳಿಸಿ ನನ್ ಮೇಗೆ ಇರೋ ತಾತ್ಯ? ನಿಂಗೇನ್ ಗಾನಗಿನ ನೆಟ್ಗೈತಲ್ಲೋ, ನಿನ್ ಜುಟ್ನ ಪಟಕ್ಕಂದ ಕಿತ್ಬಿಡ್ತೀನಿ ಉತ್ಸಾಹ. ಅಯ್ಯೋಯ್ಯೋ, ಪಾಪಿ ಮುಂಡೇದೆ, ನಿನ್ ತಾತ್ನಿಗೆ ಆಗೋಷ್ಟು ವಯಸ್ಸಾಗಿದೆ, ನನ್ನನ್ನು ಏಕ್ ವಚನ ಮಾತಾಡ್ತೀಯ? ನಿನ್ ನಾಳೆಗೆ ಹುಳ ಬಿದ್ದೋಗ. ಹುಳಗಳ ಅಂದ್ರೆ ತೆಗೆದು ಮಡಗ್ಬಿಡ್ತೀನಿ. ಏನಲ್ಲ ಗಡವ, ದೊಡ್ಡವನ್ನ ಹಾಗೆ ಏನೋ ಮಾತಾಡ್ಸೋದು, ಮೈ ಮೇಲೆ ಬಿಡ್ತೀಯ? ಏಟ್ ಹೊಡಿತೀಯ ನೀನ್ ಅವ್ರಿಗೆ? ಏಟ್ ಹೊಡಿತೀಯ?
ನೀನ್ ಯಾವನ ಕೇಳಕ್ಕೆ? ಏ ನೀನ್ ಯಾವನ ಕೇಳಕ್ಕೆ? ನೀನ್ ಯಾವನ ಕೇಳಕ್ಕೆ? ನನ್ನ ಕೈ ಮಾಡ್ತೀಯಾರೋ ನಿನ್ನ ಕುಸ್ತಿ ಬರ್ತೀಯ ಸ್ವಾಮಿ ಶಾಸ್ತ್ರಿಗಳೇ ತಾ ಹೊರಡಿ ತಾ ಹೊರಡಿ ಏನ ಏನದು ಗೌಡ ಮಗ ನಾನು ನನ್ಗೆ ಹೊಡಿತೀಯನು ನಮ್ಮ ಅಪ್ಪನ್ ಕೇಳಿ ನಿನ್ ಮೂಳೆ ಅಲ್ಲೇ ನಿಂತ್ಕೊಳ ನಿನ್ ಮೂಳೆ ಬರ್ತೋದ್ರೆ ನನಗೆ ನಂಗೇನೆ ಇಲ್ಲ ಅಪ್ಪನಿಗೆ ಹೇಳ್ಬಿಡ್ತೇನೆ ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ರೆ ಹೆದ್ಕೊಂಡ್ಬಿಡ್ತೀನಿ ತಗೊಂಡ್ಬಿಟ್ಟಿಯ ಸೂರಿ ನಿನ್ ಮೇಲೆ ಕೈ ಮಾಡದ್ನ ಕೈ ಮಡ್ಗದ ಮಡ್ದ್ಬಿಟ್ಟ ಸುಮ್ಕಿದ್ದೆಲ್ಲ ನೀನು ಗಂಡಸಲ್ಲ ನನ್ನ ಮಗ ಅಲ್ಲ ನಾನ್ ಸುಮ್ಕಿರ್ತೀನ ನಮ್ಮಪ್ಪನ್ ಕೇಳಿ ನಿನ್ ಮೈ ಸ್ತಮಣ ಸುಲ್ಸಿ ಅಂತ ಹೇಳ್ದೆ ಗೊತ್ತಾ ಅದಕ್ಕೇನಂದ ಮಗಳೇ ಅವರಪ್ಪ ಬೇಕಾದ್ರೆ ಹೇಳು ಅಂತ ಗೂಸ ಕೊಟ್ಟ ಎಲ್ಲ ಬಟ್ಟಿ ಮಗನೇ ನಿಂಗಿಷ್ಟು ದುರಾಂತಾರ ಬಂದ ಮೇಲೆ ನಾನು ಬಿಡ್ತೀನ
ಮದ ಕಿರಿಗೌಡ ಮೇಲೆ ಬೆಂಕಿ ಹಚ್ಚು ಅಂತ ಹೇಳ್ಕೊಟ್ಟವ್ರು ಯಾರು ನಿನಗೆ? ನೀವೇ. ನಾನ? ಹೌದು ನೀವೇ. ನಾನು? ನಿನ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ. ಏನ್ ದ್ರೋಹ ಮಾಡಿದ್ದೆ ನಾನು ನಿನಗೆ? ಏನ್ ದ್ರೋಹ ಮಾಡಿದ್ದೆ ನಾನು ನಿನಗೆ? ನೀವೇ ನೀವೇ ನೀವೇ. ಮಾದ ಮಾದ ಯಾವನು ಹೇಳ್ಕೊಟ್ಟವನು ಅಂತ ನೀನು ಇವತ್ತು ಹೇಳಲಿಲ್ಲ. ಇವತ್ತು ನಿನ್ನಿಂದ ಬೇಕಾದಾಗ್ಲಿ ನಿನ್ನ ಸುಟ್ಟು ಪೂಜೆ ಮಾಡಿ ನಾನು ಅಲ್ಲಿಂದ ಹೋಗ್ಬೇಕಾದ್ರೆ ಯಾವನು ಹೇಳ್ಕೊಟ್ಟವನು? ಯಾವನು ಹೇಳ್ಕೊಟ್ಟವನು? ಹೇಳ್ತೀನಿ ಸೂರಪ್ಪಣ್ಣ, ಹೇಳ್ತೀನಿ. ಕಿರಿಗೌಡ್ರ ಮಗ ನನ್ ಮಗಳು ಗಂಗಿನ ಕೆಡಿಸ್ಬಿಟ್ಟ ಕೆಡಿಸ್ಬಿಟ್ಟ. ಈಗ ನನ್ ಮಗಳಿಗೆ 3 ತಿಂಗಳಾಗೈತೆ ಸೂರಪ್ಪಣ್ಣ, 3 ತಿಂಗಳಾಗೈತೆ. ನನ್ ಮಗಳನ್ನ ನಿನ್ ಮಗನಿಗೆ ತಂದ್ಕೊ ಅಂತ ಗೌಡ್ರು ತಾವ್ ಕೇಳ್ಕೊಳಕ್ಕೆ ಅಂತ ಹೋದೆ. ಗೌಡ್ರೆ ಗೌಡ್ರೆ, ನಿಮ್ ಮಗ ನಿಮ್ ಮಗ ನನ್ನ ಮಗ ನಿಮ್ ಮಗ ನನ್ನ ಮಗಳ ಗಂಗೆನ ಕೆಡಿಸ್ಬಿಟ್ಟವನೆ. ಈಗ ಅವಳು 3 ತಿಂಗಳು. ಏನಲ್ಲ, ನನ್ನ ಮಗ ನಿನ್ನ ಮಗಳನ್ನ ಕೆಡಿಸೋನ? ನಿನಗೇನ್ ಜ್ಞಾನ ಆಗಿ ನಾನು ಎಟ್ಟಗೈತಾ ಇಲ್ವೋ? ಏನ್ಲ ರಂಗ ಅಪ್ಪಯ್ಯ, ಇವನ್ ಹೇಳೋದು ನಿಜ ಏನ್ಲ? ಅಯ್ಯಯ್ಯೋ ದೇವರಾಯನಗಳು, ನಮ್ಮ ಮೌನಾಯನಗಳು, ನಾನು ಅವಳು ಮಕ್ಕಳೇ ನೋಡಿದ್ನಿಲ್ಲ. ರಂಗಪ್ಪ ರಂಗಪ್ಪ, ಹಂಗನ್ಬೇಡ ಹಂಗನ್ಬೇಡ. ನೀ ಏನಾರ ಕೈ ಬಿಟ್ಬಿಟ್ರೆ ನನ್ನ ಮಗಳು ಮೆಟ್ರೈಸಿಗೆ ಸಾಯಿಸ್ಬೇಕಾಯ್ತದೆ. ಸಾಯಿಸೋಗ್ಲ? ಎಲ್ಲೋ ಹೋಗಿ ಬಸರಾಗಿರೋ ನಿನ್ ಮಗಳನ್ನ ನನ್ನ ಮಗ ಕೆಡಿಸ್ದ ಅಂತ ಹೇಳ್ತೀಯ? ಹೋಗ್ರ ಆಚೆಗೆ. ಹೋಗಕ್ಕಿಲ್ಲ ಅಂದ್ರೆ ಜಾಡ್ಸಿ ಒದ್ದಿತೀನಿ. ಒದ್ಬಿಟ್ರೆ ನಾ ಸುಮ್ಕೆ ಬಿಟ್ಬಿಟ್ಟೆನ? ಎಲ್ಲ ಮಾಡ್ತೀಯ? ಇದೀಗ ಅವ್ರ ತಾವ್ ಹೇಳ್ತೀನಿ ಹೇಳು. ಸೂರಪ್ಪಂಗ್ ಹೇಳ್ತೀನಿ ಹೇಳು. ಊರ್ನವ್ರನ್ನೆಲ್ಲ ಸರ್ ಪಂಚಾಯ್ತಿ ಮಾಡ್ತೀನಿ. ನಿನ್ನ ಮಾನ ಮರವಾದಿ 3 ಕಾಸಿಲ್ದಂಗ್ ಮಾಡ್ತೀನಿ. ಬೇಕರ್ ಬಡ್ಡಿ ಮಗನೆ, ನನ್ನ ಮಗನೆ ನಿನ್ನ ಮಗಳನ್ನ ಕೆಡಿಸೋನೆ ಅನ್ನಕ್ಕೆ ಸಾಕ್ಷಿ ಎಲ್ಲ ಐತೆ. ದೇವ್ರು ಕರ್ಕೊಂಬರ್ಲ, ಅವನ ಕರ್ಕೊಂಬಂದು ಹೇಳಿಸ್ಲ. ಹಂಗನ್ಬೇಡಿ ನನ್ ನೋಡಿಯ, ನಿಮ್ ಮಗನ ಆಯ್ತೀನಿ. ಸಾಯ ಗಂಟ ನಿಮ್ ಮನೆಯಾಗ ಜೀತ ಮಾಡ್ತೀನಿ. ನೀವ್ ಹಂಗ ಆಗಕ್ಕಿಲ್ಲ ಅಂದ್ಬಿಟ್ರೆ ನಾವೆಲ್ಲ ವಿಷ ತಕೊಂಡ್ ಸತ್ತೋಗ್ಬೇಕಾಯ್ತದೆ. ನಿಮ್ ಪಾದ ಮುಟ್ಟಿ ಹೊಳ್ತಾ ಇವ್ನಿ. ನನ್ಗೆ ಹಂಗೆ ಯಾವತ್ತು ಸುಳಿ ಹೇಳಕ್ಕಿಲ್ಲ, ಸುಳಿ ಹೇಳಕ್ಕಿಲ್ಲ ನನ್ ನೋಡಿಯ. ಹಂಗಾದ್ರೆ ನಾ ಹೇಳ್ದಂಗ್ ಮಾಡ್ತೀಯಲ್ಲ? ಅದೇನ್ ಹೇಳಿದೆ ನೋಡಿಯ, ಇಲ್ಲ ಪ್ರಾಣ ಬಿಡೋದ್ರು ಬಿಟ್ಬಿಡ್ತೀನಿ, ಇಲ್ಲ ಬೆಂಕಿಗೆ ಬೀಳೋದ್ರು ಬಿದ್ಬಿಡ್ತೀನಿ. ಬೆಂಕಿಗೆ ಬೀಳ್ಬೇಡ, ನಾ ಹೇಳಿದ ಕಡೆಗೆ ಬೆಂಕಿ ಇಡು. ಅಂದ್ರೆ ನೀನ್ ನನ್ ಮೆದೆಗೆ ಬೆಂಕಿ ಇಟ್ಟು ಸೂರಪ್ಪ ಬೆಂಕಿ ಇಡಿಸ್ದ ಸೂರಪ್ಪ ಬೆಂಕಿ ಇಡಿಸ್ದ ಅಂತ ಹಳ್ಳಿಲೆಲ್ಲ ಸಾರ್ಬೇಕು. ನಾನ? ಹೌದು ನೀನೆ. ನೀನಂಗ್ ಮಾಡಿದ್ರೇನೆ ನಿನ್ ಮಾನ ಮರವಾದಿ ಉಳ್ಕೊಳ್ಳೋದು, ನಿನ್ನ ಗಂಗಿ ಬಾಳ್ ನೆಟ್ಟಗಾಗೋದು. ನನ್ ಮಗಳ ಬಾಳ್ ಬೆಳೆಸಕ್ಕೆ ಇಂಥ ಕಚಡ ತಿನ್ನ ಕೆಲಸ ಮಾಡ್ಬಿಟ್ಟೆ. ಈಗ ಅವಳು ಮಾನ ಪ್ರಾಣ ಎಲ್ಲ ನಿಮ್ ಕೈನಾಗೈತೆ ಸೂರಪ್ಪಣ್ಣ, ಎಲ್ಲ ನಿಮ್ ಕೈನಾಗೈತೆ. ಈಗ ನೀವೇ ನಮ್ ಭಾಗಕ್ಕಿದ್ದೆ ಅವರು. ಅಯ್ಯೋ ದೇವ್ರೇ, ಆಶ್ಚರ್ಯ ಅಲ್ಲ, ಸೂರಪ್ಪ ಮೆದೆ ಬೆಂಕಿ ಇಟ್ನ. ಹೌದು ಏನಪ್ಪ ಇದು, ಯಾರು ನಂಬಕಾಯ್ತದ? ಯಾವ ಹುತ್ತದಲ್ಲಿ ಯಾವ ಆವಾಯ್ತು ಆಶ್ಚರ್ಯ? ಈ ಕಾಲ ಕಲಿಗಾಲ, ಶ್ರೀರಾಮಚಂದ್ರನೇ ರಾವಣ ಆಗ್ಬಿಟ್ಟ. ಇದನ್ನ ನಾನು ಒಪ್ಪಕ್ಕಿಲ್ಲ. ನಮ್ ಸೂರಪ್ಪ ಬೆಂಕಿ ಅಂತವ್ರು, ಅಕ್ಕೆ ಬೆಂಕಿ ಇಟ್ಟಿದ್ದು. ಅಲ್ಕಂಡ್ರಪ್ಪ, ಈ ನಮ್ ಕಿರಿಗೌಡ ಹೇಳ್ತಾ ಅವನೇ
ಈ ನಮ್ ಜೋಯಿಸರ್ ಮಗ ಸೂರ್ನಾರಾಯಣಪ್ಪ ಇವನ್ ಮೆದೆಗ್ ಬೆಂಕಿ ಹಚ್ಬಿಟ್ಟವನೇ ಅಂತ ನಂಬುವಂತ ಮಾತಾ ಇದು? ಯಾಕ್ ನಂಬಕ್ಕಾಗಕ್ಕಿಲ್ಲ? ನಾನ್ ಸುಳ್ಳು ಹೇಳ್ತೀನ, ಮಾದ ನೋಡಿಲ್ವಾ, ಅವನ್ ಜೊತೆ ಅವ್ರು ನೋಡಿಲ್ವಾ, ಇವರೆಲ್ಲ ಸುಳ್ಳು ಹೇಳಕ್ಕಾಯ್ತಿದ? ಅಪ್ಪಿ ತಪ್ಪಿ ಒಂದ್ ತನ್ ತಪ್ಪು ಮಾಡಿದ್ರೆ ಹುಲಿ ಹಂಗ್ ಬೀಳ್ತಿದ್ ಮನ್ಸ, ಈಗ ಇಲಿ ಹಂಗ್ ನಿಂತಿರೋದ್ ನೋಡಿದ್ರೆ ಗೊತ್ತಾಗಕ್ಕಿಲ್ವಾ ತಪ್ಪು ಮಾಡವನೆ ಅಂತ? ಗಿರಿ ಗೌಡ ಸುಮ್ಕಿರ್ಲ, ದೊಡ್ಡವ್ರು ನಾವಿಲ್ವ ಮಾತಾಡಕ್ಕೆ? ಏನ್ ಏನ್ ಎತ್ ಹುಚ್ಚ ಇದಾಗ ಮಾತಾಡ್ತಾನೆ ಇದೆಯಲ್ಲ, ಸೂರಪ್ಪನ್ ಯಾರು ಅಂತ ತಿಳ್ಕೊಂಡಿದ್ಯಲ್ಲಿ? ನಮ್ಮ ಹಳ್ಳಿ ದ್ಯಾವ್ರು ಕಂಡ್ಲ, ದ್ಯಾವ್ರು ನೆತ್ತಿ ಮ್ಯಾಗ ಬಿಸಿಲು ಕೊಟ್ಟವನೇ ಕಣು, ಕುಡಿಯೋ ಸೀನೀರ್ ಬಾವಿ ಕೊಡ್ಸವನೇ ಕಣು, ಇಂಥ ಮನುಷ್ಯ ತಿನ್ನೋ ಅನ್ ಬೆಂಕಿ ಆಗ್ತಾನಾ? ಕಂಡಿದ್ದೀನಿ ಸುಮ್ಕಿರಣ, ಯಾರ್ ತಾತನ ಮನೆ ದುಡ್ಡು ಅಂತ ಖರ್ಚು ಮಾಡ್ದ, ನನ್ ತಲೆ ಮೇಲೆ ಹೊಡೆದು ಮನೆ ಕಟ್ಟಿಸ್ಕೊಟ್ಟ, ನಿಂಗ್ ಮಂಗ್ ಬುದ್ಧಿ ಹೇಳಿ ತೋಟದ ಬಾವಿ ಬಿಡಿಸ್ಕೊಟ್ಟ, ಅವನ ಖರ್ಚು ಮಾಡಿ ಯಾರ್ಗೇನ್ ಮಾಡೋನೆ ಬೆಳ್ ಮರ್ಚು ನೋಡವ. ಅವನ ಖರ್ಚು ಮಾಡಿದ್ರೇನೆ ಸೇವೆ, ಅಲ್ದೆ ಹೋದ್ರೆ ಅಲ್ವೋ. ಅಲ್ಲಲ್ಲಿ ಎತ್ತಿಗೆ ಜ್ವರ ಬಂದ್ರು ಸೂರಪ್ಪ ಬೇಕು, ಕುರಿ ಚಳಿ ಬಂದ್ರು ಸೂರಪ್ಪ ಬೇಕು, ಊರ್ನಲ್ಲಿ ಯಾರಿಗೆ ಬರಬಾರ್ದು ಬಂದ್ರು ಅದಕ್ಕೆಲ್ಲ ಸೂರಪ್ಪ ಬೇಕು. ಹಳ್ಳಿಗ್ ಹಳ್ಳಿನೇ ನಮ್ ಸೂರಪ್ಪ ನಮ್ ಸೂರಪ್ಪ ಅಂತ ಮೆಚ್ಕೋತಿರೋವಾಗ ನೀನ್ ಯಾಕಲ ಅವ್ನ ಮ್ಯಾಕ್ ಕಾಗೆ ಹರ್ಕೊಂಡಂಗ ಹರ್ಕತಾ ಇದೀಯ? ಯಾಕ ಸೂರಪ್ಪ ಹಿಂಗ್ ನಿಂತ್ಕೊಂಡ್ಬಿಟ್ಟೆ? ಅದೇನಾಯ್ತು ಅಂತ ಹೇಳಪ್ಪ, ನೀನೇ ಹಿಂಗ್ ಸುಮ್ಕೆ ನಿಂತ್ಕೊಂಡ್ಬಿಟ್ರಿ ಹೆಂಗೆ ಹೇಳಪ್ಪ ಸೂರ್ಯನಾರಾಯಣ? ಯಾಕೋ ಈಗ ಗರಬಡ್ದು ನಂಗೆ ನಿಂತಿದ್ದಿ, ಮಾತಾಡೋ. ಏನು ಸೂರಿ, ಏನಾಯ್ತು? ಮಾಡಿರೋದು ಮಣ್ಣು ತಿನ್ನೋ ಕೆಲಸ, ಅದಕ್ಕೆ ಬಾಯಿ ಮುಚ್ಕೊಂಡು ಹಂಗ್ ನಿಂತವನೆ. ಏನು ಸೂರಿ ನಿನ್ನ ಅವಸ್ಥೆ? ಇಷ್ಟು ಜನರ ಮಧ್ಯೆ ನೀನು ಅಪರಾಧಿಯಾಗಿ ನಿಂತಿದ್ಯಲ್ಲೋ, ಏನು ಇದೆಲ್ಲ? ಈಗ ಒಬ್ಬೊಬ್ರು ನಿನ್ನನ್ನು ಹೀಗೆ ಕೇಳ್ತಾ ಇದ್ರೆ ನನ್ ಕೈಲಿ ಸಹಿಸೋಕ್ ಆಗಲ್ಲ ಕಣೋ. ಕಿರಿಗೌಡ ಹೇಳ್ತಾ ಇದ್ದಾನೆ ನೀನು ಅವನ ಮೆದೆಗ್ ಬೆಂಕಿ ಹಚ್ಚಿಸ್ದೆ ಅಂತ. ಏನಾಯ್ತು ಹೇಳೋ? ಯಾಕೋ ಮಾತಾಡೋದಿಲ್ಲ ಹೇಳೋ ಸೂರಿ. ಗೌಡ್ರೆ, ಈ ನಿಮ್ ಸೂರಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ ಅಲ್ವಾ? ಇಲ್ಲ ಕಣಪ್ಪ ಇಲ್ಲ, ನೀನ್ ಯಾವತ್ತೂ ಸುಳ್ಳು ಹೇಳಕ್ಕಿಲ್ಲ. ಕಾರಣ ಇಲ್ಲದೆ ಯಾವ ಕೆಲಸನೂ ನಾನು ಮಾಡೋದಿಲ್ಲ ಅಲ್ಲ? ಹೌದಪ್ಪ ಹೌದು. ನನ್ನ ಮಾತಿನಲ್ಲಿ ನಿಮ್ಮ ನಂಬಿಕೆ ಇದೆ ತಾನೆ? ನಮ್ಮ ಪ್ರಾಣಿಗೂ ಇದೆ ಕಣಪ್ಪ. ಅಂದಮೇಲೆ ಕೆರೆಯ ಗೌಡನ ಮೇಲೆ ಬೆಂಕಿ ಹಚ್ಚಿದವನು ನಾನು. ನಾನೀಗ ನಂಬಲ್ಲ. ಹೇ ಮಾದ, ಹೇಳ ಮೇಲೆ ಎದ್ದೇಳ ಮೇಲೆ. ನಾನು ಬೆಳೆದ ಬೆಳೆಸಿದಲ್ಲಿ ನಿನಗೆ ಅರ್ಧ ಭಾಗ ಕೊಡ್ತೀನಿ, ಕಿರಿಯ ಗೌಡನ ಮೇಲೆ ಬೆಂಕಿ ಹಚ್ಚು ಅಂತ ನಾನು ನಿನಗೆ ಹೇಳಲಿಲ್ಲ? ನಾನು ನಿನಗೆ ಹೇಳಿದೆ ತಾನೆ? ಯಾಕೆ ತೋದಿಸ್ತಾ ಇದೀಯ ನೀನು? ಹೇಳಿದ್ರು ಇಲ್ವೋ? ಹೌದು ಹೇಳಿದ್ರಿ. ಈ ಪ್ರಕರಣಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಈ ನಿಮ್ಮ ತಮ್ಮ, ಈ ದೊಡ್ಡ ಮನುಷ್ಯ, ಈ ಕಿರಿ ಗೌಡ. ಅದಂಗೆ ಅದಂಗೆ ನಾನೇ ಕಾರಣ ಅಂತ ಹೇಳ್ಬಿಟ್ಟೆ. ಕಾರಣ ಕೇಳ್ತೀಯ? ಶಾಂತವಾಗಿದ್ದ ನನ್ನ ಮನಸ್ಸಿನಲ್ಲಿ ಕೋಪ ತುಂಬಿದೆ, ಪ್ರೀತಿ ತುಂಬಿದ ಹೃದಯದಲ್ಲಿ ಆಕ್ರೋಶನ ತುಂಬಿದೆ, ಸ್ನೇಹಕ್ಕಾಗಿ ಹಾತೊರಿತಾ ಇದ್ದ ನನ್ನಲ್ಲಿ ದ್ವೇಷದ ಕಿರಿಯ ಪ್ರಶ್ನೆ. ಅದಕ್ಕೆ ನಿನ್ನ ಮೇಲೆ ಬೆಂಕಿ ಇಟ್ಟೆ. ಸಾಧ್ಯವಿಲ್ಲ. ಸಾವಿರ ಜನ ಸಾವಿರ ತರ ಹೇಳ್ತಿರ್ಬಹುದು, ಅವನೇ ಹೇಳ್ತಿರ್ಬಹುದು ತಾನೇ ಬೆಂಕಿ ಇಟ್ಟೆ ಅಂತ. ಆದ್ರೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಸೂರಿ ಯಾವತ್ತೂ ಯಾವ ಕಾರಣಕ್ಕೂ ಇಂತಹ ಹೆಜ್ಜೆ ಕೆಲಸ ಮಾಡಲ್ಲ. ನನಗ್ ಗೊತ್ತು ಅವನ ಗುಣ ಎಂತದ್ದು ಅಂತ. ಏನ್ ಗೊತ್ತಿರೋದು ನಿನಗೆ? ಏನ್ ಗೊತ್ತಿರೋದು ನಿನಗೆ? ಯಾರ ಮನಸ್ಸಿನಲ್ಲಿ ವಿಷ ತುಂಬಿರುತ್ತೆ, ಯಾರ ಹೃದಯದಲ್ಲಿ ದ್ವೇಷ ಹೊಗೆಯಾಡ್ತಿರುತ್ತೆ ಅಂತ ಕಣ್ಣು ಕಾಣುತ್ತೇನೋ? ಶ್ರೀರಾಮಚಂದ್ರ ಒಳ್ಳೆಯವನೇ, ಮರೆಯಲ್ಲಿ ನಿಂತು ವಾಲಿನ ಕೊಲ್ಲಿಲ್ಲ,
ಶ್ರೀಕೃಷ್ಣ ಅವತಾರ ಪುರುಷನೇ. ಕರ್ಣನ ಮಾಡಬಾರ್ದು ಅನ್ಯಾಯ ಮಾಡಲಿಲ್ಲ, ಇಂತಿಂಥ ಮಹನೀಯರುಗಳಂತ ಕೆಲಸ ಮಾಡಿಬಿಟ್ರು. ಇನ್ ನಾರ್ಯಾವ ಮಹಾಲೆಕ್ಕನು ಎಂಥ ಒಳ್ಳೆಯವನ ಕೆಟ್ಟವನು ಮಾಡುತ್ತೆ ಕಣೋ ಸಂದರ್ಭ. ಸೂರಪ್ಪ ನಿನ್ ಬಾಯಿನಾಗ ಇಂಥ ಮಾತ ಯಾಕೆ ಗೌಡ್ರೆ? ನಾನೇನು ಮನುಷ್ಯ ಅಲ್ವಾ? ನನಗೇನು ರೋಷ ದ್ವೇಷ ಇರೋದಿಲ್ವಾ? ಆವತ್ತಿ ನಿಮ್ ತಮ್ಮ ಹೇಳ್ದ ಹಾರ್ವರ್ ಹೆಚ್ಚಿದ ಊರ್ ಹಾಳು, ನಳ್ಳಿ ಹೆಚ್ಚಿದ ಕೆರೆ ಹಾಳು ಅಂತ ಏನಿದ್ರ ಅರ್ಥ? ನಾವೇನು ಈ ಊರಲ್ಲಿ ಇರ್ಕೂಡ್ದ ಬದುಕಬಾರ್ದ? ನಾವೇನು ಇವನು ಮನೆ ಮುರಿದಿದ್ವಾ? ಏನು ಈ ಊರಲ್ಲಿ ದೊಡ್ಡ ಪಾಳ್ಯಗಾರ ಇವನು, ಭಾರಿ ಗಂಡಸು, ನಾವೆಲ್ಲ ಕೈಗಳು ಬಳೆಗಳು ತೊಟ್ಕೊಂಡಿದ್ದೀವಿ. ಬೇಡವ, ಯಾರು ಹೋದ್ರೆ ರಕ್ತ ಕಟ್ಬಿಡ್ಬೇಕು. ತಲೆ ಎಲ್ಲ ಹರಡ್ತೀನು. ಜೋಯ್ಸಪ್ಪರೇ, ಜೋಯ್ಸಪ್ಪರೇ, ನೀವು ಸ್ವಲ್ಪ ಸುಮ್ಕಿರಿ, ನಾವಿಲ್ವಾ ವಿಚಾರಿಸ್ಕೊಳಕ್ಕೆ? ನೀವು ಮಾತಾಡು ಸೂರಪ್ಪ. ಆವತ್ತು ಒಂದ್ ದಿವಸ ಇವನು ದಾರಿಯಲ್ಲಿ ನನ್ನ ನಿಲ್ಸ್ಕೊಂಡು ಹೇಳ್ತಾನೆ ನಿನ್ನ ಮನೆ ಉಳಿದು ಹೋಗುತ್ತೆ ಅಂತ. ಯಾತಕ್ಕೋಸ್ಕರ ಮಾತು ಹೇಳ್ದ ಇವನು? ಯಾತಕ್ಕೋಸ್ಕರ ಅಷ್ಟೊಂದು ಹೊಟ್ಟೆವರು ಇವನು ನನ್ನ ಮೇಲೆ? ನಾವು ಹಣ ಕೊಟ್ಟು ಜಮೀನ ಬಿಡಿಸ್ಕೊಂಡಿದ್ದಕ್ಕೋಸ್ಕರವಾ? ನಾನೊಬ್ಬ ವ್ಯವಸಾಯಿಗಾರನಾಗಿದ್ದಕ್ಕೋಸ್ಕರನ? ಗೌಡ್ರೆ, ಇದು ಬ್ರಾಹ್ಮಣ ಪಿಂಡ. ಮದುವೆ ಮಾಡಿಸೋದು ಗೊತ್ತು, ಶ್ರಾದ್ದ ಮಾಡಿಸೋದು ಗೊತ್ತು, ತಿನ್ನೋದು ಗೊತ್ತು, ತಿನ್ನೋ ಅನ್ನನ ಬೆಳೆಯೋದು ಗೊತ್ತು, ಈ ಕಿರಿ ಗೌಡ್ನಂತಹ ವಿಷ ಸರ್ಪದ ಹಲ್ಲನ್ನ ಕಿತ್ತ ಹಾಕೋದು ಗೊತ್ತು. ಏನಂದೆ? ಇವನ ನನ್ನ ಮಗ, ನನ್ನ ಸೂರಿ ಇವನ. ಅಯ್ಯೋ ಅಯ್ಯೋ ಅಯ್ಯೋ, ಇವನಿಂಥ ಚಂಡಾಲ ಆಗ್ತಾನೆ ಅನ್ನೋದು ನನಗೆ ಗೊತ್ತಿದ್ದಿದ್ರೆ ಹುಟ್ಟಿದ್ದಾಗಲೇ ಕತ್ತಿಸ್ ಕೇಳೋ ನೀರು ಬಿಟ್ಬಿಡ್ತಿದ್ದೆ. ಆನಂದಿ, ನೋಡ್ದೇನೆ ನಿನ್ನ ಮಗನ್ನ, ಇಂಥ ಚಂಡಾಲ ಹೆರೋ ಬದಲು ನೀನು ಬಂಡಿಯಾಗಿದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಿದ್ದಲೇ. ಆಯ್ತು ನಡಿ, ಮಾನ ಮರ್ಯಾದೆ ಹೋದ ಮೇಲೆ ನಾವು ಇನ್ಯಾಕ್ ಬದುಕಿರ್ಬೇಕು? ಈ ಮಂಡಿ ನೋಡ ತೀರ್ತು ನಡಿ. ಜೋಯಿಸ್ರೆ, ತುಡುಕ್ಬೇಡಿ, ಪಂಚಾಯತಿ ತೀರ್ಮಾನ ಕೊಡ್ಲಿ. ಇನ್ನೇನ್ ತೀರ್ಮಾನ ಸ್ವಾಮಿ, ಏನಾಗಿದೆ ಅಂತ ಅನ್ನೋದು ಹೊಲಸುವಾಗೆಲ್ಲ ಹೇಳುತ್ತಲ್ಲ, ಏನ್ ಶಿಕ್ಷೆ ಬೇಕಾದ್ರೂ ಕೊಡಿ, ನೀರ್ ಹಾಕಿ ನಡಿ. ಅಪ್ಪ ಅವ್ರೆ ನೀವು ಜಾಗ ಬಿಟ್ಟು ಹೋಗ್ಕೊಡ್ದು. ಸದ್ಯಕ್ಕೆ ಬಗ್ಗೆ ಇಕ್ಕಿದು ಸೂರಪ್ಪ ಅಲ್ಲ, ಸೂರಪ್ಪ ಅಲ್ಲ, ನನ್ ಗಂಡ ಮಾದ. ಮೆದೆ ಬೆಂಕಿ ಹಚ್ಚಿಸ್ತಾವ್ ನಾನೇ, ಮೆದೆ ಬೆಂಕಿ ಹಚ್ಚಿಸ್ತಾವ್ ನಾನೇ ಅಂತ ಅಷ್ಟೊತ್ತ ಪಡ್ಕೊತಾ ಇದ್ದೀನಿ. ತಲೆಗೆಲ್ಲ ಕೆಟ್ಟಿದೀಯಮ್ಮ ನಿನಗೆ? ನೀವು ಸುಮ್ಕಿರಿ ಬುದ್ಧಿ, ತಲೆ ಕಟ್ಟಿರೋದು ನನ್ಗಲ್ಲ, ಅಲ್ಲಿ ನಿಂತವರಲ್ಲ ಕಿರಿಗೌಡ, ಅವನ್ಗೆ ಎಲ್ಲ ಸೇರ್ಕೊಂಡು ಅವನ್ ತಲೆ ಸರಿ ಮಾಡಿ. ಮೆದೆಗ್ ಬೆಂಕಿ ಇಡು ಅಂತ ನನ್ ಗಂಡನ್ ಗೇವ್ ಕೊಟ್ಟವನು ಅವನೇ. ಏನಲೇ ರಂಡೆ, ನನ್ ಯಾಕೆ ಹೇಳ್ತೇನೆ, ಊದ್ ಹಾಕ್ಬಿಡ್ತೀನಿ ನಿನ್ನ. ಮುದ್ಕೊಂಡು ಕುಂಕೋಳ ಯಾಕಂಡೀನಿ, ಊದ್ ಬಿಡ್ತಾನಂತೆ, ಊದ್ ಬಿಡ್ತಾನೆ. ಗೌಡಜ್ಜ ಗೌಡಜ್ಜ, ನಾನ್ ಸತ್ಯ ಹೇಳ್ತೀನಿ, ಇವನ್ ಮಗನವನಲ್ಲ ರಂಗ, ಅವನು ನನ್ ಮಗಳನ್ನ ಕಡಿಸ್ಬಿಟ್ಟವನೆ. ಈಗ ಅವಳಿಗೆ 3 ತಿಂಗಳು ಆಗೈತಿ, ನನ್ ಗಂಡ ಈ ಪಾಪಿ ಕಾಲಿಡ್ಕೊಂಡು ನನ್ ಮಗಳನ್ನ ನಿನ್ ಮಗನ್ಗೆ ತಂದ್ಕೋ ಅಂತ ಕೇಳಿದಿಕ್ಕೆ ಈ ಗೌಡ ನಾನ್ ಹೇಳ್ದಂಗ್ ನಡ್ಕೋ, ಅಲ್ಲಿ ಪಂಚಾಯಿತೀರಿ ಸೂರಪ್ಪನ್ ಮಾನ ತಗಿ, ನಿನ್ ಮಗಳನ್ನ ನನ್ ಸೊತೆಯ ತಂದ್ಕೊಂತೀನಿ ಅಂದ. ಈ ನನ್ ಗಂಡ ಅದನ್ ನಂಬ್ಕೊಂಡು ಈ ಮಣ್ಣಿನೋ ಕೆಲ್ಸ ಮಾಡ್ಬಿಟ್ಟ ಗೌಡಜ್ಜ, ಈ ಮಣ್ಣಿನೋ ಕೆಲ್ಸ ಮಾಡ್ಬಿಟ್ಟ. ಸುಳ್ಳು ಸುಳ್ಳು, ನನ್ ಮಗ ಇಂತ ಕೆಲ್ಸ ಮಾಡವನೇ ಅಂದ್ರೆ ಹಾಕ್ಬಿಡ್ತೀನಿ. ಅಪ್ಪ ನೀನ್ ಇವ್ಳ ಮಗಳನ್ನ ಕೆಡ್ಸಿದ್ಯಲ್ಲ. ಅಯ್ಯೋ ದೂರ ಯಾರು ಅಂತ ನನಗ್ ಗೊತ್ತಿಲ್ಲ ಅಪ್ಪಯ್ಯ. ಹತ್ರಕ್ ಬಂದ್ರೆ ತಲೆ ಕಡ್ದಂಗೆ ಕೆಳಗ್ ಮಡಗ್ಬಿಡ್ತೀನಿ. ಬಾಯ್ ಬಿಡ್ಲ, ನಿಜ ಬಗಳ್ಳ. ಹೇಳ್ತೀನಿ, ಅವಳು ನಾನೇ ಮದುವೆ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ, ನಮ್ಮಪ್ಪ ಏನ್ ಕೇಳ್ದೆ ಅವಾಗಿಲ್ಲ ಅಂದ, ಅದಕ್ಕೆ ಕೆಡಿಸ್ಬಿಟ್ಟೆ. ಸೂರಿ ಸೂರಿ, ಯಾರೋ ಮಾಡಿದ ತಪ್ಪನ್ನ ನಿನ್ ತಲೆ ಮೇಲೆ ಹಾಕೊಂಡು ಬೇರೆಯವ್ರಿಗೆ ಉಪಕಾರ ಮಾಡಿಬಿಟ್ಟೆ. ನಾನೇನಪ್ಪ ಮಾಡಿದೆ ಅಂತಂದ್ರೆ, ನನ್ನ ಮಗನ ಒಳ್ಳೆತನ ನಾನು ಅರ್ಥ ಮಾಡ್ಕೊಳ್ದೆ
ಊರಿನ ಜನಗಳು ಎದುರಿಗೆ ಅವನು ಕೆನ್ನೆ ಹೊಡೆದು ಅವಮಾನ ಮಾಡಿಬಿಟ್ಟೆ. ಸೂರಿ ಸೂರಿ, ನೀನು ಹುಟ್ಟಿದ ಆರಭ್ಯ ಒಂದು ದಿನ ನಿನ್ನ ಮೇಲೆ ಕೈ ಎತ್ತಲಿಲ್ವಲ್ಲೋ, ಏನು ಬರ್ತೋ ರೋಗ ನನಗೆ? ಜೋಯಿಸ್ರೆ ಜೋಯಿಸ್ರೆ, ರೋಗ ಬಂದಿರೋದು ನಿಮಗಲ್ಲ, ಆ ರೋಗದ ಮೂಲ ಅಲ್ಲಿದೆ ನೋಡಿ. ಅಂತ ನೀನ್ ಮಾಡ್ತೀವ ಕೆಲಸ ಚೆನ್ನಾಗಿಲ್ಲ, ತೆಗೆಪ್ಪ ತೆಗಿ. ಏನ್ ನೀನು ಗೌಡ್ರೆ ಶಾಸ್ತ್ರಿ ಗೌಡ್ರೆ ಇಲ್ಲಿ ಇಲ್ಲೇ ಇದ್ರಲ್ಲಪ್ಪ. ಗೌಡ್ರೆ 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 ನೋಡ್ರೆ ಗೌಡ್ರೆ, ಓ ಗೌಡ್ರೆ, ಗೌಡ್ರೆ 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 ಗೌಡ್ರು ಗುಡ್ಡು ತಾ ಹೋಯ್ತಾ ಇದ್ರು. ಗುಡ್ಡು ಹತ್ರನ ಇದೇನಾ ನೀವು ಮಾಡೋ ಕೆಲಸ? ಮಾಡ್ಬೇಕು ಅಷ್ಟು ಜನದ ಮುಂದೆ ನಿಮ್ಮ ಅಪ್ಪನ ಕೈಯಾಗಿ ನೀನು ಹೇಳ್ತಿದ್ದಲ್ಲಪ್ಪ, ಅದು ನ್ಯಾಯವಾ? ನನ್ನೂ ಕೂಡ ಉಡ್ದವನಿಂದ ನಿಂಗಿಷ್ಟ ನ್ಯಾಯ ಆದ್ಮ್ಯಾಕೆ ನಾನು ಬದುಕಿರ್ಬೇಕಾ? ಉಡ್ದು ಬೇಕು. ಒಂದ್ ಕೆಲಸ ಮಾಡಿ ಬನ್ನಿ, ನಿಮ್ ಜೊತೆಲಿ ನಾನು ಬರ್ತೀನಿ, ಇಬ್ಬರು ಒಟ್ಟಿಗೆ ಬಿದ್ದು ಬೇಡ. ನೀವೇ ಹೋದ್ಮೇಲೆ ನನಗೇನಿದೆ ಕೆಲಸ ಇಲ್ಲಿ? ನಾನೇ ಅದಕ್ಕಿರ್ಬೇಕು ಅಂತ ಬನ್ನಿ. ನನ್ನ ಅನಾಥನಾಗಿ ಮಾಡ್ಬೇಕು ಅಂತಿದ್ಯಾ? ಇಲ್ಲ ಕಣಪ್ಪ ಇಲ್ಲ. ಈ ನನ್ ದ್ಯಾವ್ರು ನನ್ನ ಸಾಯೋಕ್ಕೂ ಬಿಡ್ಲಿಲ್ವಲ್ಲವ್ವ, ಅದ್ಯಾವ ಜನ್ಮದ ಋಣಾನು ಬಂದಾನೋ ನಂಗೂ ಈ ಸೂರಪ್ಪಂಗೂ. ಅಷ್ಟು ಸುಲಭವಾಗಿ ಕಳ್ಸ್ಕೊಡೋ ಅಂತ ಗಂಟಲ್ಲವ್ವ ಅದು. ಒಂದಿನ ಸೂರಪ್ಪ ನೋಡದೆ ಹೋದ್ರೆ ನನ್ನ ಜೀವನೇ ನಿಲ್ಲಕ್ಕಿಲ್ಲ ಕಣವ. ಇನ್ ತಾಯಿ ನಮ್ಮಪ್ಪಂಗೆ ಅನ್ಯಾಯ ಮಾಡ್ಬಿಟ್ನಲ್ಲವ, ನನ್ನ ತಮ್ಮ ಅನ್ಯಾಯ ಮಾಡ್ಬಿಟ್ಟ ಕಣವ, ಅನ್ಯಾಯ. ಜಾತಿ
ಬಡ್ಡಿ ಮಗನ ಪಂಚಾಯತಿ ಕಟ್ಟೆ ಹತ್ರ ಉಳ್ಕೊಂಡೆ ಅಂತ ನೆಮ್ಮದಿ ಆಗಿದ್ದೀನೋ? ನಾನು ಬಗ್ಗಿರೋವರೆಗೂ ನಿನ್ನನ್ನು ಉಳಿಸ್ತೀನೇನೋ? ಯಾಕಲೇ ಚಂದ್ರ, ಏನಾಗಿದೆ ನಿನಗೆ? ಏನ್ ಮೆಟ್ಕೊಂಡಿದೆ ನಿನಗೆ? ಭೂತ ಮೆಟ್ಕೊಂಡಿದೆ. ನಿನಗೆಲ್ಲೋ ತಲೆ ಕೆಟ್ಟಿದೆ ಅಂತ ಕಾಣುತ್ತೆ. ತಲೆ ಕೆಟ್ಟಿರೋದು ನನಗಲ್ಲ, ನಿನಗೆ. ಬಿಡುವುದಿಲ್ಲ. ಹೊಡಿಯೋ, ನನ್ನ ಹೊಡಿಯೋ. ಹಳ್ಳಿಗೇನೋ ಬಂದಿಲ್ಲಪ್ಪ, ನಿಮಗೆಲ್ಲ ಬಂದಿದೆ ಬರಬಾರದ್ದು. ಇವತ್ತು ಬೆಳಿಗ್ಗೆ ನಡೆದದ್ ನೋಡ್ಲಿಲ್ಲ? ಈ ಬೇವಾರ್ತಿ ಬಡ್ಡಿ ಮಗ ನಮ್ಮ ಸೂರ್ಯನ ಪರದೇಶಿ ಹಾಗೆ ನಿಲ್ಲಿಸಿ ಅವಮಾನ ಮಾಡ್ದ. ಇವನ ಅಪ್ಪ ಅಮ್ಮನ ದೂರ ಮಾಡಕ್ ನೋಡ್ದ. ನೀವೆಲ್ಲ ಸೇರ್ಕೊಂಡು ಇವನಿಗೆ ಏನ್ ದಂಡನೆ ಕೊಟ್ರಿ? ಏನ್ ದಂಡನೆ ಕೊಟ್ರಿ ಅಂತೀನಿ? ಇದೊಂದು ಹಳ್ಳಿ, ಅದೊಂದು ಪಂಚಾಯತಿ. ಚಂದ್ರ, ನೀನ್ ಸುಂದರಿ ಸೂರಿ ಮಧ್ಯ ಮಾತಾಡ್ಬೇಡ. ಈಗೇನೋ ಪ್ರಪಂಚ ಮುಳುಕೋಗಿತ್ತು. ಏನ್ ನಮ್ಮ ಅಪ್ಪ ಅಮ್ಮನ ಬಿಟ್ಬಿಟ್ಟು ಹೊಟ್ಟೋದ್ರ? ಅದೆಲ್ಲ ಒಂದು ಕೆಟ್ಟಗಳಿಗೆ ಕಣೋ, ವಿಷಗಳಿಗೆ ಅಂತಾರೆ ನೋಡು ಅದು. ಅಯ್ಯೋ ತಲೆ ಕೆಟ್ಟೋನೆ, ವಿಷಗಳಿಗೆ ಅಲ್ಲೋ, ನಮ್ಮ ಮುಟ್ಟಾಳತನ. ತಾಯಿ ಗಂಡ ದೇವರಿಗೆ ದಗಲ್ ಬಾಜ್ ಪೂಜಾರಿ ಅಂದಾಗ ಇರ್ಬೇಕು. ತೀರಾ ಮಹಾತ್ಮ ಗಾಂಧಿದ್ರ ಆಗ್ಬಿಟ್ರೆ ಮುಂದೆ ಹೊಡೆದು ಸಾಯಿಸ್ಬಿಡ್ತಾರೋ? ಹುಟ್ಟಿದ ಮನುಷ್ಯ ಯಾವತ್ತಿದ್ರು ಸಾಯಲೇಬೇಕು ಕಣೋ. ಹಾಗಂತ ಮನುಷ್ಯತ್ವನ ಕಳ್ಕೊಂಡು ಮೃಗದಾಗ ಬದುಕೋಕಾಗತ್ತಾ? ಬದುಕಬಾರ್ದು, ಅದಕ್ಕೆ ಮೃಗನ ಮುಗಿಸೋಕ್ ಬಂದಿರೋದು. ನೀನು ಮುಗಿಸ್ಬಿಟ್ರೆ ಕಾನೂನು ಕಾಯ್ದೆ ಸುಮ್ಮನೆ ಇರುತ್ತಾ? ಏನೋ ಮಾಡುತ್ತೆ, ಬೇಡಿ ಹಾಕ್ಸುತ್ತೆ, ಕೋರ್ಟಲ್ಲಿ ನಿಲ್ಸುತ್ತೆ, ಶಿಕ್ಷೆ ಕೊಡುತ್ತೆ, ಫಾಸಿ ಹಾಕ್ಸುತ್ತೆ, ಅಷ್ಟೇ ತಾನೇ? ನಾನು ಸತ್ರ ಸಾಯ್ತೀನಿ, ನಾನು ಬದುಕೇನಾಗ್ಬೇಕಾಗಿದೆ? ಹೊಡೆದ ಅಂದ್ರೆ ಪಡವ, ಹಲ್ಲಿಗೆಲ್ಲ ಉದುರು ಹೋಗ್ಬೇಕು ನನಗೆ. ನಿನಗೂ ಒಬ್ಳು ತಾಯಿ ತಲೆ ಒಂದು ಮಗು ಇದೆ ಅಂತ ಗೊತ್ತಿದೆ ತಾನೆ? ಗೊತ್ತಿದೆ. ಏನು, ನಮ್ಮ ತಾಯಿಗೆ ನೀನು ಮಗನ ಆಗ್ತೀಯ, ನನ್ನ ಮಗುಗೆ ನಿನ್ನ ತಂದೆ ಆಗ್ತೀಯ. ಹೆಂಡತಿ ಇದ್ರೆ ತಾನೆ ಮುಂದೆ ಆಗ್ತಾಳೆ ಅನ್ನೋ ಭಯ ನನಗೆ. ಯಾಕೋ ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೀಯ ಚಂದ್ರ? ನೀನು ಬದುಕಿ ಮಾಡ್ಬೇಕಾದವನು ಕಣೋ. ನಿನ್ನಂತ ಸ್ನೇಹಿತನ ಕಳ್ಕೊಂಡು ನಾನು ಬದುಕಿರ್ತೀನೇನೋ? ನಿನ್ನನ್ನು ಕಳ್ಕೊಂಡು ನಾನು ಬದುಕಿರ್ತೀನೇನೋ ಸೂರಿ? ರಕ್ತ ಬಂದ್ಬಿಟ್ಟಿದೆಯಲ್ಲೋ. ನಿನಗೂ ಬಂದ್ಬಿಟ್ಟಿದೆಯಲ್ಲೋ ರಕ್ತ ಸೂರಿ. ನನ್ನ ಪಾಪಿ ನಿನ್ನನ್ನು ಹೊಡೆದಲ್ಲೋ. ಇಲ್ಲ ಕಣೋ, ನಾನು ಪಾಪಿ, ನಾನು ಹೊಡೆದು ಬಿಟ್ಟೆ ಕಣೋ ನಿನ್ನ ಸಿಕ್ಕಾಬಿಟ್ಟೆ ಸೂರಿ. ನೋಡಿದ್ರೇನ್ರಪ್ಪ ಕೇಳ್ದೇನ್ರಪ್ಪ, ನಾವು ಪುರಾಣದಾಗ ಕೇಳಿದ್ದೀವಿ ರಾಮ್ ಲಕ್ಷ್ಮಣರಂಗ್ ಬಾಳ್ಬೇಕು ಅಂತೀವಿ, ಇವರಿಬ್ರು ಏನ್ ಅಂತಮ್ಮಂದ್ರ ಒಬ್ರಿಗೊಬ್ರು ಪ್ರಾಣ ಕೊಡಕ್ ತಯಾರಾಗವ್ರಲ್ಲ. ನಾನು ಕಿರಿಗೌಡ ಒತ್ತಾಯಿ ಮಕ್ಕಳು, ನಾವು ಅಂತಮ್ಮಂದ್ರು, ನಮ್ದು ಒಂದ್ ಬದುಕು ಒಂದ್ ಬಾಳು. ಇದನ್ನೆಲ್ಲ ನೋಡಕ್ಕಿಂತ ಸಾಯ್ತೀನಿ ಸಾಯ್ತೀನಿ ಅಂದ್ರು ಈ ನಮ್ ದ್ಯಾವ್ರು ಸೂರಪ್ಪ ಒಪ್ಪಲ್ಲ ಅಂತಾನೆ.
ಯಾಕ್ಲ ಕಿರಿಗೌಡ ಯಾಕ್ ಬೊಂಬೆಗ್ ನಿಂತ್ಬಿಟ್ಟೆ ಅಪ್ಪ ಹೇಳ್ಲ ಏನಾದ್ರೂ ಮಾತಾಡ್ಲ ಈಗಾಗಿರೋ ಅನಾಹುತ ಸಾಲ್ದೇನ್ಲ ಮಾತಾಡೋ ಮಾತಾಡಪ್ಪ ನಾನ್ ನಿನಗ್ ತಕ್ಕಂಗ್ ಹುಟ್ಲಿಲ್ಲ ನಾನ್ ಬದುಕಬಾರ್ದು ನಾನ್ ಸಾಯ್ಬೇಕು ನಾನ್ ಸಾಯ್ಬೇಕು ನಾನ್ ಸಾಯ್ಬೇಕು ನಾನ್ ಸಾಯ್ಬೇಕು ಹೇಳು ಕಿರಿಗೌಡ ಗಂಗೆ ನಿನ್ ಮನೆ ಸೊಸೆಯಾಗ್ ಮಾಡ್ಕೊಡೋ ನನಗೇನು ಕೇಳ್ಬೇಡ ಈ ಮನೆ ಯಜಮಾನ ನೀನು ಇನ್ ಬೇಕಿಲ್ಲ ಪ್ರತಿಯೊಂದು ಈ ಮನೆಯಲ್ಲಿ ನೀನೇಳ್ದಾಗೆ ನಡಿಬೇಕು ನನಗೇನು ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ ಚಂದ್ರಣ್ಣ ಸೂರಪ್ಪ ಸೂರಪ್ಪ ನಾನು ನಿನಗೆ ಬಹಳ ದ್ರೋಹ ಮಾಡ್ಬಿಟ್ಟಪ್ಪ ನನಗೆ ಕೆಂಪಪ್ಪ ನನಗೆ ಸಮಾಧಾನ ಮಾಡ್ಕೊಳ್ಳಿ ಜಾಗ ಏನ್ ಬಂತು ಹಾಗೇನಿಲ್ಲ ಈ ಊರ್ನವರೆಲ್ಲ ಸೇರಿ ಜಾಗಕ್ಕೆ ನಿಮ್ ಹೆಸರು ಇಟ್ಟು ಬಿಟ್ಟಿದಾರಂತೆ ಸೂರಿಗುಡ್ಡ ಸೂರಿಗುಡ್ಡ ಈ ಮರ ಈ ಜಾಗ ನಿಮ್ಮನ್ನ ನೋಡ್ತಾ ಇದ್ರೆ ಬುದ್ಧನ ಬೋಧಿ ವೃಕ್ಷ ಜ್ಞಾಪಕ ಚೆನ್ನಾಗಿದೆ ತಮಾಷೆಯಾಗಿದೆ ಬುದ್ಧನೇ ಬೇರೆ ಹೋಲಿಸ್ತಾ ಇದ್ದೀರ ನನ್ನ ಅದೇ ನೀವಿಲ್ಲಿ ಬಂದಿದ್ದು ಗೌಡ್ರೇನಾದ್ರು ಹೇಳ್ಕೊಳ್ಸಿದ್ರ ಬರ್ಲ ಇಲ್ಲ ಅವ್ರ ಮೊಮ್ಮಗಳೇ ನಿಮ್ಮನ್ನ ನೋಡ್ಬೇಕು ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಬಂದಿದ್ದಾರೆ ನನ್ನ ಹತ್ರ ಮಾತಾಡ್ಬೇಕು ಅಂತ ಬಂದ್ರ ಕೂತ್ಕೊಳ್ಳಿ ನೀವು ಕೂತ್ಕೊಳ್ಳಿ ನೀವ್ ಅಲ್ಲಿ ಕೂತ್ಕೊಂಡ್ರೆ ನಾನು ಇಲ್ಲಿ ಕೂತ್ಕೋತೇನೆ ಇಲ್ಲ ನೀವ್ ಅಲ್ಲಿ ಕೂತ್ಕೊಂಡ್ರೇನೆ ಚಂದ ಓಹೋ ನನ್ನ ಅಲ್ಲಿ ಕೂರಿಸ್ಬಿಟ್ಟು ನೋಡಿ ಆನಂದ ಪಡ್ಬೇಕು ಅಂತ ಇದ್ದೀರಾ ನಾನು ಇಲ್ಲಿ ಕೂತ್ಬಿಟ್ರೆ ನಿಮ್ಗೆ ಒಳ್ಳೆ ಬುದ್ಧ ನೋಡಿದ ಹಾಗಾಗಬಹುದು ಅಂತ ಕಾಣಿಸುತ್ತೆ ಮಾತಾಡಿ ಏನು ಮಾತಾಡ್ಬೇಕು ಅಂದ್ರಲ್ಲ ಮಾತಾಡಿ ಅಲ್ಲ ಪಂಚಾಯತಿ ಕಟ್ಟೆಲಿ ಅವ್ರಗಳು ಬಾಯಿಗೆ ಬಂದಾಗಂದ್ರು ನೀವು ಸುಮ್ಮನೆ ಇದ್ರಲ್ಲ ಜನ್ಮ ಕೊಟ್ಟಿದ್ದ ತಂದೆ ತಾಯಿ ನಿಮ್ ಸಂಪರ್ಕನೇ ಬೇಡ ಅಂತ ಹಳ್ಳಿ ಬಿಟ್ಟು ಹೋಗ್ತಾ ಇದ್ರು ಕಲ್ಲು ಹಾಗೆ ನಿಂತಿದ್ರಲ್ಲ ಯಾರಿಗೋಸ್ಕರ ಈ ಸಹನೆ ಯಾವ ಪುರುಷಾರ್ಥಕ್ಕೋಸ್ಕರ ಈ ತಾಳ್ಮೆ ಊರ್ನವ್ರ ಸಂಕಟ ಎಲ್ಲ ನಿಮ್ ತಲೆ ಮೇಲೆ ಹಾಕೋತಿರಲ್ಲ ಯಾಕೆ ನೋಡಿ ಒಬ್ರು ಒಳ್ಳೆಯವ್ರನ್ನ ಉಳಿಸಬೇಕು ಅನ್ನೋ ಸಂದರ್ಭ ಬಂದಾಗ ನಾವು ಕೆಲವೊಂದು ತ್ಯಾಗಕ್ಕೆ ಸಿದ್ಧವಾಗಬೇಕಾಗತ್ತೆ ಮನಸ್ಸನ್ನ ಕಲ್ಲು ಮಾಡ್ಕೋಬೇಕಾಗತ್ತೆ ಗಂಗೆ ಎಷ್ಟು ಒಳ್ಳೆಯವಳು ಅಂತೀರಾ ನನ್ನ ಭಾಗಕ್ಕೆ ಅವಳು ಭಾಗಕ್ಕೆ ನಾನು ದೇವರಂತೆ ನೋಡಿ ಅದಕ್ಕೆ ನಾನು ಯಾವಾಗಲೂ ದೇವರು ದೇವರು ಅಂತ ಕರೀತಾ ಇರ್ತಾಳೆ ದಿನ ಬೆಳಗಾಗತ್ಲೂ ಕರದ ಹಾಲನ್ನು ನನಗೆ ಕುಡಿಯೋದು ಕೊಡ್ತಾಳೆ ಅವಳು ನನಗದು ಯಾವ ಜನ್ಮದ ತಾಯಿಯಾಗಿದ್ಲೋ ಏನೋ ಒಂದ್ ದಿವಸ ಗಂಗೆ ಇದ್ದಕ್ಕಿದ್ದ ಹಾಗೆ ಗಂಗೆ ಪಾಲಾಗಿ ಹೋಗಿದ್ಲು ಅವಳನ್ನ ಉಳಿಸುವಂತ ಪುಣ್ಯ ನನಗೆ ಸಿಕ್ತು ನೋಡಿ ಈ ಒಂದು ಸಂದರ್ಭದಲ್ಲಿ ಆ ಒಂದು ತಪ್ಪನ್ನ ನನ್ನ ಮೇಲೆ ಹಾಕೊಳ್ಳದೆ ಹೋಗಿದ್ರೆ ಆವತ್ತು ನಾನು ಉಳಿಸಿದ ಗಂಗೆ ಇವತ್ತು ಜೀವಂತವಾಗಿರ್ತಾ ಇರ್ಲಿಲ್ಲ ಒಂದು ವೇಳೆ ನಮ್ಮ ಚಿತ್ತಾತನ ಹಠನೇ ನಡೆದಿದ್ರೆ ನಡೀಲಿ ಅಂತ ನಾನು ಸುಮ್ಮನೆ ಇದ್ದಿದ್ದು ನಡೀಲಿಲ್ವಲ್ಲ
ನಮ್ಮನ್ನೆಲ್ಲ ಮೀಸದ ಯಾವುದೋ ಒಂದು ಅಗೋಚರವಾದ ಶಕ್ತಿ ಇದೆಯಲ್ಲ. ಅದೇನು, ಅವತ್ತಿನ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ನೋಡಕ್ಕಾಗ್ಲಿಲ್ಲ. ನಾನಂತೂ ಬಹಳ ಸಂಕಟಪಟ್ಟೆ. ಇವತ್ತೇನನ್ಸುತ್ತೆ ನಿಮಗೆ? ಹೌದು, ಇಷ್ಟೊಂದು ಸಹನೆ ನಿಮ್ಗೆ ಹೇಗ್ ಸಿಕ್ತು? ಅದೇನು ಕಾಸು ಕೊಟ್ರೆ ಸಿಕ್ಕುವಂತಹ ಪದಾರ್ಥವೇ? ನಿಮ್ ಸಹನೆ ನನಗೂ ಸ್ವಲ್ಪ ಕೊಡ್ತೀರಾ? ಸಹನೆ ಶಾಂತಿ ಎರಡು ನಮ್ಮಲ್ಲಿರ್ತಕ್ಕಂತಹ ಗುಣಗಳು, ನಾವದನ್ನು ಗುರುತಿಸಬೇಕಷ್ಟೆ. ನನ್ನ ಸಹನೆ ಬಗ್ಗೆ ಆರಂಭದಲ್ಲೇ ನಿಮ್ಗೆ ಅನುಭವ ಆಗಿರ್ಬೇಕಲ್ಲ. ನೀವ್ ಯೋಗ ಮಾಡ್ತಿರಂತಲ್ಲ, ಅದರಿಂದಲೇ ಈ ಶಾಂತಿ ಸಹನೆ ಎಲ್ಲ ಸಿಕ್ಕುತ್ತಂತೆ. ನಾನು ಕೆಲವು ಪುಸ್ತಕಗಳಲ್ಲಿ ಓದಿದ್ದೀನಿ, ನಿಜನಾ? ಸಾಧ್ಯ? ನನ್ನ ನಿಮ್ ಶಿಷ್ಯನಾಗಿ ತಗೋತೀರಾ? ಅಯ್ಯೋಯ್ಯೋ, ಶಿಷ್ಯನಿಟ್ಕೊಳ್ಳುವಂತ ಗುರುಸ್ಥಾನ ನಾನೇನು ಪಡೆದಿಲ್ಲ. ನನಗೆ ತಿಳಿದಿದ್ದು ನಾನು ಹೇಳ್ಕೊಡ್ಬಲ್ಲೆ. ಮುಖ್ಯವಾಗಿ ಯೋಗದಲ್ಲಿ ಇಷ್ಟೇ ನೋಡಿ, ದೇಹಕ್ಕೆ ಸ್ವಲ್ಪ ದಂಡನೆ ಕೊಡಬೇಕು, ನೋಯಿಸ್ಬೇಕು, ಹಿಂಸೆ ಪಡಿಸ್ಬೇಕು, ಆವಾಗ ಶಾಂತಿ ಸಹನೆ ತನ್ನ ಪಡೆಗೆ ತಾನೇ ಸಿಗುತ್ತೆ. ಯಾವತ್ತಿಂದ ಶುರು ಮಾಡ್ಬೋದು? ನಾಳೆಯಿಂದನೇ ಪ್ರಾರಂಭ ಮಾಡ್ಬೋದು. ಕ್ಷಣಿಲಿ ಅಷ್ಟು ಬೇಗ ಹೇಳೋದು ಕಷ್ಟ ಅಲ್ವಾ? ಕಷ್ಟನೇ, ಕಷ್ಟ ಪಡದೆ ಒಳ್ಳೆ ಕೆಲಸನ ಸಾಧನೆ ಮಾಡೋಕ್ಕಾಗತ್ತೆ. ದೊಡ್ಡವರೇ ಹೇಳಿದಾರಲ್ಲ, ಕಷ್ಟಪಟ್ಟರೆ ಸುಖ ಉಂಟು ಅಂತ. ಪ್ರಯತ್ನಿಸ್ತಾ ಇರಬೇಕು. ಪ್ರಾರಂಭ ಮಾಡಿದ್ರೆ ಮಾಡ್ತಾನೆ ಇರಬೇಕು. ನಮ್ಮ ಮನಸ್ಸು ಅದಕ್ಕೆ ಆಸ್ಪದ ಕೊಡಲ್ಲ ಅನ್ನತ್ತೆ.
ಹೇಳುತ್ತಿದೆ, ತನು ಹೂವಾಗುತ್ತಿದೆ, ಮನ ಕವಿತೆಯ ಹಾಡುತ್ತಿದೆ. ಮಾತು ಎಂಥ ಚೆನ್ನ, ಈ ನೋಟ ಎಂಥ ಚೆನ್ನ, ನಿನ್ನ ಪ್ರೇಮಕ್ಕೆ ನಾ ಸೋತೆ. ಈ ಮಾತು ಎಂಥ ಚೆನ್ನ, ಈ ನೋಟ ಎಂಥ ಚೆನ್ನ, ನಿನ್ನ ಪ್ರೇಮಕ್ಕೆ ನಾ ಸೋತೆ. ಕಣ್ಣು ಕಣ್ಣು ಕಲೆದಾಗ ಮನವು ಹೃದಯ ಬಿಡಲಾರೆ ಎಂದಿದೆ ಕೂಗಿ. ಕಣ್ಣು ಕಣ್ಣು ಕಲೆದಾಗ ಮನವು ಹುಯ್ಯಾಲೆಯಾಗಿದೆ ಕೂಗಿ. ಹೃದಯ ಬಿಡಲಾರೆ ಎಂದಿದೆ ಕೂಗಿ. ಬಲೆ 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 ಬಾರಮ್ಮ ಈ ಕಡೆ ಬಾ ಹೇಳ್ತೀನಿ ಬಾ. ಎಷ್ಟು ಜನ ಬಿಡ್ತಿದ್ಯವ ಸೂರಪ್ಪನ್ ಚಿತ್ರನ? ಅಲ್ಲ, ನೀ ಸೂರಪ್ಪನ್ ತಾವ್ ಯೋಗಾಸನ ಕಲಿಯಕ್ ಹೋಯ್ತಿದ್ಯೋ, ಚಿತ್ರ ಬರೆಯೋದನ್ನ ಕಲಿಯಕ್ ಹೋಯ್ತಿದ್ಯೋ? ಸೂರಪ್ಪನವ್ರಿಗೆ ಚಿತ್ರ ಬರೆಯೋದು ಗೊತ್ತಾ? ಅಯ್ಯೋ, ಅವನಿಗೆ ಗೊತ್ತಿಲ್ದಿರೋ ಇದ್ದಾನೇ ಇಲ್ಲ ಬಿಡು. ನಂದು ಮಗು ಆಗೋದಕ್ಕಿಂತ ಮುಂಚೆ ನಾನು ಹಿಂದೆ ಹಿಂದೆನೆ ಸುತ್ತ ಇದ್ದೆ. ಮಗು ಆದ್ಮೇಲೆ ಈ ಮಗುನ ಮರೆತು ಬಿಟ್ಟೆ, ಆ ಮಗುನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟೆ. ಇನ್ನ ಎರಡು ಮಕ್ಕಳಾಯ್ತು ಅಂದ್ರೆ ಆವಾಗ ನಿನ್ಗೆ ನನ್ನ ಜ್ಞಾಪಕವೇ ಇರೋದಿಲ್ಲ, ಸಂಪೂರ್ಣವಾಗಿ ಮರ್ತೇ ಬಿಡ್ತೀಯಾ. ಎಲ್ಲಾದ್ರೂ ಉಂಟಾ, ಏನಪ್ಪ ಬೇಕು ನಿಮ್ಗೆ? ನಿನ್ ಮಗುಗೆ ಏನ್ ಬೇಕು ನನಗೂ ಅದೇ ಬೇಕು. ನಿಮ್ಗೆ ನಿಮ್ಗೆ ಬನ್ನಿ ಒಳಗಡೆ ನೋಡ್ಕೊತೀನಿ. ಅದೇ ನಿನ್ನಷ್ಟು ನೀನು ಒಬ್ಬಳೆ ನಗ್ತಾ ಇದೆಯಲ್ಲ. ಏನಿಲ್ಲ, ನನಗೆ ಹೇಳ್ಬಾರ್ದ? ಏನ್ ಗುಟ್ಟ ಗೊತ್ತೇನಿಲ್ಲ, ಹೇಗ್ ಬೇಡ, ಇನ್ನೊಂದ್ಸಲ ಹೇಳ್ತೀನಿ. ಬಾವಳಿಗೆ ಬರ್ತೀನಿ. ಅಮ್ಮ ಚಂದ್ರು ಬಂದ, ಚಂದ್ರು. ಅಮ್ಮ ಏನಪ್ಪ ಚಂದ್ರು, ಬಾವಳಿಗೆ ನೀನೇ ಹೋಗಿ ಬಂದ ಮಗಿದ್ದೆ? ಅಮ್ಮ ನಾಡಿದ್ದು ನಮ್ಮೂರಲ್ಲಿ ರಥೋತ್ಸವ ಜಾತ್ರೆ ಇದೆ, ಜ್ಞಾಪಕ ಇದೆ ತಾನೆ? ಜ್ಞಾಪಕ ಇದೆ. ಮನೆಯವರೆಲ್ಲ ಗಾಡಿ ಮಾಡ್ಕೊಂಡು ಬಂದ್ಬಿಡಿ. ಹ್ಞೂನಪ್ಪ, ಒಳಗ್ ಬಂದ್ ಹೋಗಪ್ಪ. ಇಲ್ಲಮ್ಮ, ಬೇರೆ ಕೆಲಸ ಇದೆ. ಗಿರಿಜಾ ನೀವು ಬನ್ನಿ, ಹೋಗ್ತಾ ಗೌಡ್ರಿಗೆ ಹೇಳಿ ಹೋಗ್ತೀನಿ. ಮೊದಲ ಸರಿ ನಾನು ಹೇಳಲ್ವಾ? ಅವ ಸೂರಿಯವರೆಲ್ಲ ಬರೋದ್ರೊಳಗೆ ನಾನು ಅಂಗಡಿಗೆ ಹೋಗಿ ಬರ್ತೀನಿ. ಬೇಗ ಬಂದ್ಬಿಡಪ್ಪ.
ಓಹೋ ಬನ್ನಿ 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 ಬನ್ನಿ. ಅವ ಯಾರು ಬಂದಿದ್ದಾರೆ ನೋಡು? ಸೂರಿ ಅಲ್ಲಮ್ಮ. ಬರ್ತಾನಪ್ಪ, ಗಾಡಿಯಿಂದ ಎತ್ತು ಬಿಚ್ಚಿ ಕಟ್ತಾ ಇದ್ದಾನೆ. ಸರಿ ಬನ್ನಿ ಬನ್ನಿ ಕೂತ್ಕೊಳ್ಳಿ. ಅವ ಚಾಪೆ ಹಾಕು. ಬಂದ್ರವ ಬನ್ನಿ. ಏನಮ್ಮ ಚೆನ್ನಾಗಿದ್ದೀರಾ? ಚೆನ್ನಾಗಿ ಬಂದ ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳಿ. ನೀವು ಹುಷಾರಾಗಿದ್ದೀರಾ? ಏನೋ ಇವನಿ ಭೂಮಿಗ್ ಬಾ ಅರವಾಗಿ ಯಾಕಮ್ಮ ಹಾಗೆ ಹೇಳ್ತೀರಾ? ವಯಸ್ಸಾಯ್ತಲ್ಲವ. ಪದ್ಮ ಹೆಂಗವಳೆ? ಹಾಗೇ ಇದ್ದಾಳೆ. ದೇವ್ರು ಯಾರನ್ನೂ ನೆಮ್ಮದಿಯಾಗಿಟ್ಟರಕ್ಕಿಲ್ಲ, ಏನಾನ ಒಂದ್ ಕೊಡಗಿ ಇಷ್ಟೇ ಇರ್ತಾನೆ. ಅಂದಂಗೆ ಅಂಬಕ ನೀಷ್ಟಾಕ್ ಬರ್ಲಿಲ್ಲ? ಮನೇಲಿ ಪದ್ಮ ಒಬ್ಳೆ ಆಗ್ತಾಳಲ್ಲ. ಇನ್ ಸುರಿ ಊರಲ್ಲಿ ಹೇಗಿದೆ? ಚೆನ್ನಾಗಿದ್ದಾರೆ. ಕಿರಿಗೌಡರು ಕಿರಿಗೌಡರು ಹೇಗಿದ್ದಾರೆ? ಬಹಳ ಚೆನ್ನಾಗಿದ್ದಾರೆ. ಏನು ಯೋಚನೆ ಮಾಡ್ಬೇಕು? ಬಾರಪ್ಪ ಸುರಿ ಬಾ. ಹೆಂಗಿದ್ದೀಯಾ? ಚೆನ್ನಾಗಿದ್ದೇನೆ. ನೀವ್ ಹೇಗಿದ್ದೀರಿ? ಹೂಕಣಪ್ಪ ಚೆನ್ನಾಗಿದೆ. ಮಗು ಹೇಗಿದ್ದಾನೆ? ಹಾ ಅವನು ಚೆನ್ನಾಗವನೆ. ನೀ ಮಗ ಯಾರು? ಹಿರೇಗೌಡ್ರ ಮೊಮ್ಮಗಳು. ಗಿರಿಜಾ ಅಲ್ಲನವ? ಓ ನಮ್ ಚೇತನಹಳ್ಳಿ ಹಿರೇಗೌಡ್ರ ಮೊಮ್ಮಗಳ? ಅದೇ ನಮ್ ಕೆಂಪಮ್ಮನ ಮಗಳ? ಏಟೊಂದು ಬೆಳೆದ್ಬಿಟ್ಟದ್ದಿ ಏನಂತ ತಾಯಿ? ಏನು ಮಕ್ಕಳೇ ಅಂಗಿ, ಒಳ್ಳೆ ಬಾಳೆ ಗಿಡ ಬೆಳೆದಂಗ್ ಬೆಳೆದು ಬಿಡ್ತಾರೆ. ವ್ಯವಸಾಯದ ಕಾಲೇಜಲ್ಲಿ ಓದ್ಕೊಂಡು ಹಳ್ಳಿಗೆ ಬಂದಿದ್ದಾರೆ ಜಮೀನು ನೋಡ್ಕೊಳಕ್ಕೆ. ಏನವ್ವ ಪಟ್ಟಣದಲ್ಲಿ ಇದ್ದು ಈ ಹಳ್ಳಿ ಜೀವನ ಹೋಗ್ತೈತ? ನಿಜವಾದ ಸುಖ ಸಂತೋಷ ಇರೋದೇ ಈ ಹಳ್ಳಿಲಿ. ಓಹೋ ಅಮ್ಮ ನಿಮ್ ಮೊಮ್ಮಗ ಎದ್ದು ಬಂದೆ ಕಣಪ್ಪ. ಬಂದೆ ಬರೀ ಬಂದೆ ಬರೀ. ಎದ್ಬಿಟ್ಟೇನೋ ಅಮ್ಮ ಎದ್ಬಿಟ್ಟೇನೋ. ಅಷ್ಟು ಬಂದೆ ಎಲ್ಲ ಒಂದೇ ಆಗ್ಬಿಟ್ಟಿದೆ. ಎಷ್ಟು ಮುದ್ದಾಗಿದೆ. ಹೌದಾ ನಿಮ್ಮ ಮಗನ? ಹುಡುಗಿದ್ದಂಗೆ ತಾಯಿ ಕಳ್ಕೊಂಡು ತಬ್ಲಿ ಆಗುತ್ತಾ ಕಣ್ವ? ಅಯ್ಯೋ ಬಟ್ಟೆ ಎಲ್ಲ ಒದ್ದೆ ಆಗಿದೆ ನೋಡಿ. ಬಿಸಿಲಿನಲ್ಲಿ ಟವಲ್ ಎದ್ದಿ ಮೈಕೈ ಎಲ್ಲ ಒರೆಸಿ ಪೌಡರ್ ಹಾಕಿದ್ರೆ ಸ್ವಲ್ಪ ಫ್ರೆಶ್ ಆಗ್ಬಿಡ್ತಾನೆ. ಪರವಾಗಿಲ್ಲ, ಮಕ್ಕಳ ಸೇವೆನೇ ದೇವರ ಸೇವೆ. ಅಮ್ಮ ಸ್ವಲ್ಪ ಬಿಸಿನೀರು ಕೊಡ್ತೀರಾ? ಕೊಡ್ತೀನಿ ಬಾವಾ. ಪುನಃ ಮಲಗ್ಬಿಟ್ಟಪ್ಪ ನಿನ್ ಮಗ. ನೀವು ಕ್ಲೀನ್ ಆಗಿ ಒರೆಸಿಬಿಡಿ, ನಾನು ಪೌಡರ್ ಹಾಕ್ತೀನಿ. ಬೇಡ ನಾನೇ ಹಾಕ್ತೀನಿ. ನೀವೇ ಹಾಕ್ತೀರಾ? ಬಹಳ ಸಂತೋಷ. ಹೋಗ್ಲಿ, ನೀವು ಪೌಡರ್ ಎಲ್ಲ ಹಾಕಿ ಮುಗಿಸಿದ ಮೇಲೆ ಬಟ್ಟೆ ಆದ್ರೂ ನಾನು ಹಾಕ್ಬಹುದಾ? ಬೇಡ ಅಂತೀರಾ, ಅದನ್ನ ನೀವೇ ಹಾಕ್ತೀರಾ? ಸೂರಿ ನೀನ್ ತುಂಬಾ ಲಕ್ಕಿ ಕಣಪ್ಪ. ಯಾಕೋ? ಅಲ್ಲ ಇವನೇನಾದ್ರೂ ಇವತ್ತು ಹಠ ಹಿಡಿದು ಇವರೇನಾದ್ರೂ ಇಲ್ದೆ ಹೋಗಿದ್ರೆ ನೀನ್ ಸೀರೆ ಉಟ್ಕೋಬೇಕಾಗ್ತಿತ್ತು. ದೇವ್ರಿಗೆ ಹಾರ ಹಾಕೋಣ ಅಂತ. ದೇವ್ರಿಗ?
ಅಲ್ಲೆಲ್ಲ ಹುಡುಕ್ತಾ ಇನ್ನಿ ಹೆಂಗ್ ಕುಂತಿದ್ದೀಯಾ? ಹೂ ಕಟ್ತಾ ಇದ್ದೀಯಾ ನನ್ ತಾಯಿ? ನಮ್ಮ ಮಿತ್ರಲ್ಲಿ ಹೂ ಬೆಳೆಸೋದಕ್ಕೆ ಇವತ್ತು ಸಾರ್ಥಕವಾಯ್ತು. ನಿಮ್ಮಪ್ಪ ಅಪ್ಪ ಹೇಳೋ ಮಾತು ನಿಜ ಕಣವ್ವ. ಹೆಣ್ಮಕ್ಳು ಬೆಳೆದ ಮ್ಯಾಗೆ ಮದ್ವೆ ಮಾಡ್ಕೋಬೇಕು, ಸಂಸಾರ ಮಾಡ್ಬೇಕು. ಯಾಕ ತಾತ, ನಾನು ಈ ಮನೇಲಿರೋದು ನಿನ್ಗೆ ಇಷ್ಟ ಇಲ್ವಾ? ಹೆಣ್ಣಾದವಳು ಬಾಳ್ಬೇಕಾದದ್ದು ಗಂಡನ ಮನೇಲಿ. ಎಷ್ಟು ಒಳ್ಳೆ ಕಡೆ ಸಂಬಂಧ, ಹುಡುಗ ಇಂಜಿನಿಯರು. ಇಂಜಿನಿಯರ್ ನನ್ಗೆ ಇಷ್ಟ ಇಲ್ಲ. ಇಲ್ಲ, ಕೂಲಿ ಕೆಲಸ ಒಂದ್ ಕಟ್ಕೋತಾಳೆ. ಏನೋ ಓದ್ತೀನಿ ಅಂತ ಆಸೆ ಪಟ್ಟಿಯಲ್ಲ ಅಂತ ಆ ಮಣ್ಣವರ ಕಾಲೇಜ್ ಕಳ್ಸಿದ್ರೆ ಸಾಯೋ ತನ್ ಕಾಯಿ ಸುಡ್ಗಾಡಲ್ಲೇ ಬಿದ್ದು ಮಾತಾಡ್ತೀಯೇನೆ? ದಯವಿಟ್ಟು ನನ್ನ ಬಲವಂತ ಮಾಡ್ಬೇಡಿ ಮಾ. ಮುಚ್ಚೆ ಬಾಯಿ, ತಲಾಟೆ ಹಟ್ಟಿದ್ರೆ ಜುಟ್ಟು ಹೇಳ್ಕೊಂಡು ಹೋಗ್ತೀನಿ ನೋಡು. ನಾನೇನ್ ಎಳೆ ಮಗು ಅಲ್ಲಮ್ಮ, ಮೆಜಾರಿಟಿಗೆ ಬಂದಿದ್ದೀನಿ. ಆವತ್ತೇ ನಾ ಪಡ್ಕೊಂಡೆ ಇವಳನ್ನ ಈ ಹಾಕೊಂಪೆ ಕಳಿಸ್ಬೇಡಿ ಅಂತ. ನನ್ ಮಾತು ಕೇಳಿದ್ರ ನನ್ ಮೇಲೆ ನನ್ ಕೋಪಕ್ಕೆ ಅಪ್ಪನ ಮೇಲೆ ಯಾಕಮ್ಮ ರೇಗ್ತಿ? ಅವರಪ್ಪನ ಮೇಲೆ ರೇಗೋವಾಗ ನಿಮ್ಮ ಅಪ್ಪನ್ ಯಾವ್ದಮ್ಮ ಲೆಕ್ಕ? ನಾನ್ ರೇಗೋ ಕಾಣುತ್ತೆ ಹೊರತು ಇವಳು ಮೊಂಡಾಟ ಕಾಣಲ್ಲ. ಏನೆ ಹೆತ್ತ ರೊಟ್ಟೆ ಹುಡ್ಸಿದ್ರೆ ನಿನ್ಗೆ ಒಳ್ಳೇದಾಗುತ್ತೇನೆ. ನಿನ್ಗೋಸ್ಕರ ಒಳ್ಳೆ ಗಂಡ್ ನೋಡ್ಕೊಂಡ್ಬಂದ್ರೆ ನಮ್ಮ ಮಾತಿಗೆಲ್ಲ ಬೆಂಕಿ ಕುಟ್ಟಿಯಲ್ಲ. ನೀನು ಉತ್ತಾರ ಆಗೋಲ್ಲ. ಕಿದ್ದವ್ವ, ಅಪ್ಪ ಅಮ್ಮ ಏನ್ ಮಾಡಿದ್ರು ಮಕ್ಕಳು ಒಳ್ಳೇದಿಕ್ಕೆ ಅಲ್ವಾ? ಈಗ ಹೇಳು, ಯಾವಾಗ ಮದ್ವೆ ಆಗ್ತಿ? ಸಮಾಧಾನವಾಗಿ ಎರಡು ಮಾತು ಹೇಳು ತಾಯಿ. ಆ ಕಾಲ ಬಂದಾಗ ನಾನೇ ಹೇಳ್ತೀನಿ ತಾತ. ಬರುತ್ತೆ ಬರುತ್ತೆ ಕಣೆ, ಕೆನ್ನೆ ಸುಪ್ಪಿದ್ದು ತಲೆ ನರ್ತ ಮೇಲೆ ಆ ಕಾಲ ಬರುತ್ತೆ. ಆವಾಗ ಯಾವನೇ ನಿನ್ ಮದ್ವೆ ಮಾಡ್ಕೋತಾನೆ ಗೊತ್ತೇ? ನನಗ್ ಚೆನ್ನಾಗ್ ಗೊತ್ತು. ಈ ಹಳ್ಳಿಲ ಯಾವನ ಮುಠಾಳನ್ ಕಟ್ಕೊಂಡು ಬೆಳ್ಳಿ ತಟ್ಕೊಂಡ್ ಬಿದ್ದಿರ್ತೀಯ, ಅದೇ ನಿನ್ ಹಳೆ ಬರ. ನೋಡು ನೀನೀಗ ಹೋಗು, ನಾನು ಅವಳಿ ಸಮಯ ನೋಡಿ ಬುದ್ಧಿ ಹೇಳ್ತೀನಿ. ಹೆತ್ತವಳನ್ನ ತಿನ್ನೋಳ ಅತ್ತೆನ್ ಬಿಟ್ಟಾಳೆ ಅಂತ ಅವಳು ನಿನ್ ಮಾತು ಕೇಳಿದ್ಲು. ಹೌದಾಯ್ತು, ರೀ ಬನ್ರಿ ಹೋಗೋಣ. ಬರ್ತೀನಮ್ಮ. ನಾವಿಬ್ಬರು ಹೀಗಾಗ್ತೀವಿ ಅಂತ ನಿಮ್ಗೇನಾದ್ರೂ ಗೊತ್ತಿತ್ತ? ಇಲ್ಲ, ನಂದೊಂದು ಆಸೆ. ನಿಮ್ ಕೈಲಿ ಮಾಂಗಲ್ಯ ಕಟ್ಕೊಂಡು ಒಂದು ದಿನ ನಿಮ್ ಹೆಂಡತಿಯಾಗಿ ಬದುಕಿದ್ರು ಸಾಕು, ನನ್ಗಷ್ಟೇ ತೃಪ್ತಿ. ಸಾಧ್ಯ ಇಲ್ಲ. ಯಾಕೆ? ನೀನಷ್ಟೊಂದು ಸ್ವಾರ್ಥಿ ಆಗ್ಕೊಡುದು. ಒಂದು ದಿನ ಸಂಗಾತಿಯಾಗಿದ್ದ ನೀನು ಹೊರಟೋದ್ರೆ ನನಗತಿ ಏನು ಗಿರಿಜ? ಇದ್ರೆ ಕಡೆ ತನಕ ಜೊತೆಯಾಗಿರ್ಬೇಕು, ಇಲ್ಲಾಂದ್ರೆ ಇಬ್ರು ಒಂದಾಗಿ ಹೋಗ್ಬಿಡ್ಬೇಕಷ್ಟೇ. ಕುತ್ಕೊಮ್ಮ. ಸೂರಿ, ಸ್ವಲ್ಪ ದೂರ ಸ್ವಲ್ಪ ದೂರ ಅಂತ ದೇವಸ್ಥಾನದವರೆಗೂ ಬಂದಾಯ್ತು. ದೇವ್ರ ದರ್ಶನನೂ ಮಾಡಿಸ್ದೆ, ಇಲ್ಲಿ ಬಂದು ಕೂತು ಆಯ್ತು. ಇನ್ನಾದ್ರೂ ನಿನ್ ಗುಟ್ಟ ಅದೇನು ಅಂತ ಹೇಳ್ಬಾರ್ದಪ್ಪ. ಹೇಳ್ತೀನಮ್ಮ. ಅಮ್ಮ. ಏನಪ್ಪ ಅದೇನು ಹೇಳಪ್ಪ? ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲಮ್ಮ. ನನ್ನ ಹತ್ರ ಹೇಳದಕ್ಕೆ ಅದೆಂತ ಸಂಕೋಚಪ್ಪ, ಅದೇನು ಹೇಳು. ಅಮ್ಮ ನಿನಗೆ ಗಿರಿಜ ಗೊತ್ತಾ? ಗಿರಿಜಾ? ಯಾವ ಗಿರಿಜ? ಅದೇ ಗೌಡ್ರ ಗಿರಿಜ. ನಮ್ಮ ಹಿರಿಯ ಗೌಡ್ರ ಮೊಮ್ಮಗಳು. ಹೇಗಿದ್ದಾಳಮ್ಮ ಅವಳು? ಒಳ್ಳೆ ಮಹಾಲಕ್ಷ್ಮಿ ಇದ್ದಾಗಿದ್ದಾಳೆ. ಅವಳ ಸ್ವಭಾವ ಹೇಗೆ? ಸ್ವಭಾವಕ್ಕೇನೋ ಕೊರತೆ, ಚಿನ್ನದಂತ ಹುಡುಗಿ. ಅಷ್ಟು ಓದಿದಾಳೆ, ಐಶ್ವರ್ಯ ಇದೆ, ಇಷ್ಟಾದ್ರೂ ಒಂಚೂರಾದ್ರೂ ಗರ್ವ ಇದೆಯಾ? ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅವಳ ಕೈ ಹಿಡಿಯೋನು ಅದೃಷ್ಟವಂತ. ನಾನೇ ಯಾಕೆ ಅದೃಷ್ಟವಂತ ಆಗ್ಬಾರ್ದು? ಸೂರಿ, ಯಾಕಮ್ಮ ಯಾಕಮ್ಮ ಅಷ್ಟೊಂದು ಬೆಚ್ಚಿಬಿದ್ದೆ? ಬ್ರಾಹ್ಮಣರ ಮನೆಗೆ ಗೌಡ ಹುಡುಗಿನ ಹ್ಯಾಕ್ ತಂದುಕೊಳ್ಳೋದಂತನ ಹುಡುಕಾಟ ಆಡ್ತೀನಿ ಏನೋ? ಯಾಕಮ್ಮ ಅವಳು ಮದುವೆ ಆದ್ರೆ ತಪ್ಪ? ತಪ್ಪು ನಪ್ಪನ ಪ್ರಶ್ನೆ ಅಲ್ಲಪ್ಪ, ಇದು ಸಾಧ್ಯವಾ? ನಡೆಯುತ್ತಾ?
ಅದೇನೋ ನನಗೆ ಗೊತ್ತಿಲ್ಲ, ಮನಸ್ಸಿಗೆ ನ್ಯಾಯ ಅಂತ ತೋರಿದ್ದನ್ನ ಮುಚ್ಚು ಮರೆಯಿಲ್ಲದೆ ಧೈರ್ಯವಾಗಿ ಮಾಡೋ ಸ್ವಭಾವನ ನೀನೇ ನನಗೆ ಹೇಳ್ಕೊಟ್ಟಿದ್ದು. ನನ್ನ ಆಸೆ ನಿನ್ನಲ್ಲಿ ಹೇಳ್ಕೊಂಡಿದ್ದೀನಮ್ಮ. ಚೂರಿ, ನನ್ನ ಕಂದ, ಇದು ಒಂದನ್ನು ಮರೆಯಕ್ಕಾಗಲ್ವಪ್ಪ? ಅಮ್ಮ, ಇಲ್ಲಮ್ಮ, ಸಾಧ್ಯ ಆಗೋದಿಲ್ಲಮ್ಮ. ನಿನಗೆ ದುಃಖ ಆಗೋ ಹಾಗಿದ್ರೆ ನಾನು ಜೀವನ ಪರ್ಯಂತ ಹೇಗೆ ಬ್ರಹ್ಮಚಾರಿಯಾಗಿ ಎದ್ದು ಬಿಡ್ತೀನಮ್ಮ. ಯಾಕೋ ಹೀಗೆಲ್ಲ ಮಾತಾಡ್ತೀಯ? ನಿನ್ ಸಂತೋಷನೇ ನನ್ ಸಂತೋಷಪ್ಪ, ನನ್ ಯಾವತ್ತೂ ಅಡ್ಡಿ ಬರಲ್ಲ. ಈ ವಿಷಯ ನಿಮ್ಮ ಅಪ್ಪನ ಕಿವಿಗೆ ಬಿದ್ರೆ ಅವ್ರು ಒಪ್ಕೋತಾರೇನೋ? ಅಪ್ಪನ ಒಪ್ಪಿಸೋ ಭಾರ ನನಗಿಲ್ಲಮ್ಮ, ನಿನ್ನ ಪೂರ್ಣವಾದ ಆಶೀರ್ವಾದ ನನ್ನ ಮೇಲಿದೆ ತಾನೇ. ಯಾವತ್ತೂ ಇದೆಯಪ್ಪ. ಏನು ತಿಳಿದೆ ಹುಡುಗಿಯಂಗ್ ನಮ್ಮ ಹಳ್ಳಿಗೆ ಬಂದು ಇಂಥ ಕೆಲಸ ನೀನ್ ಮಾಡೋದು? ಹೊರಡು ಹೊರಡು, ಗಂಟು ಮೂಟೆ ಕಟ್ಕೊಂಡು ಬಂದು ನೀನು ಊರು ಹೊರಡು. ಯಾಕೆ ತಾತ ಹಾಗಂತೆ? ಇನ್ನೇನವ ಮತ್ತೆ ಏನು ಅಂತ ತಿಳ್ಕೊಂಡ್ಬಿಟ್ಟೆ ನಮ್ಮ ಸೂರಪ್ಪನ್ನ? ಏನ್ ನಿಷ್ಪಟ್ಟವ್ರು ಎತ್ಕೊಂಡು ಹೋಗೋ ಬೊಂಬೆ ಅಂತ ತಿಳ್ಕೊಂಡ್ಬಿಟ್ಟ? ಹಾಗಲ್ಲ ತಾತ. ಅದು ಅಲ್ಲ, ಈಗೂ ಅಲ್ಲ, ಇದೇನ್ ತಮಾಷೆ ಅನ್ಕೊಂಡ್ಬಿಟ್ಟಿಯಾ? ತಮಾಷೆ ಅಲ್ಲ ತಾತ, ಅವರು ನನ್ನ ಇಷ್ಟಪಟ್ಟಿದ್ದಾರೆ. ಏನವ್ವ ಏನ್ ಹೇಳ್ತಿದ್ದೀಯವ್ವ? ನಂಗೆ ನಂಬೋಕೆ ಆಗ್ತಿಲ್ವಲ್ಲ. ಸತ್ಯವಾಗಿ ಹೇಳ್ತಾ ಇದ್ದೀನಿ ತಾತ, ಅವರು ನನ್ನೇ ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. ಹೌದು ತಾತ, ನಿನಗೊಪ್ಪೇನಾ? ಹೇಳು ತಾತ. ಏನ್ ಹೇಳ್ಬೇಕು, ನಂಗೆ ತೋಚ್ತಾ ಇಲ್ಲ ಮಗ. ದ್ಯಾವ್ರ ಸಂಕಲ್ಪ ಹಂಗೆ ಐತೆ ಅಂದ್ರೆ ಆಗ್ಲಿ ಬಿಡು. ತಾಳಲಾರೆ ಚಿನ್ನ ಮಾತಲ್ಲಿ ನಾ ಹೇಳಲಾರೆ, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು. ನೀನೆಂದೆಂದು ನನ್ನವಳೇ ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು. ನೀನೆಂದೆಂದು ನನ್ನವನೇ. ಬಳಸುತ್ತಿದೆ ಲತೆ ಬಳಸುತ್ತಿದೆ ಆಸರೆ ಬೇಕೆಂದು ಮರವನ್ನು ನಮ್ಮಂತೆ ಅನುರಾಗದೆ ನನಿಯುತ್ತಿದೆ ಹೊಸ ಹೂಗಳಲ್ಲಿ ಜೇನನು ಹೀರುತ್ತ ದುಂಬಿಗಳು ನಮ್ಮಂತೆ ಉಲ್ಲಾಸದಿ. ನೋಡು ಈ ಸಂಜೆಯಲ್ಲಿ ಬೀಸೋ ತಂಪದ ಗಾಳಿ ಬಂದು ಸುಯಿಯೊಂದು ಹಾಡಿ ನನ್ನ ಬಳಿ ಹೇಳಿದೆ. ನೀನೆಂದೆಂದು ನನ್ನವಳೇ ಇಂದು ಆನಂದನ ತಾಳಲಾರೆ ನನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು. ನೀನೆಂದೆಂದು ನನ್ನವಳೇ.
ಎಂದು ಹುಡುಕುತ್ತಿವೆ ನಮ್ಮಂತೆ ಒಂದಾಗಲು. ಕರೆಯುತ್ತಿದೆ ಎಲೆ ಮರೆಯಲ್ಲಿ ಕೋಗಿಲೆಯೊಂದು ಹಾಡುತ್ತಿದೆ ಸಂಗಾತಿಯ ಸೇರಲು. ಆನಂದನಾತಾಳಲಾರೆ ಚಿನ್ನ ಮಾತಲ್ಲೇ ನಾ ಹೇಳಲಾರೆ ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು ನೀನೆಂದೆಂದು ನನ್ನವಳೆ ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು ನೀನೆಂದು ನನ್ನವನೇ ನೀನೆಂದೆಂದು ನನ್ನವಳೇ. ಏನಪ್ಪ ಏನ್ ಸಮಾಚಾರ? ಹಾಗೆ ತಲ್ಲೀನಾಗ್ಬಿಟ್ಟಿದೆಯಲ್ಲ, ಯಾವ ಲೋಕದಲ್ಲಿದ್ದೆ? ಗಂಧರ್ವ ಲೋಕದಲ್ಲಿ. ಗಂಧರ್ವ ಲೋಕನ? ಒಬ್ಬನೇ ನಾ ಜೊತೆಯಲ್ಲಿ ಯಾರಾದ್ರೂ ಇದ್ರ? ಗಂಧರ್ವ ಕನ್ನೆ ಇದ್ಲು. ಪರವಾಗಿಲ್ವೇ, 500 ತುಂಬಾ ಮುಂದುವರೆದು ಬಿಟ್ರು. ಏನವರೆ ಗಂಧರ್ವ ಕನ್ಯರ ಸನ್ಯಾಸಿ ಸಂಸಾರಿ ಆದಾಗೆ. ನಾನ್ ಸನ್ಯಾಸಿ ಅಂತ ನಿನಗೆ ಯಾವಾಗಲೂ ಹೇಳಿದೆ? ಏನ ಚಂದ್ರು, ಸನ್ಯಾಸಿ ಸಂಸಾರಿ ಆದ್ರೆ ಹೇಗಿರುತ್ತೆ? ಈಗ ನಾನು ಮದುವೆ ಮಾಡ್ಕೊಂಡ್ರೆ ಹೇಗಿರುತ್ತೋ ಹಾಗೆ. ಅದ್ ಯಾವಾಗ ದೇವ್ ನಿನ್ಗೆ ಆ ಒಳ್ಳೆ ಬುದ್ಧಿ ಕೊಡ್ತಾನೋ, ಅದ್ ಯಾವಾಗ ನೀನು ಮದುವೆ ಮಾಡ್ಕೊಂಡು ಆ ಮಗುಗೊಂದು ತಾಯಿನ ಕರ್ಕೊಂಡ್ಬರ್ತೀಯೋ? ಲೇ ಸ್ವಲ್ಪ ದೊಡ್ಡ ಮನಸ್ಸು ಮಾಡೋ, ನನಗೋಸ್ಕರ ಬೇಗ ಮದುವೆ ಮಾಡ್ಕೊಳೋ. ಹೇಳೋ ಯಾವ ಮಾಡ್ಕೋತೀಯೋ? ಹೇಳ್ತೀನೋ ನಡಿ. ಎಲ್ಲಿಗೆ? ನಮ್ಮವ್ವ ನಿನ್ನನ್ನು ಕರ್ಕೊಂಡು ಬಾ ಅಂದ್ಲು. ಯಾಕಂತೆ? ಏನೋ ಮಾತಾಡದಿದೆ ಅಂತ. ನನ್ ಜೊತೆ ಅಲ್ಲ? ಅದೇನ ಪಂಥ ಮಾತು? ಅಮ್ಮ ಬಾಪ ಸುರಿ. ಏನಮ್ಮ ಏನೋ ಮಾತಾಡ್ಬೇಕು ಅಂದ್ರಂತೆ? ಏನ್ ಮನೇಲಿ ಏನಾದ್ರು ವಿಶೇಷನ? ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಅನ್ನ, ತುಪ್ಪ? ಆ ಕಾಲು ಹತ್ರ ಬಂದೈತೆ, ಕುತ್ಕೋ ಕುತ್ಕೋ. ಇದೇನಪ್ಪ ಇದು ನಮ್ಮನೇಲಿ ನನಗೆ ಕೂತ್ಕೊಂತ ಉಪಚಾರ? ಅಯ್ಯೋ ನಿನ್ಗೆ ತುಂಬಾ ಮಾತಾಡ್ಬೇಕಾಗೈತೆ, ಕುತ್ಕೋಪ್ಪ ಕುತ್ಕೋ. ನನ್ನ ಹತ್ರ ತುಂಬಾ ಮಾತಾಡ್ಬೇಕ? ಬಾರಪ್ಪ ಕೂತ್ಕೋ. ನೋಡಪ್ಪ ನನ್ನ ಅದೃಷ್ಟ, ನಿನ್ ಸ್ನೇಹಿತ ಮದುವೆ ಒಪ್ಕೊಂಡಾನೆ. ಎಲ್ಲ ಕಳ್ಳಲಿ ಚಂದ್ರ ಚಂದ್ರ, ಎಂಥ ಸಿಹಿ ಸುದ್ದಿ ಕೇಳ್ಬಿಟ್ನ ನಾನು. ದೇವ್ರು ಎಷ್ಟು ಒಳ್ಳೆ ಬುದ್ಧಿ ಕೊಟ್ಬಿಟ್ನ ನಿನಗೆ. ನಾನೇ ಧನ್ಯ ಕಣ, ನಾನೇ ಧನ್ಯ. ಲೇ ಚಂದ್ರ, ನಿಂದು ಮದುವೆ ಆದ ತಕ್ಷಣ ನಾನು ಒಂದು ಮದುವೆ ಮಾಡ್ಕೊಂಡ್ಬಿಡ್ತೀನಿ ಕಣ. ಹೌದಾ? ಯಾರವಾದ ಹೆಣ್ಣು ನಿಮ್ ಕಡೆದೇ ಬಾ, ನೀನೇ ವಸಿ ಮುತುವರ್ಜಿ ವಹಿಸಿ ಮಧ್ಯಸ್ಥೆ ಮಾಡ್ಬೇಕು. ಅಂದ್ರೆ ಸಂಬಂಧ ನಾನು ಕುದುರಿಸ್ಬೇಕು, ಪೌರೋಹಿತ್ಯನೂ ನಾನೇ ಮಾಡ್ಬೇಕಷ್ಟೇ ತಾನೇ? ಲೇ ಪುರೋಹಿತರಿಗೆ ನಮಸ್ಕಾರ ಹೊಡೆಯೋ. ಪೌರೋಹಿತ್ಯ ಅಲ್ಲ ಕಣ, ಮತ್ತಿನ ಮದುವೆ ದಳ್ಳಾಳಿ ಕೆಲಸ. ಗೌರವವಾಗಿ ರಾಯಭಾರಿ ಅಂತ ಹೇಳೋಣ. ಅರ್ಥವಾಯ್ತು, ಮದುವೆ ಬ್ರೋಕರ್ ವಿತೌಟ್ ಕಮಿಷನ್. ನೋಡು ಸೂರಪ್ಪ, ನೀ ವಸಿ ದೊಡ್ಡ ಮನಸ್ಸು ಮಾಡಿ ತೊಂದರೆ ತಗೋಬೇಕಷ್ಟೇ. ಏನಮ್ಮ ನೀವು ಹೇಳ್ತಾ ಇರೋದು, ದೊಡ್ಡ ಮನ್ಸಂತದ್ದಮ್ಮ ಇದ್ರಲ್ಲಿ? ಹಂಗಲ್ಲಪ್ಪ, ಶಿವನೇನೋ ಹುಡುಗಿನ ಒಪ್ಕೊಂಡವನೆ, ಆದ್ರೆ ಹುಡುಗಿಯನ್ನು ಒಪ್ಕೋಬೇಕಲ್ಲ.
ಏನಾಗಿದ ನಮ್ ಚಂದ್ರು ಏನಾಗಿದ್ದಾನೆ ಅಂದ್ರೆ, ಇಂಥ ಗಂಡನ ಕೈ ಹಿಡಿಬೇಕಾದ್ರೆ ಏಳೇಳು ಜನ್ಮಗಳು ತಪಸ್ಸು ಮಾಡಿರ್ಬೇಕಾ ಹೆಣ್ಣು ಗೊತ್ತಾ? ಹಂಗಲ್ಲಪ್ಪ, ಎರಡನೇ ಮದ್ವೆ ಅಲ್ವಾ, ಒಂದು ಮಗ ಬೇರೆ ಅಳಿತೆ ಇರ್ಲಿ ಇದ್ರೆ ಏನು? ಅದ್ ನಿಂಗ್ ಗೊತ್ತು, ಆದ್ರೆ ಆ ಹುಡುಗಿ ಗೊತ್ತ ಮಾಡ್ಕೋಬೇಕಲ್ಲ. ಹುಡುಗಿನೂ ಗೊತ್ತ ಮಾಡ್ಕೋಬೇಕು, ಅವ್ರ ಅಪ್ಪನೂ ಗೊತ್ತ ಮಾಡ್ಕೋಬೇಕು. ಅವಳು ಎಲ್ಲಿದ್ದಾಳೆ ಹೇಳಿ? ದೇವಲೋಕದಲ್ಲಿರ್ಲಿ, ಎಳ್ಕೊಂಬಂದು ಹಸೆ ಮನೆ ಮೇಲೆ ಕೂರ್ಸೋ ಹೊಣೆ ನಂದು. ಅಷ್ಟ್ ಮಾಡಪ್ಪ ಸಾಕು, ಈ ಮನೆ ಬೆಳಕ್ ಮಾಡಿದ ಪುಣ್ಯ ನಿನಗೆ ಸಿಕ್ತೈತೆ. ನೋಡಿ ನೋಡಿ, ನೀವಷ್ಟೆಲ್ಲ ದೊಡ್ಡ ಮಾತಾಡಬೇಡಿ. ಈ ಸೂರ್ಯ ಆಡದ ಮಾತು ಯಾವ ತರ ತಪ್ಪಿಸ್ಕೊಂಡಿದ್ದಾನ? ಹುಡುಗಿ ಯಾರು ಅಂತಾನೆ ಹೇಳ್ತಾ ಇಲ್ವೆ ನೀವು? ಯಾರು ಚಂದ್ರ ಭಾಗ್ಯವತಿ? ನೀನೇ ಹೇಳವ? ಓಹ್, ನಾಚಿಕೆ ಬೇರೆ ಅವನಿಗೆ. ಅದೇ ಕಡಪು, ನಿಮ್ಮ ಹಿರೇಗೌಡರ ಮೊಮ್ಮಗಳು ಗಿರ್ಜಾ. ಮೊನ್ನೆ ಮನೆ ಬಂದಾಗ ನೋಡಿದೆ, ಎಷ್ಟು ಒಳ್ಳೆ ಎಂದು ಅಭರಂಜಿ ಅಂತ ಕೂಡ ತುಂಬಿದ ಕೂಡ ತುಳ್ಕೊಲ್ಲ ಅನ್ನೋ ಹಂಗೆ ಗಂಭೀರ. ನೋಡು ಸೂರಪ್ಪ, ದೊಡ್ಡ ಗೌಡರಿಗೆ ನಿನ್ ಮಾತಿನ ಮೇಲೆ ತುಂಬಾ ಗೌರವ ಅಂತೆ. ನೀವು ಸಿ ದೊಡ್ಡ ಮನಸ್ಸು ಮಾಡಿ ಈ ಶುಭ ಕಾರ್ಯ ನೆರವೇರಿಸ್ಕೊಟ್ಬಿಟ್ರೆ ನಾನು ಕೊನೆಗಾಲದಲ್ಲಿ ನೆಮ್ಮದಿಯಿಂದ ಕಣ್ಮಿಚ್ಕೊಂತೀನಿ. ಇಷ್ಟೊಂದು ಸುಸ್ತಾಯ್ತು. ನಿಧಾನವಾಗಿ ಬರೋಣ ಅಂದ್ರೆ ಮನಸ್ ಕೇಳಲ್ಲ. ಏನ್ ಮಾಡೋದು, ಒಂದು ಕ್ಷಣ ನಿಮ್ಮನ್ನ ನೋಡದೆ ಇದ್ರೆ ನನ್ ಕೈಯಲ್ಲಿ ತಡೆಯೋಕಾಗಲ್ಲ. ಹೌದು, ನನ್ ಸೂರ್ಯ ನಾನ್ ನೋಡ್ಬೇಕು ಅಂದಾಗ ಗೌರಿಶಂಕರದ ಮೇಲಿದ್ರು ಬಂದೇ ಬರ್ಬೇಕು ಅಲ್ಲ ಅಂತೀರಾ? ಪ್ರೀತಿ ಅಂದ್ರೆ ಏನು, ಅನುರಾಗ ಅನ್ನೋದು ಹೇಗಿರುತ್ತೆ, ಅದರಲ್ಲಿ ಎಷ್ಟು ಸುಖ ಇರುತ್ತೆ, ಒಂದು ಕ್ಷಣ ದೂರ ಆದ್ರೆ ಎಷ್ಟೊಂದು ನೋವು ಕೊಡುತ್ತೆ ಅನ್ನೋದು ನಿಮ್ಮನ್ನ ನೋಡಿದ್ಮೇಲೆ ನನಗ ಅನುಭವಕ್ಕೆ ಬಂದಿತ್ತು. ನನ್ಗನ್ಸುತ್ತೆ ವಿಷ್ಣು ಲಕ್ಷ್ಮಿನ ಹೇಗೆ ತನ್ನ ವಕ್ಷಸ್ಥಳದಲ್ಲಿ ಭದ್ರವಾಗಿ ಬಚ್ಚಿಟ್ಕೊಂಡಿದ್ದಾನೋ ಹಾಗೆ ನಿಮ್ಮನ್ನು ನಾನು ನನ್ನ ಹೃದಯದಲ್ಲಿ ಭದ್ರವಾಗಿ ಮುಚ್ಚಿಟ್ಕೋಬೇಕು ಅಂತ ಆಸೆ. ಏನದು, ಇವತ್ತು ಮಾತಾಡಲ್ವಾ? ಮೌನ ವ್ರತನ ಸುರಿ? ಯಾಕೆ ಯಾಕೆ ಹೇಗಿದ್ದೀರಿ? ಮೈ ಹುಷಾರಲ್ವಾ? ಮಾತಾಡಿ ಸುರಿ. ದೇವರು ಮಾತಾಡೋ ಶಕ್ತಿಯನ್ನು ಕೊಡದೇ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಅದ್ಯಾಕೆ ಹಾಗಂತೀರಾ? ನಾನೇನಾದ್ರೂ ನಿಮಗೆ ಬೇಜಾರಾಗೋ ಹಾಗೆ ಮಾತಾಡಿದ್ನಾ? ಎಲ್ಲಾದ್ರೂ ಅಂತ ನಿನ್ನ ನೋವಾಗದ ಹಾಗೆ, ನಿನ್ನ ಮನಸ್ಸಿಗೆ ಬೇಸರವಾಗದ ಹಾಗೆ ಹಾಗೆ ಮಾತಾಡಬೇಕು ಅಂತ ನನ್ನ ಮನಸ್ಸಿನ ಜೊತೆ ನಾನೇ ಹೋರಾಟ ನಡೆಸ್ತಾ ಇದ್ದೀನಿ. ಮೇಣದ ಬತ್ತಿ ತನ್ನ ಮೈ ತಾಂತಿಟ್ಕೊಂಡು ಇನ್ನೊಬ್ಬರಿಗೆ ಬೆಳಕು ಕೊಡೋ ಹಾಗೆ ಬೇರೆಯವರ ಸುಖಕ್ಕೋಸ್ಕರ ನೀವು ನೋವು ನಂಬಿಸ್ತೀರಿ ಅಂತ ಅವರು ನನಗೆ ಬೇಸರ ಕೊಡಕ್ಕಾಗುತ್ತಾ? ಅದು ಸಾಧ್ಯನ? ಇಲ್ಲ, ಖಂಡಿತ ಇಲ್ಲ ಸರಿ. ಒಂದೊಂದು ಸಲ ಸಂದರ್ಭ ನಮ್ಮ ನಂಬಿಕೆಗಳನ್ನ ತಲೆಕೆಳಕ್ ಮಾಡಿಬಿಡುತ್ತೆ ಗಿರಿಜಾ. ಸರಿ, ಇವತ್ತು ಯಾಕೆ ನಿಮ್ ನೋಟ ಮಾತು ಎಲ್ಲ ಹೊಸ್ತರ ಕಾಣ್ತಿದೆಯಲ್ಲ? ಮನುಷ್ಯ ಹೊಸ ಹೊಸ ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬಂದಾಗ ಎಲ್ಲ ಹೀಗೆ ಹೊಸ ಹೊಸದಾಗೇ ಇರುತ್ತೆ. ನೋಡಿ, ನೀವು ಯಾವುದನ್ನು ಮನಸ್ಸು ಕಚ್ಕೋಬೇಡಿ, ನೀವು ನನ್ಗೆ ಏನು ಹೇಳ್ಬೇಡಿ, ನಾನು ನಿಮ್ಗೆ ಏನು ಹೇಳಲ್ಲ, ಇಬ್ರು ಹೀಗೆ ಇದ್ಬಿಡೋಣ. ಹೇಗೆ ಸಾಧ್ಯ? ಕಲ್ಲು ಬಂಡಿಯು ಆಗಿದ್ರೆ ಆಗಿರ್ಬಹುದಾಗಿತ್ತು. ನಾವು ಮನುಷ್ಯರು ಗಿರ್ಜಾ, ಇನ್ಮೇಲೆ ನೀನು ನನ್ನ
ಏನಾದ್ರೂ ಇದೆಯಾ? ಇದೆ. ನೀನು ನನ್ನ ಸ್ನೇಹಿತ ಚಂದ್ರ ಇದ್ದಾನಲ್ಲ, ಅವನ್ನ ಮದುವೆ ಮಾಡ್ಕೋಬೇಕು. ನನಗೊತ್ತು ನಿನ್ನ ಹೃದಯಕ್ಕೆ ಅದೆಷ್ಟು ಆಘಾತ ಆಗಿದೆ. ಅದನ್ನು ತಡ್ಕೊಳ್ಳೋದಷ್ಟು ಸುಲಭ ಅಲ್ಲ, ಅದು ನನಗೆ ಗೊತ್ತ. ವಿಧಿ ಇಲ್ಲ, ಇದು ನಡೀಲೇಬೇಕು. ನನಗೋಸ್ಕರ ನೀನು ಒಪ್ಪಿಕೊಳ್ಳೇಬೇಕು, ನನಗೋಸ್ಕರ ನೀನು ಒಪ್ಪಿಕೊಳ್ಳೇಬೇಕು. ನೀವೇನು ಮಾತಾಡ್ತಾ ಇರೋದು? ಹುಡುಗಾಟ ಅಂತ ಇದ್ದೀರಾ? ನೀವು ಆಡ್ತಿರೋ ಮಾತಿನ ಅರ್ಥ ನಿಮ್ಗೆ ಆಗ್ತಾ ಇದೆಯಾ? ನಿಮ್ಗೋಸ್ಕರ ವಿಷ ಕುಡಿ, ಇಲ್ಲಿ ಕುಡಿತೀನಿ, ಈ ಕುಡಿದಿನ ಬಿದ್ದು ಸಾಯಿ, ಇಲ್ಲಿ ಸಾಯ್ತೀನಿ. ಅಸಾಧ್ಯವಾದನ್ನ ಮಾಡು ಅಂದ್ರೆ ಹೇಗ್ರಿ ಸಾಧ್ಯ? ನೀನು ಮನಸ್ಸು ಮಾಡಿದ್ರೆ ಖಂಡಿತ ಸಾಧ್ಯ. ಅದು ಹೇಗ್ರಿ ಮನಸ್ಸು ಮಾಡಕ್ಕಾಗುತ್ತೆ? ಮನಸ್ಸೊಬ್ರು ಕೊಟ್ಟು ದೇಹನೊಬ್ರು ಕೊಪ್ಸೋಣ ಏನಂತಾರೆ ಅಂತ ಗೊತ್ತೇನು? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನನ್ನ ಮರೆತು ಬಿಡು, ನನ್ನ ನೆನಪನ್ನ ನಿನ್ನ ಹೃದಯದಿಂದ ಸಂಪೂರ್ಣವಾಗಿ ಕಿತ್ತಾಕ್ಬಿಡು ಅಂತ. ಸಾಧ್ಯ? ಗಿಡ ಆದ್ರೆ ಕಿತ್ ಹಾಕ್ಬೋದು, ಮರ ಆದ್ರೆ ಕಡ್ದಾಕ್ಬೋದು. ಅಚಲವಾಗ ನಿಂತಿರೋ ಪರ್ವತನ ಆಗುತ್ತೇನ್ರಿ? ನೀನು ಹೀಗೆ ಕಥೆ ಮಾಡಿದ್ರೆ ನಾನ್ ಮಿತ್ರ ದ್ರೋಹಿ ಆಗ್ತೀನಿ. ನೀನ್ ನನ್ನ ಮರಿಲೇಬೇಕು, ಮರಿಲೇಬೇಕು. ಗಿರಿಜಾ, ತನ್ನ ಸುಖಕ್ಕೋಸ್ಕರ ಬಾಳವನು ಮನುಷ್ಯ ಅಲ್ಲ, ಇನ್ನೊಬ್ಬರ ಸಂತೋಷಕ್ಕೋಸ್ಕರ ಬದುಕವನೇ ನಿಜವಾದ ಮನುಷ್ಯ. ನಿಮಗೆ ಸಂತೋಷ ಇಲ್ಲದೆ ಹೋದ್ರೆ ಇನ್ನೊಬ್ಬರಿಗೆ ಹೇಗೆ ಸಂತೋಷ ಕೊಡಕ್ಕಾಗತ್ತೆ? ನೀನ್ ತಿಳ್ಕೊಂಡ್ರ ಸಂತೋಷ ನಿಜವಾದ ಸಂತೋಷ ಅಲ್ಲ, ತ್ಯಾಗದಿಂದ ಸಿಕ್ಕ ಆನಂದನೇ ನಿಜವಾದ ಆನಂದ. ನೋಡಿ, ನನಗೆ ತ್ಯಾಗ ಅನ್ನೋ ಪಟ್ಟನೂ ಬೇಡ, ಉದ್ಯೋಗ ಇದ್ರ ಆನಂದನೂ ಬೇಡ. ನನಗೆ ಬೇಕಾಗಿರೋದು ನೀವು, ನಾನು ಬಾಳ್ಬೇಕಾಗಿರೋದು ನಿಮ್ ಜೊತೆಲಿ. ಇಲ್ಲ ಸರಿ, ನೀನ್ ಬಾಳ್ಬೇಕಾಗಿರೋದು ಚಂದ್ರ ಜೊತೆನಲ್ಲಿ, ಅವನ್ ನೀನ್ ತುಂಬಾ ಇಷ್ಟಪಟ್ಟಿದ. ನಾನು ಸೂರಿ ಹೆಚ್ಚಿ ಆಗೋಣ ಅಂತ ಅವನು ಗೊತ್ತಿಲ್ಲ. ಅವನು ಗೊತ್ತಿರೋ, ಅವರ ಅಪ್ರಾಣಿ ಇದಕ್ಕೆ ಅಪೇಕ್ಷೆ ಪಡ್ತಾ ಇರ್ಲಿಲ್ಲ. ಹೇಳಿಲ್ಲ ನೀವು, ಅವಕಾಶ ಆಗ್ಲಿಲ್ಲ. ಅವ್ರ ಇಷ್ಟನ ತಿಳಿಸಿದ ಮೇಲೆ ನಾನು ಹೇಗೆ ಹೇಳಿ ಇದನ್ನ? ನಿಮ್ಮ ಕಷ್ಟ ಆದ್ರೆ ನಾನು ಹೋಗಿ ಹೇಳ್ತೀನಿ. ಬೇಡಗಿರ್ಜ, ಬೇಡಗಿರ್ಜ, ಮದುವೆನೇ ಬೇಡ ಅಂತ ಇದ್ದ ಚಂದ್ರು ದೊಡ್ಡ ಮನಸ್ಸು ಮಾಡಿ ಒಪ್ಕೊಂಡಿದ್ದಾನೆ. ನೀನ್ ಆ ಮನೆಗೆ ಸೊಸೆಯಾಗಿ ಹೋದ್ರೆ ತಾಯಿಲ್ಲದ ಆ ಮಗುಗೆ ದಿಕ್ಕಾಗ್ತಿ ಅಂತ ಅವನು ಅವ್ರ ಅಮ್ಮ ಎಷ್ಟೋ ಆಸೆ ಇಟ್ಕೊಂಡಿದ್ದಾರೆ. ಅವ್ರ ಆಸೆನ ನಿರಾಶೆ ಮಾಡ್ಬೇಡ. ಒಳ್ಳೆತನಕ್ಕೊಂದು ಮಿತಿ ಇದೆ ರೀ, ನಿಮ್ಮೈ ನೀವು ಉಳ್ಸ್ಕೊಂಡು ಇನ್ನೊಬ್ಬರಿಗೆ ಬೆಳೆ ಕೊಡೋದು ಉಳಿಸ್ತಾನ? ನೀನೇ ಹೇಳಿದಿಲ್ಲ ನಾನು ಮೇಣದ ಬತ್ತಿದ್ದ ಹಾಗೆ ಅಂತ? ಸೂರಿ, ಸೂರಿ, ನೀವೇನಾದ್ರೂ ಕೈ ಬಿಟ್ರೆ ನಾನು ಉಳಿಯೋದಿಲ್ಲ. ಸೂರಿ, ನಾನು ಉಳಿಯೋದಿಲ್ಲ. ನೀವೇನಾದ್ರೂ ಕೈ ಬಿಟ್ರೆ ನಾನು ಉಳಿಯೋದಿಲ್ಲ. ಸೂರಿ, ನಾನು ಅಷ್ಟೇ ಗಿರಿಜಾ, ನೀನೇನಾದ್ರೂ ನನ್ನ ಮಾತು ನಡೆಸಲಿಲ್ಲ ಅಂದ್ರೆ ನಾನು ಉಳಿಯೋದಿಲ್ಲ, ನಾನು ಉಳಿಯೋದಿಲ್ಲ. ಗಿರಿಜಾ, ನಾನು ನಿನ್ ಬೇಡ್ಕೋತಾ ಇದ್ದೀನಿ, ತ್ಯಾಗದ ಭಿಕ್ಷೆ ಕೇಳ್ತಾ ಇದ್ದೀನಿ. ಇದು ಒಂದು ಸಹಾಯ ನನಗೆ ಮಾಡು, ಇದು ಒಂದು ಸಹಾಯ ನನಗೆ ಮಾಡು. ತ್ಯಾಗದ ಭಿಕ್ಷೆ, ತ್ಯಾಗದ ಭಿಕ್ಷೆ. ತ್ಯಾಗದಲ್ಲಿ ಆನಂದ ಇದೆ ಅಂತ ಹೇಳಿದ್ರಲ್ಲ, ನಿಜವಾಗಿ ನೀವು ಆನಂದವಾಗಿದ್ದೀರಾ? ಸೂರಿ, ನೀವು ನನಗೆ ಮಾಂಗಲ್ಯ ಕಟ್ಟದೇ ಇರ್ಬೋದು, ಆದ್ರೆ ಮಾನಸಿಕವಾಗಿ ನಾನು ಯಾವತ್ತೂ ನಿಮ್ ಹೆಂಡತಿ ಆಗ್ಬಿಟ್ಟಿದ್ದೀನಿ. ನನಗ್ ಗೊತ್ತು, ನನಗ್ ಗೊತ್ತು, ನನ್ನ ಸೂರಿ ಯಾವತ್ತೂ ನನ್ನ ಕೈ ಬಿಡಲ್ಲ, ನನ್ನ ಸೂರಿ ಯಾವತ್ತೂ ನನ್ನ ಕೈ ಬಿಡಲ್ಲ. ನನಗ್ ಗೊತ್ತು, ನನ್ ಗೊತ್ತು, ನನ್ನ ಸೂರಿ ಯಾವತ್ತೂ ನನ್ನ ಕೈ ಬಿಡಲ್ಲ, ನನ್ನ ಸೂರಿ ಯಾವತ್ತೂ ನನ್ನ ಕೈ ಬಿಡಲ್ಲ. ನಿನ್ನ ಬಿಟ್ಟರೆ ನನಗೆ ಬೇರೆ ಯಾರಿದ್ದಾರೋ? ನೀನು ಸುಖವಾಗಿದ್ರೆ ನಾನು ಸುಖವಾಗಿರ್ತೀನ. ಇದ್ರೆ ಕಡೆ ತನಕ ಜೊತೆಯಾಗಿರ್ಬೇಕು, ಇಲ್ಲಾಂದ್ರೆ ಇಬ್ರು ಒಂದಾಗಿ ಹೋಗ್ಬಿಡ್ಬೇಕಷ್ಟೇ. ಚಂದ್ರನೇ, ನಿನ್ನ ಬದುಕಿ ಬಾಳ್ಬೇಕಾದವನು ಕಣೋ, ನಿನ್ನಂತ ಸ್ನೇಹಿತನ ಕಳ್ಕೊಂಡು ನಾನು ಬದುಕಿರ್ತೀನಿ.
ಬಿಡಿ, ನಾನು ಉಳಿಯೋದಿಲ್ಲ. ನೀವೇನಾದ್ರೂ ಕೈ ಬಿಟ್ರೆ ನಾನು ಉಳಿಯೋದಿಲ್ಲ. ಅವಳೆಲ್ಲಿದ್ದಾಳೆ ಹೇಳಿ? ದೇವಲೋಕದಲ್ಲಿರ್ಲಿ, ಯಾಳ್ಕೊಂಬಂದು ಹಸೆ ಮನೆ ಮೇಲೆ ಕೂರ್ಸೋ ಹೊಣೆ ನಂದು. ಅಷ್ಟ್ ಮಾಡುತ್ತಾ ಸಾಕು, ಈ ಮನೆ ಬೆಳಕು ಮಾಡಿದ ಪುಣ್ಯ ನಿನಗೆ ಸಿಕ್ತೈತೆ. ನನಗೊತ್ತು, ನನಗೊತ್ತು, ನನ್ನ ಸೂರಿ ಯಾವತ್ತೂ ನನ್ನ ಕೈ ಬಿಡಲ್ಲ, ನನ್ನ ಸೂರಿ ಯಾವತ್ತೂ ನನ್ನ ಕೈ ಬಿಡಲ್ಲ, ನನ್ನ ಸೂರಿ ಯಾವತ್ತೂ ನನ್ನ ಕೈ ಬಿಡಲ್ಲ. ಸೂರಿ, ನಿನ್ನ ಬಿಟ್ಟರೆ ನನಗೆ ಬೇರೆ ಯಾರಿದ್ದಾರ? ನೀನು ಸುಖವಾಗಿದ್ದರೆ ನಾನು ಸುಖವಾಗಿರ್ತೀನಿ. ಅಲ್ಲಿರೋ ಕಾಮನ ಬೆಲ್ಲಾಗ್ಬಿಟ್ಟೆ, ಅದನ್ನು ನೋಡಿ ಸಂತೋಷ ಪಡ್ಬೋದೇ ಹೊರತು ಕೈ ಇಟ್ಕೋದಿಲ್ಲ.